Dear students, welcome you all to Gnana Taranga, NEET and CET coaching classes organized by Department of Pre-University Education and myself, Dr. Ravindranath, GE. So today we are going to discuss on two topics of your second year PUC biology syllabus. One is principles of inheritance and variations, and one more is molecular basis of inheritance. So first we shall discuss on this topic, principles of inheritance and variations. Vidyarthigale chitradalli nodta idare nimage sakashtu genetics athava principles of inheritance and variations nalli neevu enu study madidire annadu gotagtade. So ondu vyaktiya chitra ide illi. That is Gregor John Mendel, and who shown to the world that how the characters are inherited from one generation to another generation. And he postulated two laws, law of segregation and the law of independent assortment. And he worked on one of the plant species, Pisum sativum, that is garden pea plant. And also in this topic, you studied about deviations from that of Mendelian principles, such as incomplete dominance or multiple alleles. And this is one of the best example. This is the plant Mirabilis jalapa, in which we come across with the blending inheritance antanu heltivi, that is the incomplete dominance. And also you studied about a Drosophila fly, which is taken as an one of the experimental organism by Thomas Hunt Morgan to show that linkage and recombination. And also this slide nalli innondu chitravannu nortta idira, that is the blood cells RBC platelets. So where you studied about multiple alleles or the codominance. So, ಈ principles of inheritance ನಲ್ಲಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಕೆಲವೊಂದು ಟರ್ಮಿನಾಲಜೀಸ್ ಗಳನ್ನು ಚೆನ್ನಾಗಿ ತಿಳ್ಕೊಂಡಿರಬೇಕು. ಏನೇನು ಟರ್ಮಿನಾಲಜೀಸ್ ಗಳು ಬರ್ತದೆ ಈ ಟಾಪಿಕ್ಸ್ ನಲ್ಲಿ ಅಂದರೆ, ಒಂದು ಜೀನ್ ಅಂತ ಹೇಳಿ, ನಿಮಗೆ ಗೊತ್ತಿದೆ ಜೀನ್ ಈಸ್ ಎ ಸೆಗ್ಮೆಂಟ್ ಆಫ್ ಡಿ ಎನ್ ಎ ಅಂಡ್ ಇಟ್ ಈಸ್ ದ ಯುನಿಟ್ ಆಫ್ ಹೆರಿಡಿಟರಿ ಕ್ಯಾರೆಕ್ಟರ್ಸ್ ವಿಚ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಎಕ್ಸ್ಪ್ರೆಷನ್ ಆಫ್ ಎನಿ ಕ್ಯಾರೆಕ್ಟರ್ಸ್. And ಇನ್ನೊಂದು alleles ಅಂತ ಹೇಳಿ, alleles are the two alternative forms of a single gene occupying the same locus, that is the position on the homologous chromosome, and controlling a single character or a single trait. And one more term, locus. Locus is the position occupied by a gene on a chromosome. So there are a number of genes are located on a single chromosome occupying a specific position, that is called as locus. One more term is homologous chromosome. The two identical chromosomes are said to be homologous. Identical andre yav reetiyalli, identical in their length, identical in their size, identical in the position of the centromere, and also identical in the types of the genes they have. And such two identical chromosomes are called homologous chromosomes. A homologous chromosomes nalli ondanna paternal chromosome anta heltive, innondanna maternal chromosome anta heltive. So matte next innondu terminology nodi, phenotype. Phenotype is the external morphological appearance of a character in any organism. Horagadeinda nodlikke nam kannige yen kanustha ide organism nalli. For example, if you take a plant, a plant in height enide, what is the color of the seed, what is the color of the fruit, what is the color of the leaf, what is the shape of the leaf. So all these are the phenotype. And the genotype anta helidre, it is a genetical constitution of the phenotypic character, that is the genes which controls that phenotypic expression, that is called as the genotype. Dominant.
So most of the characters are inherited by two genes, so-called alleles. Eradu alleles galalli, one of the allele expresses its character by suppressing the another allele. The one which expresses its character, it is called dominant. Another which is suppressed, that is called recessive. So, ee dominant character na express maadbeku anta helidare yavadadru ondu dominant allele idre saaku, it expresses its character. But recessive alleles express maadbeku andre, it should be in the homozygous condition. So, that is double recessive condition alli idaga maatra recessive character express agutte. Matte innondu term homozygous. When a character is controlled by two identical alleles, yade ondu character irbodu adanna control madlikke eradu identical alleles galidre adanna homozygous anta heltivi. For example, capital T andre both are dominant alleles, or it is small t, so then it is called homozygous condition. Next, mundina terminology nodana, heterozygous condition. When a character is controlled by two different alleles, that is said to be heterozygous. For example, so one is the dominant allele, another one is the recessive allele. Both the dominant and recessive allele together express one character, that is a heterozygous condition. Next, innond terminology idu nodi, that is incomplete dominance. When a character is controlled by two alleles, but one of the dominant allele fails to suppress the recessive allele completely, avaga enagutte, intermediate character will be expressed. Idanna naavu ee snapdragon athava antirrhinum species nalli nodidivi, and mirabilis jalapa, which is so called 4 o'clock plant anta heli adrallo kuda nodidivi. When a red colored flower is crossed with a white colored flower, so this is the genotype for the red color, it is crossed with the white color flowers. So when I take the gametes, here it is the capital R and here it is the small r. When both these two gametes are fertilized, so you will get capital R and small r. Illi nodi ondu capital R ide, innondu small r ide. Capital R actually it is the dominant allele, but it fails to suppress the recessive allele completely. Hence, it produces intermediate character, that is the pink colored flowers are produced. And so that condition, it is called incomplete dominance anta heli. So next inna ondu codominance anta ide. Ee codominance alli, when a character is controlled by the two alleles, but neither one of the allele is dominant over another allele. So in such condition, both the alleles express their character together. That is said to be codominance. So the best example anta helidre, new blood group nalli study maadirthira. So for example, so IA is one of the allele controls the A blood group. IB is one of the another allele, it controls the B blood group. When both the alleles A and B are together, both the alleles are going to produce the antigens. IA allele produces the A antigen, IB allele produces the B antigen. When both the antigens are present in that blood, then we call this blood group as AB. And in this condition, both IA and IB, both are expressing their character. That's why it is called the codominance. In a hybrid, when you cross two parents differing in one character or two character or many characters, what you are going to get the progeny in the immediate next generation, that is called as the hybrid. Innondu terminology ide nodi, monohybrid. It is a cross between two parents with respect to a single character. For example, we are taking any one character, and for example, the height of the plant. Height of the plant is the one character in which you do find two contrasting characters. One is the tall, another is dwarf. When the cross between two parents with respect to a single character, that is called as monohybrid. Or otherwise, you can take a flower color or the shape of the seed, shape of the pod, color of the pod. Ee riti yavade character galu irabodu. Yavadadru ondu character ge naavu eradu parents anna cross madidare, that is called monohybrid. Inno ondu dihybrid. It is a cross made between
two parents with respect to two characters. ಇದನ್ನು ನೀವು ಲಾ ಆಫ್ ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್ ಅಥವಾ ಡೈಹೈಬ್ರಿಡ್ ಕ್ರಾಸ್ ಅಂತ ಹೇಳ್ಬಿಟ್ಟು ನೀವು ಸ್ಟಡಿ ಮಾಡಿದ್ದೀರಾ. ಒಂದು ಶೇಪ್ ಆಫ್ ದ ಸೀಡ್, ಇನ್ನೊಂದು ಕಲರ್ ಆಫ್ ದ ಸೀಡ್. ಶೇಪ್ ಆಫ್ ದ ಸೀಡ್ ದಟ್ ಈಸ್ ರೌಂಡ್ ಆ್ಯಂಡ್ ರಿಂಕಲ್, ಕಲರ್ ಆಫ್ ದ ಸೀಡ್ ದಟ್ ಈಸ್ ಯೆಲ್ಲೋ ಆ್ಯಂಡ್ ಗ್ರೀನ್. ಸೊ ಹಿಯರ್ ಯು ಆರ್ ಕ್ರಾಸಿಂಗ್ ದ ಟೂ ಪೇರೆಂಟ್ಸ್ ಆರ್ ದ ಟೂ ಪ್ಲಾಂಟ್ಸ್ ವಿತ್ ರೆಸ್ಪೆಕ್ಟ್ ಟು ಟೂ ಕ್ಯಾರೆಕ್ಟರ್ಸ್, ದಟ್ ಈಸ್ ಸೆಡ್ ಟು ಬಿ ಡೈಹೈಬ್ರಿಡ್. ಇನ್ನು ಒಂದು ಟೆಸ್ಟ್ ಕ್ರಾಸ್, ಇಟ್ ಈಸ್ ದ ಕ್ರಾಸ್ ಮೇಡ್ ಬಿಟ್ವೀನ್ F1 hybrid with the double recessive parents. What is the significance of test cross? To know the genotype of F1 or F2 generation, whether it is homozygous condition or heterozygous condition. Munnina terminology nodi, F1 generation. When you have selected two parents or two plants or any two organisms, so immediately the progeny which is produced, that is called F1 ಜನರೇಷನ್. ಅದನ್ನು ಫಸ್ಟ್ ಫೀಲಿಯಲ್ ಜನರೇಷನ್ ಅಂತ ಹೇಳ್ತೀವಿ. ಅದರಿಂದ ಬರುವಂಥ ಮತ್ತೆ ಮುಂದಿನ ಜನರೇಷನ್ನ F2 ಜನರೇಷನ್ ಅಂತ ಹೇಳ್ತೀವಿ, ದಟ್ ಈಸ್ ಸೆಕೆಂಡ್ ಫೀಲಿಯಲ್ ಜನರೇಷನ್ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ ಸಾಕಷ್ಟು ಟರ್ಮಿನಾಲಜೀಸ್ಗಳು ಜೆನೆಟಿಕ್ಸ್ನಲ್ಲಿ ಬರ್ತದೆ. ಇದಕ್ಕೆ ವಿದ್ಯಾರ್ಥಿಗಳು ತುಂಬ ಫೆಮಿಲಿಯರ್ ಆಗಿದ್ದರೆ ಇದ್ರ ಮೇಲ್ಗಡೆ ಬರುವಂಥ ಯಾವುದೇ ಪ್ರಶ್ನೆಗಳನ್ನು ಸುಲಭವಾಗಿ ನೀವು ಉತ್ತರಿಸ್ಬೋದು. ಈ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್ಸ್ನಲ್ಲಿ ಏನೇನು ಟಾಪಿಕ್ಸನ್ನು ನೀವು ನೋಡಿದ್ದೀರಾ ಅಥವಾ ಕಲ್ತ್ಕೊಂಡಿದ್ದೀರಾ? ಒನ್ ಈಸ್ ದ ಮೆಂಡೆಲ್ ಪ್ರಿನ್ಸಿಪಲ್ಸ್. ಆಗಲೇ ಹೇಳಿದೆ, ಗ್ರಿಗರ್ ಜಾನ್ ಮೆಂಡೆಲ್ ಈ ಕಂಡಕ್ಟೆಡ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ಸ್ ಆನ್ ದ ಗಾರ್ಡನ್ ಪೀ ಪ್ಲಾಂಟ್ಸ್, ದಟ್ ಈಸ್ ಪೈಸಮ್ ಸೆಟೈವಮ್. ಆ್ಯಂಡ್ ಹೀ ಪಾಸ್ಚುಲೇಟೆಡ್ ಟೂ ಲಾಸ್, ಲಾ ಆಫ್ ಸೆಗ್ರಿಗೇಷನ್ ಆ್ಯಂಡ್ ಲಾ ಆಫ್ ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್. ದ ಲಾ ಆಫ್ ಸೆಗ್ರಿಗೇಷನ್, ಇಟ್ ಈಸ್ ಆಲ್ಸೋ ನೋನ್ ಆಸ್ ಮಾನೋಹೈಬ್ರಿಡ್ ಕ್ರಾಸ್ ಆರ್ ಇನ್ಹೆರಿಟೆನ್ಸ್ ಆಫ್ ಒನ್ ಜೀನ್ ಅಂತಲೂ ಕೂಡ ಹೇಳ್ತೀವಿ. ಸೊ ಇನ್ ದಿಸ್ ಹಿ ಟುಕ್ ಎ ಟಾಲ್ ಪ್ಲಾಂಟ್, ದ ಟಾಲ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ಡ್ವಾರ್ಫ್ ಪ್ಲಾಂಟ್. ಟಾಲ್, ಇಟ್ ಈಸ್ ಎ ಡಾಮಿನೆಂಟ್ ಕ್ಯಾರೆಕ್ಟರ್ ಕಂಟ್ರೋಲ್ಡ್ ಬೈ ದ ಹೋಮೋಜೈಗಸ್ ಟು ಅಲೀಲ್ಸ್ ಕ್ಯಾಪಿಟಲ್ ಟಿ, ಅಂಡ್ ದ ಡ್ವಾರ್ಫ್ ಇಟ್ ಈಸ್ ಹೋಮೋಜೈಗಸ್ ರೆಸೆಸಿವ್ ಅಲೀಲ್ಸ್. So when you take out the gametes, it is the capital T and it is small t. When you cross these two gametes, when these two gametes are fertilized, you will get the capital T small t. So that is the tall. So that indicates the F1 generation, all plants are tall. When the F1 plants are self-crossed, so then you are going to get one homozygous tall and there are two heterozygous tall and one dwarf plant. So ಇದನ್ನು ರೇಷೋ ಕೂಡ ಹೇಳ್ತೀವಿ, 3:1 ಅಂತ ಹೇಳಿ. ಸೊ ದಟ್ ಈಸ್ 3 ಟಾಲ್ ಪ್ಲಾಂಟ್ ಟು 1 ಡ್ವಾರ್ಫ್ ಪ್ಲಾಂಟ್. ಅದರಲ್ಲಿ ನೋಡಿ, ಒಂದು ಹೋಮೋಜೈಗಸ್ ಟಾಲ್ ಇದೆ, ಇನ್ನು ಎರಡು ಪ್ಲಾಂಟ್ಸ್ಗಳು ದಟ್ ಈಸ್ ಹೆಟ್ರೋಜೈಗಸ್ ಟಾಲ್ ಇದೆ, ಆ್ಯಂಡ್ ಒನ್ ಈಸ್ ಡಬಲ್ ರಿಸೆಸಿವ್ ಆ್ಯಂಡ್ ದಟ್ ಈಸ್ ಡ್ವಾರ್ಫ್ ಪ್ಲಾಂಟ್, ದಟ್ ಈಸ್ ದ 3:1. ಸೊ ಇದನ್ನು ಟೆಸ್ಟ್ ಕ್ರಾಸ್ ಮಾಡಿದಾಗ, ಸೊ ಅಗೇನ್ ಯು ವಿಲ್ ಗೆಟ್ ದ 1:1 ರೇಷ್ಯೋ, ದಟ್ ಈಸ್ ಬೋತ್ ದ ಟಾಲ್ ಆ್ಯಂಡ್ ಡ್ವಾರ್ಫ್ ಪ್ಲಾಂಟ್ಸ್ ಆರ್ ಎಕ್ಸ್ಪ್ರೆಸ್ಡ್ ಇನ್ ದ ಈಕ್ವಲ್ ರೇಷ್ಯೋ, ದಟ್ ಈಸ್ 1:1. ಆನಂತರ ಲಾ ಆಫ್ ಇಂಡಿಪೆಂಡೆಂಟ್ ಅಸಾರ್ಟ್ಮೆಂಟ್, ದಟ್ ಈಸ್ ಡೈಹೈಬ್ರಿಡ್ ಕ್ರಾಸ್ ಅಥವಾ ಇನ್ಹೆರಿಟೆನ್ಸ್ ಆಫ್ ಟೂ ಜೀನ್ಸ್ ಅಂತ ಹೇಳ್ಬಿಟ್ಟು ಅದನ್ನು ಓದಿದ್ದೀರಾ. ಸೊ ಇನ್ ವಿಚ್ ದರ್ ಆರ್ ಟೂ ಕ್ಯಾರೆಕ್ಟರ್ಸ್ ಆರ್ ಟೇಕನ್, ಒನ್ ಈಸ್ ಶೇಪ್ ಆಫ್ ದ ಸೀಡ್, ಅನದರ್ ಈಸ್ ಕಲರ್ ಆಫ್ ದ ಸೀಡ್. ಶೇಪ್ ಆಫ್ ದ ಸೀಡ್ ದಟ್ ಈಸ್ ರೌಂಡ್ ಆ್ಯಂಡ್ ರಿಂಕಲ್, ಆ್ಯಂಡ್ ಕಲರ್ ಆಫ್ ದ ಸೀಡ್ ಆರ್ ಕಾಟಿಲಿಡನ್, ದಟ್ ಈಸ್ ಯೆಲ್ಲೋ ಆ್ಯಂಡ್ ಗ್ರೀನ್. ಆ್ಯಂಡ್ ವೆನ್ ಹೋಮೋಜೈಗಸ್ ರೌಂಡ್ ಆ್ಯಂಡ್ ಯೆಲ್ಲೋ ಕಲರ್ಡ್ ಸೀಡ್ ಸೀಡೆಡ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಗ್ರೀನ್ ಆ್ಯಂಡ್ ರಿಂಕಲ್ ಸೀಡ್ ಇನ್ F1 ಜನರೇಷನ್, ಆಲ್ ಪ್ಲಾಂಟ್ಸ್ ಆರ್ ಪ್ರೊಡ್ಯೂಸಿಂಗ್ ರೌಂಡ್ ಆ್ಯಂಡ್ ಯೆಲ್ಲೋ ಕಲರ್ಡ್ ಸೀಡ್. ವೆನ್ ದ F1 ಹೈಬ್ರಿಡ್ಸ್ ಆರ್ ಸೆಲ್ಫ್ ಕ್ರಾಸ್ಡ್ ಇನ್ ದ F2 ಜನರೇಷನ್, ಸೊ ವಿ ಆರ್ ಗೋಯಿಂಗ್ ಟು ಗೆಟ್ ಆಲ್ 4 ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾರೆಕ್ಟರ್ಸ್ ಇನ್ ದ ಪ್ಲಾಂಟ್ಸ್, ರೌಂಡ್ ಯೆಲ್ಲೋ, ರೌಂಡ್ ಗ್ರೀನ್, ರಿಂಕಲ್ ಯೆಲ್ಲೋ, ರಿಂಕಲ್ ಗ್ರೀನ್, ಇನ್ ದ ರೇಷಿಯೋ ಆಫ್ 9:3:3:1. ಆ 9:3:3:1 ಅಲ್ಲಿ ಆ 9 ಪ್ಲಾಂಟ್ಸ್ಗಳೇನು ಬಂದಿದೆ, ದಟ್ ಈಸ್ ರೌಂಡ್ ಆ್ಯಂಡ್ ಯೆಲ್ಲೋ, ಆ್ಯಂಡ್ ಲಾಸ್ಟ್ ಒನ್ ಪ್ಲಾಂಟ್ ಏನಿದೆ 9:3:3:1 ಅಲ್ಲಿ ಲಾಸ್ಟ್ ಒನ್ ಪ್ಲಾಂಟ್, ದಟ್ ಈಸ್ ರಿಂಕಲ್ ಆ್ಯಂಡ್ ಗ್ರೀನ್. ಸೊ ಬೋತ್ ಈ ಎರಡೂ ಪ್ಲಾಂಟ್ಸ್ಗಳಲ್ಲಿರುವಂಥ ಕ್ಯಾರೆಕ್ಟರ್ಸ್ಗಳು ರೆಸೆಂಬ್ಲಿಂಗ್ ದೇರ್ ಪೇರೆಂಟ್ಸ್.
ಇನ್ನು ಮಧ್ಯದಲ್ಲಿ ಎರಡು ರೇಷಿಯೋಗಳೇನು ಬರುತ್ತೆ, 3:3 ಅಂತೇಳಿ, ದೇ ಆರ್ ದ ರಿಕಾಮಿನೆಂಟ್ ಕ್ಯಾರೆಕ್ಟರ್ಸ್. ಸೊ ವೇರ್ ದ ಪ್ಲಾಂಟ್ ಪ್ರೊಡ್ಯೂಸಿಂಗ್, ಒಂದು ಶೇಪ್ ಆಫ್ ದ ಸೀಡ್ ಈಸ್ ರೌಂಡ್ ಬಟ್ ಕಲರ್ ಆಫ್ ದ ಕಾಟಿಲಿಡನ್ ಈಸ್ ಗ್ರೀನ್, ರೌಂಡ್ ಆ್ಯಂಡ್ ಗ್ರೀನ್. ಆರ್ ಶೇಪ್ ಆಫ್ ದ ಸೀಡ್ ಈಸ್ ರಿಂಕಲ್ ಆ್ಯಂಡ್ ಕಲರ್ ಆಫ್ ದ ಸೀಡ್ ಈಸ್ ಯೆಲ್ಲೋ. ಸೊ ಅದನ್ನು ರಿಕಾಂಬಿನೆಂಟ್ಸ್ ಅಂತೇಳಿ ಕರಿತೇವೆ. ಸೊ ಈ ರೀತಿಯಾಗಿ ಈ ಎರಡು ಲಾಸ್ಗಳನ್ನು ನೀವು ಸ್ಟಡಿ ಮಾಡಿದ್ದೀರಾ. ಮುಂದೆ ಡಿವಿಯೇಷನ್ಸ್ ಆಫ್ ಮೆಂಡೇಲಿಯನ್ ಜೆನೆಟಿಕ್ಸ್ ಅಂತೇಳಿ, ಅಂದರೆ ಮೆಂಡೇಲಿಯನ್ ಪ್ರಿನ್ಸಿಪಲ್ಸನ್ನು ಹೊರತುಪಡಿಸಿ ಬೇರೆ ರೀತಿಯ ಯಾವ ರಿಸಲ್ಟ್ಸ್ಗಳು ಬಂದಿದೆ ಜೆನೆಟಿಕ್ಸ್ನಲ್ಲಿ ಆ್ಯಸ್ ದ ವರ್ಕ್ ಕಂಡಕ್ಟೆಡ್ ಬೈ ಸೆವರಲ್ ಜೆನೆಟಿಸಿಸ್ಟ್ಸ್. ಒಂದು ಇನ್ಕಂಪ್ಲೀಟ್ ಡಾಮಿನೆನ್ಸ್ ಅಥವಾ ಬ್ಲೆಂಡಿಂಗ್ ಇನ್ಹೆರಿಟೆನ್ಸ್ ಅಂತ ಹೇಳ್ತೀವಿ. ಸೊ ಆ ಇನ್ಕಂಪ್ಲೀಟ್ ಡಾಮಿನೆನ್ಸ್ನಲ್ಲಿ ವೆನ್ ಎ ರೆಡ್ ಕಲರ್ ಫ್ಲವರ್ ದಟ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ವೈಟ್ ಕಲರ್ಡ್ ಫ್ಲವರ್, ಯು ಆರ್ ಗೋಯಿಂಗ್ ಟು ಗೆಟ್ ಎ ಪಿಂಕ್ ಕಲರ್. ಸೊ ವೆನ್ ದ ಟೂ ಡಿಫ್ರೆಂಟ್ ಅಲೀಲ್ಸ್ ಆರ್ ಟುಗೆದರ್, ಒನ್ ಆಫ್ ದ ಡಾಮಿನೆಂಟ್ ಅಲೀಲ್ ಫೇಲ್ಸ್ ಟು ಎಕ್ಸ್ಪ್ರೆಸ್ ಇಟ್ಸ್ ಕ್ಯಾರೆಕ್ಟರ್, ಆಸ್ ಅ ರಿಸಲ್ಟ್ ಇಂಟರ್ಮೀಡಿಯೇಟ್ ಕ್ಯಾರೆಕ್ಟರ್ ಈಸ್ ಪ್ರೊಡ್ಯೂಸ್ಡ್, ಅದನ್ನು ಇನ್ಕಂಪ್ಲೀಟ್ ಡಾಮಿನೆನ್ಸ್ ಅಂತ ಹೇಳ್ತೀವಿ. ಇನ್ನೂ ಒಂದು ಕೋಡಾಮಿನೆನ್ಸ್ ಅಂತ ಹೇಳಿ, ವೆನ್ ದ ಟೂ ಅಲೀಲ್ಸ್ ಆರ್ ಟುಗೆದರ್, ಬೋಧ ಅಲೀಲ್ಸ್ ಆರ್ ಎಕ್ಸ್ಪ್ರೆಸ್ಸಿಂಗ್ ದಿಯರ್ ಕ್ಯಾರೆಕ್ಟರ್ ಟುಗೆದರ್, ದಟ್ ಈಸ್ ಕಾಲ್ಡ್ ಕೋಡಾಮಿನೆನ್ಸ್. ದ ಬೆಸ್ಟ್ ಎಕ್ಸಾಂಪಲ್ ಈಸ್ ಬ್ಲಡ್ ಗ್ರೂಪ್, ಅದನ್ನು ಸ್ಟಡಿ ಮಾಡಿದ್ದೀರ. ಆನಂತರ ಕ್ರೊಮೋಸೋಮಲ್ ಥಿಯರಿ ಆಫ್ ಇನ್ಹೆರಿಟೆನ್ಸ್ನಲ್ಲಿ ಪ್ರಪೋಸ್ಡ್ ಬೈ ಸುಟಾನ್ ಆ್ಯಂಡ್ ಬೋವೇರಿ ಆ್ಯಂಡ್ ಎಕ್ಸ್ಪೆರಿಮೆಂಟಲಿ ಪ್ರೂವ್ಡ್ ಬೈ ಟಿ ಹೆಚ್ ಮೋರ್ಗನ್. ಸೊ ಮೆಂಡೇಲಿಯನ್ ಪ್ರಿನ್ಸಿಪಲ್ಸ್ ಪ್ರಕಾರ ನಾವೇನು ಹೇಳ್ತೀವಿ, ದ ಕ್ಯಾರೆಕ್ಟರ್ಸ್ ಆರ್ ಕಂಟ್ರೋಲ್ಡ್ ಬೈ ಅಲೀಲ್ಸ್ ಆ್ಯಂಡ್ ಇನ್ಹೆರಿಟೆನ್ಸ್ ಆಫ್ ಕ್ಯಾರೆಕ್ಟರ್ಸ್, ದಟ್ ಈಸ್ ಇನ್ಹೆರಿಟೆನ್ಸ್ ಆಫ್ ಅಲೀಲ್ಸ್ ಅಂತ ಹೇಳ್ತೀವಿ. ಅಲೀಲ್ಸ್ ಅಕರ್ ಇನ್ ಪೇರ್ಸ್ ಅಂತ ಹೇಳ್ತೀವಿ. ಬಟ್ ಆಕ್ಚುಲಿ ವಾಟ್ ಎವರ್ ದೀಸ್ ಅಲೀಲ್ಸ್ ಆರ್ ದ ಜೀನ್ಸ್ ದೇ ಆರ್ ಲೊಕೇಟಿಂಗ್ ಆನ್ ದ ಕ್ರೋಮೋಸೋಮ್ಸ್. ಆಕ್ಚುಲಿ ಕ್ರೋಮೋಸೋಮ್ಸ್ ಆರ್ ಇನ್ಹೆರಿಟೆಡ್ ಫ್ರಮ್ ಒನ್ ಜನರೇಷನ್ ಟು ಅನದರ್ ಜನರೇಷನ್ ಆ್ಯಂಡ್ ಕ್ರೋಮೋಸೋಮ್ಸ್ ಆಲ್ಸೋ ಅಕರ್ ಇನ್ ಪೇರ್ಸ್. ಸೊ ದಿಸ್ ಈಸ್ ದ ಎಸೆನ್ಸ್ ಆಫ್ ಕ್ರೋಮೋಸೋಮಲ್ ಇನ್ಹೆರಿಟೆನ್ಸ್ ಪ್ರಪೋಸ್ಡ್ ಬೈ ಸುಟಾನ್ ಆ್ಯಂಡ್ ಬೋವೇರಿ. ಹಾಗೆ ಟಿ ಎಚ್ ಮೋರ್ಗನ್ ಹೀ ಕಂಡಕ್ಟೆಡ್ ಎಕ್ಸ್ಪೆರಿಮೆಂಟ್ಸ್ ಆನ್ ದ ಡ್ರಾಸೋಫಿಲಾ ಮೆಲನೋಗ್ಯಾಸ್ಟರ್, ಕಾಮನ್ಲಿ ದೇ ಆರ್ ಕಾಲ್ಡ್ ಫ್ರೂಟ್ ಫ್ಲೈಸ್, ಆ್ಯಂಡ್ ವೇರ್ ಹೀ ಡಿಸ್ಕವರ್ಡ್ ಲಿಂಕೇಜ್ ಆ್ಯಂಡ್ ಕ್ರಾಸಿಂಗ್ ಓವರ್. ಲಿಂಕೇಜ್ ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ದ ಫಿಸಿಕಲ್ ಅಸೋಸಿಯೇಷನ್ ಆಫ್ ನಂಬರ್ ಆಫ್ ಜೀನ್ಸ್ ಆನ್ ದ ಕ್ರೋಮೋಸೋಮ್, ದಟ್ ಈಸ್ ದೇ ಆರ್ ಕಾಲ್ಡ್ ಲಿಂಕ್ಡ್ ಜೀನ್ಸ್. ವೆನ್ ದ ಜೀನ್ಸ್ ಆರ್ ಲೊಕೇಟೆಡ್ ವೆರಿ ಕ್ಲೋಸ್ ಟು ಒನ್ ಅನದರ್, ದಟ್ ಈಸ್ ಸೆಟ್ ಟು ಬಿ ದ ಟೈಟ್ಲಿ ಲಿಂಕ್ಡ್ ಜೀನ್ಸ್, ದಟ್ ಮೀನ್ಸ್ ಲಿಂಕೇಜ್ ಈಸ್ ಮೋರ್. ವೆನ್ ದ ಲಿಂಕೇಜ್ ಈಸ್ ಮೋರ್ ಬಿಟ್ವೀನ್ ದ ಜೀನ್ಸ್, ರಿಕಾಂಬಿನೇಷನ್ ಈಸ್ ವೆರಿ ಲೆಸ್. ವೆನ್ ದ ಜೀನ್ಸ್ ಆರ್ ಅರೇಂಜ್ಡ್ ಅವೇ ಫ್ರಮ್ ಈಚ್ ಅದರ್, ಸೊ ದೇರ್ ಈಸ್ ಅ ಲಾಂಗ್ ಗ್ಯಾಪ್ ಬಿಟ್ವೀನ್ ದ ಟೂ ಜೀನ್ಸ್ ಆನ್ ದ ಕ್ರೋಮೋಸೋಮ್, ಸೊ ದಟ್ ಮೀನ್ಸ್ ಲಿಂಕೇಜ್ ಈಸ್ ವೆರಿ ಲೆಸ್. ವೆನ್ ದ ಲಿಂಕೇಜ್ ಈಸ್ ವೆರಿ ಲೆಸ್, ರಿಕಾಂಬಿನೇಷನ್ ಈಸ್ ಮೋರ್. ಸೊ ಬೋತ್ ದ ಲಿಂಕೇಜ್ ಆ್ಯಂಡ್ ರಿಕಾಂಬಿನೇಷನ್ ಆರ್ ಇನ್ವರ್ಸ್ಲಿ ಪ್ರಪೋರ್ಷನಲ್, ಆ್ಯಂಡ್ ದಟ್ ರಿಕಾಂಬಿನೇಷನ್ ಹ್ಯಾಪನ್ಸ್ ಬಿಕಾಸ್ ಆಫ್ ಕ್ರಾಸಿಂಗ್ ಓವರ್ ದಟ್ ಅಕರ್ಸ್ ಡ್ಯೂರಿಂಗ್ ದ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್. ನಿಮಗೆ ಗೊತ್ತಿದೆ ಗ್ಯಾಮೆಟ್ ಫಾರ್ಮೇಷನ್ ಆಗಬೇಕಾದ್ರೆ ಮಿಯಾಸಿಸ್ ಆಗುತ್ತೆ. ಆ ಮಿಯಾಸಿಸ್ನಲ್ಲಿ ಮಿಯಾಸಿಸ್ ಫಸ್ಟಲ್ಲಿ, ಅದರಲ್ಲೂ ಪ್ರೋಫೇಸ್ ಫಸ್ಟಲ್ಲಿ ಸಾಕಷ್ಟು ಸ್ಟೇಜಸ್ಗಳನ್ನು ನೀವು ಕಲ್ತ್ಕೊಂಡಿರ್ತೀರ, ಲೆಪ್ಟೋಟೀನ್, ಝೈಗೋಟೀನ್, ಪ್ಯಾಕೆಟೀನ್, ಡಿಪ್ಲೋಟೀನ್ ಆ್ಯಂಡ್ ಡಯಾಕೈನಾಸಿಸ್ ಅಂತೇಳಿ. ಆ ಪ್ಯಾಕೆಟೀನ್ ಸ್ಟೇಜಲ್ಲಿ ಏನಾಗುತ್ತೆ, ಕ್ರಾಸಿಂಗ್ ಓವರ್ ಟೇಕ್ಸ್ ಪ್ಲೇಸ್ ಬಿಟ್ವೀನ್ ಟೂ ನಾನ್ ಸಿಸ್ಟರ್ ಕ್ರೋಮ್ಯಾಟಿಡ್ಸ್ ಆಫ್ ಹೋಮೋಲಗಸ್ ಕ್ರೋಮೋಸೋಮ್ಸ್. ಆ ಕ್ರಾಸಿಂಗ್ ಓವರ್ ಆಗೋದ್ರಿಂದ ದೇರ್ ಇಸ್ ಎ ಎಕ್ಸ್ಚೇಂಜ್ ಆಫ್ ಜೀನ್ಸ್ ಬಿಟ್ವೀನ್ ನಾನ್ ಸಿಸ್ಟರ್ ಕ್ರೋಮ್ಯಾಟಿಡ್ಸ್ ಆಫ್ ಹೋಮೋಲಗಸ್ ಕ್ರೋಮೋಸೋಮ್ ಆ್ಯಂಡ್ ದಟ್ ಈಸ್ ಕಾಲ್ಡ್ ಜೆನೆಟಿಕಲ್ ರಿಕಾಂಬಿನೇಷನ್. ಸೊ ಇದನ್ನು ಟಿ ಎಚ್ ಮೋರ್ಗನ್ ಆ ಡ್ರಾಸೋಫಿಲಾ ಫ್ಲೈ ಮೇಲೆ ಮಾಡಿದಂಥ ಕೆಲವೊಂದು ಎಕ್ಸ್ಪೆರಿಮೆಂಟ್ಸ್ಗಳಿಂದ, ಲಿಂಕೇಜ್ ಅಂದರೆ ಹೇಗಿರುತ್ತೆ, ಕ್ರಾಸಿಂಗ್ ಓವರ್ ಯಾವ ಥರ ಆಗುತ್ತೆ, ರಿಕಾಂಬಿನೇಷನ್ ಯಾವ ಥರ ಆಗುತ್ತೆ, ರಿಕಾಂಬಿನೆಂಟ್ ಕ್ಯಾರೆಕ್ಟರ್ಸ್ಗಳು ಯಾವ ರೀತಿ ಎಕ್ಸ್ಪ್ರೆಸ್ ಆಗುತ್ತೆ ಅನ್ನೋದನ್ನು ಆ ಎರಡು ಎಕ್ಸ್ಪೆರಿಮೆಂಟ್ಸ್ಗಳನ್ನು ನೀವು ಸ್ಟಡಿ ಮಾಡಿದ್ದೀರಾ. ಒಂದು ವೈಟ್ ಐ ಕಲರ್ ಆ್ಯಂಡ್ ವೈಟ್ ಐ, ಇನ್ನು ಒಂದು ಬ್ರೌನ್ ಬಾಡಿ, ದಟ್ ಈಸ್ ಆ ಡ್ರಾಸೋಫಿಲಾ ಫ್ಲೈಸ್ನಲ್ಲಿ ಎರಡು ಎಕ್ಸ್ಪೆರಿಮೆಂಟ್ಸನ್ನು ನಾವು ಸ್ಟಡಿ ಮಾಡಿರ್ತೀವಿ. ಒಂದು ವೈಟ್ ಐ ಕಲರ್ ಆ್ಯಂಡ್ ಯೆಲ್ಲೋ ಬಾಡಿ, ಇನ್ನು ಒಂದು ರೆಡ್ ಐ ಕಲರ್ ಆ್ಯಂಡ್ ಬ್ರೌನ್ ಬಾಡಿ, ಅದನ್ನು ವೈಲ್ಡ್ ಟೈಪ್ ಅಂತ ಕರಿತೇವೆ.
ಇನ್ನು ಒಂದು ಎಕ್ಸ್ಪೆರಿಮೆಂಟ್ಸಲ್ಲಿ ವೈಟ್ ಐ ಕಲರ್ ಆ್ಯಂಡ್ ಮಿನಿಯೇಚರ್ ವಿಂಗ್ ಆ್ಯಂಡ್ ಇನ್ನೊಂದು ಫ್ಲೈ ರೆಡ್ ಐ ಕಲರ್ ಆ್ಯಂಡ್ ನಾರ್ಮಲ್ ವಿಂಗ್. ಅದರಲ್ಲಿ ನೋಡಿದಾಗ ಮೊದಲನೇ ಎಕ್ಸ್ಪೆರಿಮೆಂಟಲ್ಲಿ 1.3% ಆಫ್ ರಿಕಾಂಬಿನೇಷನ್ ಬರುತ್ತೆ, ಇನ್ನೊಂದು ಎಕ್ಸ್ಪೆರಿಮೆಂಟಲ್ಲಿ 37.2% ಆಫ್ ರಿಕಾಂಬಿನೇಷನ್ ಬರುತ್ತೆ. ಈ ರಿಕಾಂಬಿನೇಷನ್ ವೇರಿಯೇಷನ್ಸ್ ಯಾಕಾಗುತ್ತೆ ಅಂತ ಹೇಳಿದ್ರೆ, ಆಗಲೇ ಹೇಳ್ದಂಗೆ ಫಸ್ಟ್ ಎಕ್ಸ್ಪೆರಿಮೆಂಟಲ್ಲಿ ಜೀನ್ಸ್ ಆರ್ ವೆರಿ ಕ್ಲೋಸ್ಲಿ ಲಿಂಕ್ಡ್, ಸೊ ದ ಪರ್ಸೆಂಟೇಜ್ ಆಫ್ ರಿಕಾಂಬಿನೇಷನ್ ಈಸ್ ವೆರಿ ಲೆಸ್. ಸೆಕೆಂಡ್ ಎಕ್ಸ್ಪೆರಿಮೆಂಟ್ಸಲ್ಲಿ ಲಿಂಕೇಜ್ ಈಸ್ ವೆರಿ ಲೆಸ್ ಆ್ಯಂಡ್ ಸೊ ದಟ್ ರಿಕಾಂಬಿನೇಷನ್ ಈಸ್ ಮೋರ್. ಹಾಗೆಯೇ ಸೆಕ್ಸ್ ಡಿಟರ್ಮಿನೇಷನ್, ಇದು ಒಂದು ಟಾಪಿಕನ್ನು ನೀವು ಸ್ಟಡಿ ಮಾಡಿದ್ದೀರಾ, ಹೌ ದ ಸೆಕ್ಸ್ ಆಫ್ ಆನ್ ಆರ್ಗನಿಸಮ್ ಈಸ್ ಡಿಟರ್ಮೈನ್ಡ್. ಸೊ ಅಮಂಗ್ ದ ಕ್ರೋಮೋಸೋಮ್ಸ್ ವಿ ನೋ ದಟ್ ದ ಆಟೋಸೋಮ್ಸ್ ಆ್ಯಂಡ್ ದೆನ್ ದ ಅಲೋಸೋಮ್ಸ್. ಆಟೋಸೋಮ್ಸ್ ಎಕ್ಸ್ಪ್ರೆಸಿಂಗ್ ದ ಬಾಡಿ ಕ್ಯಾರೆಕ್ಟರ್ಸ್, ವೆರ್ ಆಸ್ ದ ಅಲೋಸೋಮ್ಸ್ ಎಕ್ಸ್ಪ್ರೆಸ್ ದ ಸೆಕ್ಸ್ ಆಫ್ ಆನ್ ಇಂಡಿವಿಜುವಲ್. ಸೊ ಅದರಲ್ಲಿ ಹೆಟೆರೋಗ್ಯಾಮಿಟಿ ಅಥವಾ ಹೋಮೋಗ್ಯಾಮಿಟಿ ಅಂತಲೂ ನೋಡಿದ್ದೀವಿ. ಒನ್ ಈಸ್ ಎಕ್ಸ್ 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 ವೈ ಟೈಪ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್ ಅಬ್ಸರ್ವ್ಡ್ ಇನ್ ಡ್ರಾಸೋಫಿಲಾ ಆಸ್ ವೆಲ್ ಆಸ್ ಇನ್ ಹ್ಯೂಮನ್ ಬೀಯಿಂಗ್ಸ್, ಆ್ಯಂಡ್ ಎಕ್ಸ್ ಎಕ್ಸ್ ಆ್ಯಂಡ್ ಎಕ್ಸ್ ಓ ಕಂಡೀಷನ್. ಹಿಯರ್ ಇಟ್ ಈಸ್ ಮೇಲ್ ಹೆಟ್ರೋಗ್ಯಾಮಿಟಿ, ಎಕ್ಸ್ ಓ ಈಸ್ ಮೇಲ್ ಆ್ಯಂಡ್ ಎಕ್ಸ್ ಎಕ್ಸ್ ಈಸ್ ಫಿಮೇಲ್, ದಟ್ ಈಸ್ ಇನ್ ಗ್ರಾಸ್ ಆಪ. ಅದೇ ರೀತಿ ಫಿಮೇಲ್ ಹೆಟ್ರೋಗ್ಯಾಮಿಟಿ ಅದನ್ನು ಕೂಡ ಸ್ಟಡಿ ಮಾಡಿದ್ದೀರಾ, ಒಂದು ಝಡ್ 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 ಡಬ್ಲ್ಯೂ ಅಂತ ಹೇಳಿ, ದಟ್ ಈಸ್ ಇನ್ ಬರ್ಡ್ಸ್. ಮತ್ತು ಇನ್ನೊಂದು ಝಡ್ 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 ಡಬ್ಲ್ಯೂ, ಅದರಲ್ಲೂ ಕೂಡ ಝಡ್ ಝಡ್ ದಟ್ ಈಸ್ ದ ಮೇಲ್ ಆ್ಯಂಡ್ ಝಡ್ ಡಬ್ಲ್ಯೂ ಈಸ್ ದ ಫಿಮೇಲ್, ದಟ್ ಈಸ್ ದ ಫಿಮೇಲ್ ಹೆಟ್ರೋಗ್ಯಾಮಿಟಿ, ದಟ್ ಈಸ್ ಇನ್ ಬಟರ್ಫ್ಲೈ. ನಂತರ ಪೆಡಿಗ್ರಿ ಅನಾಲಿಸಿಸ್ ಅದನ್ನು ಕೂಡ ಸ್ಟಡಿ ಮಾಡಿದ್ದೀವಿ, ಹೌ ದ ಕ್ಯಾರೆಕ್ಟರ್ಸ್ ಆರ್ ಇನ್ಹೆರಿಟೆಡ್ ಫ್ರಮ್ ಒನ್ ಜನರೇಷನ್ ಟು ಅನದರ್ ಜನರೇಷನ್ ಇನ್ ಎ ಸೇಮ್ ಫ್ಯಾಮಿಲಿ, ದಟ್ ಈಸ್ ದ ಪೆಡಿಗ್ರಿ ಅನಾಲಿಸಿಸ್. ಅದು ಆಟೋಸೋಮಲ್ ಡಾಮಿನೆಂಟ್ ಜೀನ್ ಇರ್ಬೋದು, ಅಲೋಸೋಮಲ್ ಡಾಮಿನೆಂಟ್ ಇರ್ಬೋದು, ಇಲ್ಲ ಆಟೋಸೋಮಲ್ ರಿಸೆಸಿವ್ ಅಥವಾ ಅಲೋಸೋಮಲ್ ರಿಸೆಸಿವ್ ಜೀನ್ಸ್, ಅದನ್ನು ಯಾವ ರೀತಿ ನಾವು ಐಡೆಂಟಿಫೈ ಮಾಡ್ಬೋದು ಅನ್ನೋದನ್ನು. ಮುಂದೆ ಜೆನೆಟಿಕ್ ಡಿಸಾರ್ಡರ್ಸ್ಗಳನ್ನು ಕೂಡ ಸ್ಟಡಿ ಮಾಡಿದ್ದೀರಾ, ಅದರಲ್ಲಿ ಕ್ರೋಮೋಸೋಮಲ್ ಡಿಸಾರ್ಡರ್ಸ್ ಮತ್ತು ಜೀನ್ ಡಿಸಾರ್ಡರ್ಸ್. ಕ್ರೋಮೋಸೋಮಲ್ ಡಿಸಾರ್ಡರ್ಸ್ ಮೇನ್ಲಿ ಬಿಕಾಸ್ ಆಫ್ ಅಡಿಷನ್ ಆರ್ ಡಿಲಿಷನ್ ಆಫ್ ಒನ್ ಆರ್ ಟೂ ಕ್ರೋಮೋಸೋಮ್ಸ್ ಇನ್ ದ ಡಿಪ್ಲಾಯ್ಡ್ ಸೆಟ್, ಅದನ್ನು ಆನ್ಯೂಪ್ಲಾಯ್ಡಿ ಅಂತೇಳಿ ಕರಿತೇವೆ. ಕ್ರೋಮೋಸೋಮ್ ನಂಬರ್ ಹೆಚ್ಚಾಗಿರ್ಬೋದು ಅಥವಾ ಕ್ರೋಮೋಸೋಮ್ ನಂಬರ್ ಕಡಿಮೆ ಇರ್ಬೋದು. ನಾರ್ಮಲಿ ಇನ್ ಹ್ಯೂಮನ್ ಬೀಯಿಂಗ್ಸ್ ದ ನಂಬರ್ ಆಫ್ ಕ್ರೋಮೋಸೋಮ್ಸ್ ಡಿಪ್ಲಾಯ್ಡ್ ನಂಬರ್ ದಟ್ ಈಸ್ 46, ಬಟ್ ಇನ್ ಸಮ್ ಇಂಡಿವಿಜುವಲ್ಸ್ ದ ನಂಬರ್ ಆಫ್ ಕ್ರೋಮೋಸೋಮ್ಸ್ ಇಟ್ ಮೇ ಬಿ ಎಕ್ಸೀಡ್ 46 ಆರ್ ಇಟ್ ಈಸ್ ಲೆಸ್ ದ್ಯಾನ್ 46, ಅಂದರೆ 47 ಕ್ರೋಮೋಸೋಮ್ ಇರ್ಬೋದು ಅಥವಾ 45 ಕ್ರೋಮೋಸೋಮ್ಸ್ ಇರ್ಬೋದು. ದೇ ಆರ್ ದ ಕ್ರೋಮೋಸೋಮಲ್ ಡಿಸಾರ್ಡರ್ಸ್. ಅದರಲ್ಲಿ ನೀವು ಡೌನ್ಸ್ ಸಿಂಡ್ರೋಮ್ ಅಂತೇಳಿ ಒಂದು ಸ್ಟಡಿ ಮಾಡಿದ್ದೀರಾ. ಆ ಡೌನ್ ಸಿಂಡ್ರೋಮ್ನಲ್ಲಿ ದರ್ ಇಸ್ ಅ ಅಡಿಷನ್ ಆಫ್ ಒನ್ ಎಕ್ಸ್ಟ್ರಾ ಆಟೋಸೋಮ್ ಆ್ಯಂಡ್ ದಟ್ ಇಟ್ ಈಸ್ ಫ್ರಮ್ ದ 21st ಕ್ರೋಮೋಸೋಮ್, ಆ್ಯಂಡ್ ಸೊ ಇಟ್ ಈಸ್ ಆಟೋಸೋಮಲ್ ಹೈಪರ್ ಆನ್ಯೂಪ್ಲಾಯ್ಡಿ ಅಂತೇಳಿ ಕರಿತೀವಿ. ಹೈಪರ್ ಅಂದರೆ ಒಂದು ಕ್ರೋಮೋಸೋಮ್ ನಂಬರ್ ಜಾಸ್ತಿ ಇದೆ. ನೆಕ್ಸ್ಟು ಆಲೋಸೋಮಲ್ ಡಿಸಾರ್ಡರ್ಸನ್ನು ಕೂಡ ಓದಿದ್ದೀರಾ, ಒಂದು ಕ್ಲೈನಿ ಫಿಲ್ಟರ್ ಸಿಂಡ್ರೋಮ್ ಅಂತ ಹೇಳಿ, ದಟ್ ಈಸ್ 47 ಕ್ರೋಮೋಸೋಮ್ ಆ್ಯಂಡ್ ದ ಕ್ರೋಮೋಸೋಮಲ್ ಕಾಂಪ್ಲಿಮೆಂಟ್ ಟೂ ಸೆಟ್ ಆಫ್ ಆಟೋಸೋಮ್ಸ್ ಪ್ಲಸ್ ಎಕ್ಸ್ ಎಕ್ಸ್ ವೈ, ದರ್ ಆರ್ ತ್ರೀ ಅಲೋಸೋಮ್ಸ್. ಇನ್ನು ಒಂದು ಟರ್ನರ್ಸ್ ಸಿಂಡ್ರೋಮ್ ಅಂತಲೂ ಸ್ಟಡಿ ಮಾಡಿದ್ದೀರಾ. ಟರ್ನರ್ ಸಿಂಡ್ರೋಮ್ನಲ್ಲಿ ಎಕ್ಸ್ ಆ್ಯಂಡ್ ಝೀರೋ, ಓನ್ಲಿ ಒನ್ ಎಕ್ಸ್ ಕ್ರೋಮೋಸೋಮ್ ಈಸ್ ಪ್ರೆಸೆಂಟ್, ಅನದರ್ ಸೆಕ್ಸ್ ಕ್ರೋಮೋಸೋಮ್ ಈಸ್ ಆಬ್ಸೆಂಟ್. ಹಾಗೆ ಜೀನ್ ಡಿಸಾರ್ಡರ್ಸ್ ಕೂಡ ಸ್ಟಡಿ ಮಾಡಿದ್ದೀವಿ, ಓನ್ಲಿ ಸಿಕಲ್ ಸೆಲ್ ಅನಿಮಿಯಾ, ಹಿಮೋಫಿಲಿಯಾ, ಕಲರ್ ಬ್ಲೈಂಡ್ನೆಸ್, ಫಿನೈಲ್ ಕೀಟೋನ್ ಯೂರಿಯಾ, ಥ್ಯಾಲೆಸೇಮಿಯಾ, ಈ ರೀತಿ ಜೀನ್ ಡಿಸಾರ್ಡರ್ಸ್ಗಳನ್ನು ಕೂಡ ನಾವು ಸ್ಟಡಿ ಮಾಡಿದ್ವಿ. ಸೊ ಇಷ್ಟೆಲ್ಲ ಕಂಟೆಂಟ್ಸ್ಗಳನ್ನು ಈ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್ಸ್ಗಳಲ್ಲಿ ಓದಿದ್ದೀರ. ಸೊ ಈಗ ಕೆಲವೊಂದು ನೀಟ್ ಅಥವಾ ಸಿ ಇ ಟಿ ಲೆವೆಲ್ನಲ್ಲಿ ಈ ಟಾಪಿಕ್ಸ್ನಲ್ಲಿ ಯಾವ ರೀತಿ ಕ್ವೆಶನ್ಸ್ಗಳು ಬರುತ್ತೆ, ಅದಕ್ಕೆ ಸರಿಯಾದ ಉತ್ತರವನ್ನು ಯಾವ ರೀತಿ ಹುಡುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ. ಮೊದಲನೇ ಕ್ವೆಶನ್ ನೋಡಿ, ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಡು ಯು ಸಿ ಎ ಕ್ಲಾಸಿಕಲ್ ಎಕ್ಸಾಂಪಲ್ ಆಫ್ ಬ್ಲೆಂಡಿಂಗ್ ಇನ್ಹೆರಿಟೆನ್ಸ್. ನೋಡಿ, ಕೆಲವೊಂದು ಟರ್ಮ್ಸ್ಗಳು ನಿಮಗೆ ಫೆಮಿಲಿಯರ್ ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಬ್ಲೆಂಡಿಂಗ್ ಇನ್ಹೆರಿಟೆನ್ಸ್ ಅಂತ ಹೇಳಿ, ಬ್ಲೆಂಡಿಂಗ್ ಅಂತ ಹೇಳಿದರೆ ಇಟ್ಸ್ ಅ ಮಿಕ್ಸ್ಚರ್ ಆಫ್ ಟೂ ಕ್ಯಾರೆಕ್ಟರ್ಸ್, ದಟ್ ಈಸ್ ಕಾಲ್ಡ್ ಆಸ್ ದ ಬ್ಲೆಂಡಿಂಗ್. ಹಾಗಾದರೆ ಏನು ಆಪ್ಷನ್ಸ್ ಇದೆ? ಒಂದು ಪೈಸಮ್ ಸೆಟೈವಮ್ ಇದೆ, ಮಿರಾಬಿಲಿಸ್ ಜಲಪ, ಹೈಪರ್ ಟ್ರೈಕಾಸಿಸ್, ಕಲರ್ ಬ್ಲೈಂಡ್ ಇನ್ ಮ್ಯಾನ್. ಪೈಸಮ್ ಸೆಟೈವಮ್ ಅದು ನೋಡಿದ್ದೀವಿ, ಅದರಲ್ಲಿ ಯಾವುದೇ ಬ್ಲೆಂಡಿಂಗ್ ಇನ್ಹೆರಿಟೆನ್ಸ್ ಅಥವಾ ಮಿಕ್ಸ್ಡ್ ಕ್ಯಾರೆಕ್ಟರ್ಸ್ ಅಂತ ಬರೋದಿಲ್ಲ. ವೆನ್ ಎ ಟಾಲ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ಡ್ವಾರ್ಫ್, ಯು ಆರ್ ಗೆಟಿಂಗ್ ಓನ್ಲಿ ಟಾಲ್ ಪ್ಲಾಂಟ್ ವಿಚ್ ಈಸ್ ಡಾಮಿನೆಂಟ್. ಸೊ ವೇರ್ ಓನ್ಲಿ ಡಾಮಿನೆಂಟ್ ಕ್ಯಾರೆಕ್ಟರ್ ಆರ್ ದ ಡಾಮಿನೆಂಟ್ ಅಲೀಲ್ ಇಟ್ ಎಕ್ಸ್ಪ್ರೆಸ್
ಇಟ್ಸ್ ಕ್ಯಾರೆಕ್ಟರ್. ಎರಡನೇ ಆಪ್ಷನ್ ನೋಡಿ, ಮಿರಾಬಿಲಿಸ್ ಜಲಪ, ಆಗಲೇ ಹೇಳ್ತಾ ಇದ್ದೆ ನಿಮಗೆ, 4 o'clock ಪ್ಲಾಂಟ್ ಅಂತ ಹೇಳಿ. ಇದರಲ್ಲಿ ಎರಡು ಥರ ಫ್ಲವರ್ಸ್ ಬೆಳೆಯುತ್ತೆ, ಒಂದು ರೆಡ್ ಕಲರ್, ಇನ್ನೊಂದು ವೈಟ್ ಕಲರ್ ಫ್ಲವರ್ಸ್. ವೆನ್ ದೀಸ್ ಟೂ ಪ್ಲಾಂಟ್ಸ್ ಆರ್ ಕ್ರಾಸ್ಡ್, ವಿ ಆರ್ ಗೋಯಿಂಗ್ ಟು ಗೆಟ್ ಎ ಪಿಂಕ್ ಕಲರ್ಡ್ ಫ್ಲವರ್ಸ್ ಇನ್ ದ ಪ್ರೋಜೆನೀಸ್, ಆ್ಯಂಡ್ ದಟ್ ಈಸ್ ಕಾಲ್ಡ್ ಇನ್ಕಂಪ್ಲೀಟ್ ಡಾಮಿನೆನ್ಸ್, ಅಥವಾ ಅದನ್ನು ಬ್ಲೆಂಡಿಂಗ್ ಇನ್ಹೆರಿಟೆನ್ಸ್ ಅಂತಲೂ ಕೂಡ ಕರಿತೀವಿ. ಸೊ ದಟ್ ಈಸ್ ದ ಆನ್ಸರ್, ಮಿರಾಬಿಲಿಸ್ ಜಲಪ. ಇಫ್ ಎ ಟಾಲ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ಡಾರ್ಫ್ ಒನ್, ಅಬೌಟ್ 1/2 ಆಫ್ ದ ಆಫ್ ಸ್ಪ್ರಿಂಗ್ಸ್ ಪ್ರೊಡ್ಯೂಸ್ಡ್ ಆರ್ ಟಾಲ್ ಆ್ಯಂಡ್ ದ ಅದರ್ ಹಾಫ್ ಡಾರ್ಫ್, ವಾಟ್ ಈಸ್ ದ ಜಿನೋಟೈಪ್ ಆಫ್ ದ ಪೇರೆಂಟ್ಸ್? ನೋಡಿ, ಎರಡು ಪೇರೆಂಟ್ಸ್ಗಳನ್ನು ಕ್ರಾಸ್ ಮಾಡಿದಾಗ, ಎರಡು ಒಂದು ಟಾಲ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ಡಾರ್ಫ್ ಒನ್, 1/2 ಆಫ್ ದ ಆಫ್ ಸ್ಪ್ರಿಂಗ್ಸ್ ಪ್ರೊಡ್ಯೂಸ್ಡ್ ಆರ್ ಟಾಲ್ ಆ್ಯಂಡ್ ಅದರ್ ಹಾಫ್ ಡಾರ್ಫ್, ವಾಟ್ ಈಸ್ ದ ಜಿನೋಟೈಪ್ ಆಫ್ ದ ಪೇರೆಂಟ್ಸ್ ಅಂತ ಹೇಳಿ. ಅಂದರೆ ಇಲ್ಲೇನಾಗಿದೆ, ಎರಡು ಕ್ಯಾರೆಕ್ಟರು 50-50 ಇದೆ. 50-50 ಅಂತ ಹೇಳಿದ್ರೆ 1:1 ratio ಬರುತ್ತೆ. 1:1 ratio ಬರೋದು ಯಾವಾಗ ಅಂತ ಹೇಳಿದ್ರೆ, ವೆನ್ ಎ ಹೆಟ್ರೋಸೈಗಸ್ ಟಾಲ್ ಪ್ಲಾಂಟ್ ಈಸ್ ಕ್ರಾಸ್ಡ್ ವಿತ್ ಎ ಡ್ವಾರ್ಫ್ ಪ್ಲಾಂಟ್, ವಿ ಆರ್ ಗೆಟಿಂಗ್ 1:1 ratio. ಸೊ ಹೆಟ್ರೋಸೈಗಸ್ ಟಾಲ್ ಅಂತ ಹೇಳಿದರೆ ದಟ್ ಈಸ್ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ಆ್ಯಂಡ್ ಹೋಮೋಸೈಗಸ್ ರಿಸೆಸಿವ್ ದಟ್ ಈಸ್ ಸ್ಮಾಲ್ ಟಿ ಸ್ಮಾಲ್ ಟಿ, ಸೊ ದಟ್ ವಿ ಆರ್ ಗೆಟಿಂಗ್ 50% ಆಫ್ ಟಾಲ್ ಪ್ಲಾಂಟ್ ಆ್ಯಂಡ್ ಅದರ್ 50% ಆಫ್ ಡ್ವಾರ್ಫ್ ಪ್ಲಾಂಟ್. ಸೊ ದಟ್ ಈಸ್ ದ ಕರೆಕ್ಟ್ ಆನ್ಸರ್, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ದಟ್ ಈಸ್ ಕ್ರಾಸ್ಡ್ ವಿತ್ ಸ್ಮಾಲ್ ಟಿ ಸ್ಮಾಲ್ ಟಿ, ದಟ್ ಈಸ್ ಹೆಟ್ರೋಸೈಗಸ್ ಟಾಲ್ ಈಸ್ ಕ್ರಾಸ್ಡ್ ವಿತ್ ಡಬಲ್ ರಿಸೆಸಿವ್ ಡ್ವಾರ್ಫ್ ಪ್ಲಾಂಟ್. ಮುಂದಿನ ಪ್ರಶ್ನೆ ನೋಡೋಣ. ಹೌ ಮೆನಿ ಟೈಪ್ಸ್ ಆಫ್ ಗ್ಯಾಮೆಟ್ಸ್ ಆರ್ ಫೌಂಡ್ ಇನ್ F2 ಪ್ರೋಜನಿ ಆಫ್ ಕ್ರಾಸ್ ಬಿಟ್ವೀನ್ ಆಲ್ ಆರ್ ಡಾಮಿನೆಂಟ್ ಅಲೀಲ್ಸ್ AA, BB, CC ಆ್ಯಂಡ್ ಅದರ್ ಪೇರೆಂಟ್ ಇಟೀಸ್ ಆಲ್ ಆರ್ ರಿಸೆಸಿವ್ ಅಲೀಲ್ಸ್? ಇಲ್ಲಿ ನೋಡಿ, F2 ಜನರೇಷನಲ್ಲಿ ಅಂತ ಕೇಳಿದ್ದಾರೆ. F2 ಜನರೇಷನಲ್ಲಿ ಕೇಳಿದಾಗ ನಾವು ಫಸ್ಟು ನಾವೇನು ಮಾಡಬೇಕು, F1 ಜನರೇಷನನ್ನು ನೋಡ್ಕೊಳ್ಬೇಕು. F1 ಜನರೇಷನಲ್ಲಿ ಅಲೀಲ್ಸ್ಗಳೇನು ಬರುತ್ತೆ, ಒನ್ ಈಸ್ ಕ್ಯಾಪಿಟಲ್ ಎ ಸ್ಮಾಲ್ ಎ, ಕ್ಯಾಪಿಟಲ್ ಬಿ ಸ್ಮಾಲ್ ಬಿ, ಕ್ಯಾಪಿಟಲ್ ಸಿ ಸ್ಮಾಲ್ ಸಿ. ಸೊ ದಿಸ್ ಈಸ್ F1 ಜನರೇಷನ್ ಆಗುತ್ತೆ, F1 ಜನರೇಷನಲ್ಲಿ. ಈಗ F2 ಜನರೇಷನ್ ಹೋಗ್ಬೇಕಂದ್ರೆ ಇದರಿಂದ ಮತ್ತೆ ಯಾವ ರೀತಿ ಗ್ಯಾಮೆಟ್ಗಳು ಫಾರ್ಮೇಷನ್ ಆಗುತ್ತೆ ಅಂತೇಳಿ, ಇಲ್ಲಿ ಕಾಂಬಿನೇಷನ್ಸ್ಗಳನ್ನ ಮಾಡ್ತಾ ಹೋಗಬೇಕಾಗತ್ತೆ. ಕಾಂಬಿನೇಷನ್ಸ್ನ ಮಾಡಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದ್ರ ಬದಲಿ ನಿಮಗೆ ಒಂದು ಫಾರ್ಮುಲಾ ಹೇಳ್ತೀನಿ ನೋಡಿ, 2^n ಅಂತ ಹೇಳಿ. ಎನ್ ಅಂತ ಹೇಳಿದೆ ನಂಬರ್ ಆಫ್ ಹೆಟ್ರೋಸೈಗಸ್ ಕಂಡೀಷನ್. ನೋಡಿ, ಈ F1 ಜನರೇಷನ್ಲಿ ಹೆಟ್ರೋಸೈಗಸ್ ಕಂಡೀಷನ್ ಎಷ್ಟಿದೆ ಅಂತೇಳಿ, ಒಂದು AA, ಒನ್ ಹೆಟ್ರೋಸೈಗಸ್ ಕಂಡೀಷನ್, ಇನ್ನೊಂದು BB, ಇನ್ನೊಂದು CC. ಸೊ 3 ಹೆಟ್ರೋಸೈಗಸ್ ಕಂಡೀಷನ್ ಇದೆ. ಅಂದರೆ ಏನು ಮಾಡಬೇಕು, ನೀವು ಅದನ್ನು 2^3 ಅಂತ ಮಾಡ್ಕೊಳ್ಳಿ. ಸೊ ಆಗಲೇ ಹೇಳಿದೆ, ಎನ್ ಈಸ್ ದ ನಂಬರ್ ಆಫ್ ಹೆಟ್ರೋಸೈಗಸ್ ಕಂಡೀಷನ್. ಅವಾಗ ಏನಾಗುತ್ತೆ, 2^3 ಇನ್ ದ ಸೆನ್ಸ್ ದಟ್ ಈಸ್ 8. ಸೊ ನಂಬರ್ ಆಫ್ ಗ್ಯಾಮೆಟ್ಸ್ ಪ್ರೊಡ್ಯೂಸ್ಡ್ ಇನ್ F2 ಪ್ರೋಜನಿ, ಇಟ್ ಈಸ್ 8 ಗ್ಯಾಮೆಟ್ಸ್ ಆರ್ ಫಾರ್ಮ್ಡ್. ಇದೇ ರೀತಿ ನೀವು ಬೇಕಾದರೆ 4 ಹೆಟ್ರೋಸೈಗಸ್ ಕಂಡೀಷನ್ ಇತ್ತು ಅಂತ ಹೇಳಿದರೆ 2^4 ಅಂತ ಹಾಕ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್, ಒಂದೇ ಹೆಟ್ರೋಸೈಗಸ್ ಕಂಡೀಷನ್, ದಟ್ ಈಸ್ 2^1. ಸೊ ದಟ್ ಮೀನ್ಸ್ ಓನ್ಲಿ 2 ಗ್ಯಾಮೆಟ್ಸ್ ಆರ್ ಫಾರ್ಮ್ಡ್. ಸೊ ಫಾರ್ ಎಕ್ಸಾಂಪಲ್, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ, ಸೊ ದಿಸ್ ಈಸ್ ಓನ್ಲಿ 1 ಹೆಟ್ರೋಸೈಗಸ್ ಕಂಡೀಷನ್. ಹೌ ಮೆನಿ ಗ್ಯಾಮೆಟ್ಸ್ ಆರ್ ಫಾರ್ಮ್ಡ್? ಒನ್ ಈಸ್ ಕ್ಯಾಪಿಟಲ್ ಟಿ, ಅನದರ್ ಗ್ಯಾಮೆಟ್ ಈಸ್ ಸ್ಮಾಲ್ ಟಿ. ಸೊ ದಟ್ ಮೀನ್ಸ್ ಓನ್ಲಿ 2 ಗ್ಯಾಮೆಟ್ಸ್ ಆರ್ ಫಾರ್ಮ್ಡ್. ಸೊ ಈ ರೀತಿ ಒಂದು ಫಾರ್ಮುಲಾವನ್ನು ನೆನ್ಪಿಟ್ಕೊಂಡರೆ ಇದ್ರ ಮೇಲ್ಗಡೆ ಈ ರೀತಿಯಾದ ಕ್ವಶನ್ಗಳಿಗೆ ಆನ್ಸರ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಇಫ್ ಎ ಪರ್ಸನ್ಸ್ RBC ಈಸ್ ನಾಟ್ ಕೋಟೆಡ್ ವಿತ್ ಸ್ಪೆಸಿಫಿಕ್ ಗ್ಲೈಕೋಪ್ರೋಟೀನ್, ದೆನ್ ದ ಬ್ಲಡ್ ಗ್ರೂಪ್ ಈಸ್. ಈ ಹ್ಯೂಮನ್ನಲ್ಲಿ ದೇರ್ ಆರ್ 4 ಟೈಪ್ಸ್ ಆಫ್ ಬ್ಲಡ್ ಗ್ರೂಪ್ಸ್, AB ಆ್ಯಂಡ್ ಒ, ಡಿಪೆಂಡಿಂಗ್ ಆನ್ ದ ಟೈಪ್ಸ್ ಆಫ್ ಆಂಟಿಜೆನ್ಸ್ ಆ್ಯಂಡ್ ಆಂಟಿಬಾಡೀಸ್ ಪ್ರೆಸೆನ್ಸ್ ಆರ್ ಅಬ್ಸೆನ್ಸ್ ಇನ್ ದಟ್ ಬ್ಲಡ್ ಸ್ಯಾಂಪಲ್. ಸೊ ಎ ಬ್ಲಡ್ ಗ್ರೂಪ್ ಅಂತ ಹೇಳಿದರೆ ಆಂಟಿಜೆನ್ ಎ ಈಸ್ ಪ್ರೆಸೆಂಟ್, ಬಿ ಅಂತ ಹೇಳಿದರೆ ಆಂಟಿಜೆನ್ ಬಿ ಈಸ್ ಪ್ರೆಸೆಂಟ್, AB ಬ್ಲಡ್ ಗ್ರೂಪ್ನಲ್ಲಿ ಬೋಧ ಆಂಟಿಜೆನ್ಸ್ ಎ ಆ್ಯಂಡ್ ಬಿ ಆರ್ ಪ್ರೆಸೆಂಟ್, ಒ ಬ್ಲಡ್ ಗ್ರೂಪ್ ಆಂಟಿಜೆನ್ಸ್ ಆರ್ ಅಬ್ಸೆಂಟ್. ಸೊ ಅಲ್ಲಿ ನೋಡಿ, ಅಲ್ಲಿ ಆಂಟಿಜೆನ್ಸ್ ಅಂತ ಕ್ವಶನ್ನಲ್ಲಿ ಹೇಳಿಲ್ಲ, ಸ್ಪೆಸಿಫಿಕ್ ಗ್ಲೈಕೋಪ್ರೋಟೀನ್ಸ್ ಪ್ರೆಸೆಂಟ್ ಆನ್ ದ RBC, ಆಂಟಿಜೆನ್ಸ್ ಆರ್ ಪ್ರೆಸೆಂಟ್ ಆನ್ ದ ಮೆಂಬ್ರೇನ್ ಆಫ್ RBC. ಬಟ್ ಇಲ್ಲಿ ಏನಾಗಿದೆ, RBC ಮೆಂಬ್ರೇನ್ ಮೇಲೆ ಆ ಆಂಟಿಜೆನ್ಸ್ ಅಂದರೆ ಗ್ಲೈಕೋಪ್ರೋಟೀನ್ ಅಬ್ಸೆಂಟ್ ಆಗಿದೆ. ಅದ್ರ ಮೇಲ್ಗಡೆ RBC ಮೆಂಬ್ರೇನ್ ಮೇಲ್ಗಡೆ ಗ್ಲೈಕೋಪ್ರೋಟೀನ್ಸ್ ಅಥವಾ ಆಂಟಿಜೆನ್ಸ್ ಇಲ್ಲ ಅಂತ ಹೇಳಿದರೆ, ದೆನ್ ದ ಬ್ಲಡ್ ಗ್ರೂಪ್ ಆಫ್ ದಟ್ ಪರ್ಸನ್ ಈಸ್ ಓ ಬ್ಲಡ್ ಗ್ರೂಪ್. ಮುಂದಿನ ಪ್ರಶ್ನೆ ನೋಡೋಣ. ಇನ್ ಎ ಕ್ರಾಸ್ ಬಿಟ್ವೀನ್ ಹೋಮೋಸೈಗಸ್ ಟಾಲ್ ಆ್ಯಂಡ್ ಡ್ವಾರ್ಫ್ ಪೀ ಪ್ಲಾಂಟ್ಸ್, ವಾಟ್ ಪರ್ಸೆಂಟೇಜ್ ಆಫ್ ಆಫ್ ಸ್ಪ್ರಿಂಗ್ಸ್ ವಿಲ್ ಹ್ಯಾವ್ ದ ಸೇಮ್ ಜಿನೋಟೈಪ್ ಆಸ್ ದೇರ್ ಪೇರೆಂಟ್ಸ್ ಇನ್ F1 ಜನರೇಷನ್?
ಈ ಪ್ರಶ್ನೆಯನ್ನು ಸ್ವಲ್ಪ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಹೋಮೋಜೈಗಸ್ ಸ್ಟಾಲ್ ಪ್ಲಾಂಟ್ ಇದೆ, ಸೊ ದಟ್ ಈಸ್ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ. ಇನ್ನು ಒಂದು ಹೋಮೋಜೈಗಸ್ ಡ್ವಾರ್ಫ್ ಪ್ಲಾಂಟ್ ಇದೆ. ಈ ಎರಡೂ ಪ್ಲಾಂಟ್ಸ್ಗಳನ್ನು ಕ್ರಾಸ್ ಮಾಡಿದಾಗ ವಾಟ್ ಪರ್ಸೆಂಟೇಜ್ ಆಫ್ ಆಫ್ ಸ್ಪ್ರಿಂಗ್ಸ್ ವಿಲ್ ಹ್ಯಾವ್ ದ ಸೇಮ್ ಜೀನೋ ಟೈಪ್ ಆಸ್ ದೇರ್ ಪೇರೆಂಟ್ಸ್ ಇನ್ ಎಫ್ ಒನ್ ಜನರೇಷನ್? ಸೊ ನೋಡಿ, ಸೊ ಹಿಯರ್ ಇಟ್ ಈಸ್ ದ ಗ್ಯಾಮೆಟ್ ಆ್ಯಂಡ್ ದೀಸ್ ಈಸ್ ದ ಗ್ಯಾಮೆಟ್ ಆ್ಯಂಡ್ ವೆನ್ ದೀಸ್ ಟೂ ಗ್ಯಾಮೆಟ್ಸ್ ಆರ್ ಫರ್ಟಿಲೈಸ್ಡ್ ಸೊ ದೆನ್ ದ ಎಫ್ ಒನ್ ಪ್ರೋಜೆನಿ ಈಸ್ ಕ್ಯಾಪಿಟಲ್ ಟಿ ಆ್ಯಂಡ್ ಸ್ಮಾಲ್ ಟಿ. ಒನ್ ಡಾಮಿನೆಂಟ್ ಅಲೀಲ್, ಅನದರ್ ಒನ್ ಈಸ್ ದ ರಿಸೆಸಿವ್ ಅಲೀಲ್. ಆ ಕ್ವಶನಲ್ಲಿ ಏನಿದೆ ನೋಡಿ, ವಾಟ್ ಪರ್ಸೆಂಟೇಜ್ ಆಫ್ ಆಫ್ ಸ್ಪ್ರಿಂಗ್ಸ್ ವಿಲ್ ಹ್ಯಾವ್ ದ ಸೇಮ್ ಜೀನೋ ಟೈಪ್ ಆಸ್ ದೇರ್ ಪೇರೆಂಟ್ಸ್ ಇನ್ ಎಫ್ ಒನ್ ಜನರೇಷನ್? ಇಲ್ಲಿ ಪೇರೆಂಟ್ಸ್ ಜೀನೋ ಟೈಪ್ ನೋಡಿ, ಬೋತ್ ಆರ್ ಡಾಮಿನೆಂಟ್ ಅಲೀಲ್ಸ್, ಇನ್ನೊಂದು ಪೇರೆಂಟು ಬೋತ್ ಆರ್ ರಿಸೆಸಿವ್ ಅಲೀಲ್ಸ್. ಬಟ್ ಬಂದಿರುವಂಥ ಪ್ರೋಜೆನಲ್ಲಿ ಏನಾಗಿದೆ, ಹೆಟ್ರೋಸೈಗಸ್ ಕಂಡೀಷನ್ ಬಂದಿದೆ. ಸೊ ದಟ್ ದೋಸ್ ಪ್ರೋಜೆನೀಸ್ ವಿಲ್ ನಾಟ್ ರೆಸೆಂಬಲ್ ಜೀನೋಟಿಪಿಕಲಿ, ದೇ ಆರ್ ನಾಟ್ ರಿಸೆಂಬ್ಲಿಂಗ್ ದೇರ್ ಪೇರೆಂಟ್ಸ್. ಬಟ್ ಆಫ್ ಕೋರ್ಸ್ ಫಿನೋಟಿಪಿಕಲಿ ದೇ ಆರ್ ರಿಸೆಂಬ್ಲಿಂಗ್. ಸೊ ದಿಸ್ ಈಸ್ ದ ಟಾಲ್ ಪ್ಲಾಂಟ್ ಆ್ಯಂಡ್ ವೇರ್ ದಿಸ್ ಎಫ್ ಒನ್ ಪ್ರೋಜೆನಿ ಇಟ್ ಈಸ್ ಆಲ್ಸೋ ಟಾಲ್, ಫಿನೋಟಿಪಿಕಲಿ ಇಟ್ ರೆಸೆಂಬಲ್ಸ್ ಒನ್ ಆಫ್ ದ ಪೇರೆಂಟ್ಸ್. ಬಟ್ ಅಲ್ಲಿ ಕೇಳಿರುವಂಥ ಕ್ವಶನ್ನು ಜೀನೋ ಟೈಪ್, ಎಷ್ಟು ಪರ್ಸೆಂಟೇಜ್ ಆಫ್ ಜೀನೋ ಟೈಪ್ ರೆಸೆಂಬ್ಲಿಂಗ್ ದೇರ್ ಪೇರೆಂಟ್ ಅಂತೇಳಿ. ಸೊ ದಿಸ್ ಜಿನೋಟೈಪ್ ಈಸ್ ನಾಟ್ ರಿಸೆಂಬ್ಲಿಂಗ್ ಎನಿ ಒನ್ ಆಫ್ ದ ಪೇರೆಂಟ್ಸ್ ಆ್ಯಂಡ್ ಸೊ ದಟ್ ದ ಆನ್ಸರ್ ಈಸ್ 0%. ಇನ್ ಎ ಟಿಪಿಕಲ್ ಮೆಂಡೇಲಿಯನ್ ಡೈಹೈಬ್ರಿಡ್ ಕ್ರಾಸ್, ಒನ್ ಆಫ್ ದ ಪೇರೆಂಟ್ ಈಸ್ ಹೋಮೋಜೈಗಸ್ ಫಾರ್ ಬೋತ್ ದ ಡಾಮಿನೆಂಟ್ ಟ್ರೈಟ್ಸ್ ಆ್ಯಂಡ್ ಅನದರ್ ಪೇರೆಂಟ್ ಈಸ್ ಹೋಮೋಜೈಗಸ್ ಫಾರ್ ಬೋತ್ ರಿಸೆಸಿವ್ ಟ್ರೈಟ್ಸ್ ಇನ್ ದ ಎಫ್ ಟು ಜನರೇಷನ್, ಬೋತ್ ಪೇರೆಂಟಲ್ ಕಾಂಬಿನೇಷನ್ಸ್ ಆ್ಯಂಡ್ ರಿಕಾಂಬಿನೇಷನ್ ಅಪಿಯರ್, ವಾಟ್ ಈಸ್ ದ ಜಿನೋಟೈಪ್ ರೇಷಿಯೋ ಆಫ್ ಪೇರೆಂಟಲ್ ಕಾಂಬಿನೇಷನ್ ಟು ರಿಕಾಂಬಿನೇಷನ್ ರೆಸ್ಪೆಕ್ಟಿವ್ಲಿ? ಡಿಯರ್ ಸ್ಟೂಡೆಂಟ್ಸ್, ಇದು ಡೈಹೈಬ್ರಿಡ್ ಕ್ರಾಸ್ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಈ ಡೈಹೈಬ್ರಿಡ್ ಕ್ರಾಸ್ ಎಫ್ ಟು ಜನರೇಷನಲ್ಲಿ ನಮಗೆ ಒಂದು ರೇಷಿಯೋ ಬರ್ತದೆ. ಯಾವುದದು? 9:3:3:1 ಅಂತ ಹೇಳಿ ಇದು ಒಂದು ರೇಷಿಯೋ ಬರುತ್ತೆ ಎಫ್ ಟು ಜನರೇಷನಲ್ಲಿ. ಹಾಗಾದರೆ ಈ 9 ಪ್ಲಾಂಟ್ಸ್ ಯಾವುದು, ಈ 3 ಪ್ಲಾಂಟ್ಸ್ ಯಾವುದು, ಈ 3 ಪ್ಲಾಂಟ್ಸ್ ಯಾವುದು, ಇದು 1 ಪ್ಲಾಂಟ್ ಯಾವುದು ಅಂತೇಳಿ. ಈ 9 ಪ್ಲಾಂಟ್ಸ್ ಏನು ಬಂದಿದೆ, ದಿಸ್ ಈಸ್ ರೌಂಡ್ ಆ್ಯಂಡ್ ಯೆಲ್ಲೋ ಆ್ಯಂಡ್ ದಿಸ್ 3 ಈಸ್ ರೌಂಡ್ ಆ್ಯಂಡ್ ಗ್ರೀನ್ ಆ್ಯಂಡ್ ದಿಸ್ 3 ಈಸ್ ರಿಂಕಲ್ ಆ್ಯಂಡ್ ಯೆಲ್ಲೋ ಆ್ಯಂಡ್ 1 ಈಸ್ ರಿಂಕಲ್ ಆ್ಯಂಡ್ ಗ್ರೀನ್. ಕ್ವಶನ್ ನೋಡಿ, ವಾಟ್ ಈಸ್ ದ ಜಿನೋಟೈಪಿಕ್ ರೇಷಿಯೋ ಆಫ್ ಪೇರೆಂಟಲ್ ಕಾಂಬಿನೇಷನ್ ಟು ರಿಕಾಂಬಿನೇಷನ್ ರೆಸ್ಪೆಕ್ಟಿವ್ಲಿ? ಪೇರೆಂಟಲ್ ಕಾಂಬಿನೇಷನ್ ಎಷ್ಟು, ರಿಕಾಂಬಿನೇಷನ್ ಅಷ್ಟು ಅಂಥೇಳಿ. ರೌಂಡ್ ಆ್ಯಂಡ್ ಯೆಲ್ಲೋ ಇಟ್ ಈಸ್ ದ ಪೇರೆಂಟ್ ಕ್ಯಾರೆಕ್ಟರ್, ಇನ್ನು ಒಂದು ರಿಂಕಲ್ ಆ್ಯಂಡ್ ಗ್ರೀನ್ ಇಟ್ ಈಸ್ ಆಲ್ಸೋ ಎ ಪೇರೆಂಟಲ್ ಕ್ಯಾರೆಕ್ಟರ್. ಅಲ್ಲಿಗೆ 9+1 ಸೊ ದೀಸ್ ಆರ್ ಟೋಟಲಿ 10, ದಟ್ ಈಸ್ ಪೇರೆಂಟಲ್ ಕ್ಯಾರೆಕ್ಟರ್. ಇನ್ನು ಈ ಮಧ್ಯದಲ್ಲಿ ಎರಡು ರೇಷಿಯೋ ಇದೆ ನೋಡಿ, 3:3 ಅಂತೇಳಿ. ಸೊ ಒನ್ ಈಸ್ ರೌಂಡ್ ಆ್ಯಂಡ್ ಗ್ರೀನ್, ಇನ್ನು ಒಂದು ರಿಂಕಲ್ ಆ್ಯಂಡ್ ಯೆಲ್ಲೋ. ಬೋತ್ ರೌಂಡ್ ಆ್ಯಂಡ್ ಗ್ರೀನ್ ಆ್ಯಂಡ್ ರಿಂಕಲ್ ಆ್ಯಂಡ್ ಯೆಲ್ಲೋ ಬೋತ್ ಆರ್ ರಿಕಾಂಬಿನೆಂಟ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಸೊ ದಟ್ ದೀಸ್ 3+3 ದಟ್ ಈಸ್ 6. ಅಲ್ಲಿಗೆ ರೇಷಿಯೋ ಏನಾಗುತ್ತೆ, 10:6, 10 ಈಸ್ ಅ ಪೇರೆಂಟಲ್ ಕ್ಯಾರೆಕ್ಟರ್ ಆ್ಯಂಡ್ 6 ಈಸ್ ರಿಕಾಂಬಿನೆಂಟ್. ಮುಂದಿನ ಪ್ರಶ್ನೆ ನೋಡೋಣ, ವಾಟ್ ಈಸ್ ದ ಕಾಸ್ ಫಾರ್ ಎ ಚೈಲ್ಡ್ ಬಾರ್ನ್ ವಿತ್ ಆನ್ ಎಕ್ಸ್ಟ್ರಾ ಕ್ರೋಮೋಸೋಮ್ ಇನ್ ಈಚ್ ಆಫ್ ಇಟ್ಸ್ ಸೆಲ್ಸ್? ಸೊ ಆಗಲೇ ಹೇಳ್ತಾ ಇದ್ದೀನಿ ನಿಮಗೆ, ಕ್ರೋಮೋಸೋಮಲ್ ಡಿಸಾರ್ಡರ್ಸ್ ಅಂತ ಹೇಳಿಬಿಟ್ಟು. ಸೊ ಕೆಲವು ಮಕ್ಕಳಲ್ಲಿ ಅಥವಾ ಕೆಲವೊಂದು ಇಂಡಿವಿಜುವಲ್ನಲ್ಲಿ ದೇರ್ ವಿಲ್ ಬಿ ಎನ್ ಎಕ್ಸ್ಟ್ರಾ ಕ್ರೋಮೋಸೋಮ್. ವಾಟ್ ಈಸ್ ದ ಕಾಸ್, ವಾಟ್ ಈಸ್ ದ ರೀಸನ್ ಫಾರ್ ದಟ್ ಎಕ್ಸ್ಟ್ರಾ ಕ್ರೋಮೋಸೋಮ್? ನಾರ್ಮಲಿ ಇನ್ ಹ್ಯೂಮನ್ ಬೀಯಿಂಗ್ಸ್ ದ ಟೋಟಲ್ ನಂಬರ್ ಆಫ್ ಕ್ರೋಮೋಸೋಮ್ಸ್ ದಟ್ ಶುಡ್ ಬಿ 46, ದಟ್ ಈಸ್ ದ ಡಿಪ್ಲಾಯ್ಡ್ ನಂಬರ್. ಬಟ್ ದೇರ್ ಈಸ್ ಎ ಅಡಿಷನ್ ಆಫ್ ಒನ್ ಎಕ್ಸ್ಟ್ರಾ ಕ್ರೋಮೋಸೋಮ್. ಅವಾಗ ಏನಾಯಿತು, ದ ಟೋಟಲ್ ನಂಬರ್ ಆಫ್ ಕ್ರೋಮೋಸೋಮ್ಸ್ ಇಟ್ ವಿಲ್ ಬಿಕಮ್ 47. ಸೊ ವಾಟ್ ಈಸ್ ದ ಕಾಸ್ ಫಾರ್ ದಿಟ್? ಸೊ ಡ್ಯೂರಿಂಗ್ ದ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ವೆನ್ ದ ಸೆಲ್ ಈಸ್ ಡಿಪ್ಲಾಯ್ಡ್, ಸೊ ವೆನ್ ದ ಗ್ಯಾಮೆಟ್ಸ್ ಆರ್ ಫಾರ್ಮ್ ಇಟ್ ಅಂಡರ್ಗೋ ಮಿಯಾಸಿಸ್ ವಿಚ್ ಇಸ್ ದ ರಿಡಕ್ಷನಲ್ ಡಿವಿಷನ್ ವಿಚ್ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ದ ಗ್ಯಾಮೆಟ್ಸ್ ಕ್ಯಾರಿಯಿಂಗ್ 23 and 23 ಕ್ರೋಮೋಸೋಮ್. ಸೊ ವೇರ್ ದ ಗ್ಯಾಮೆಟ್ಸ್ ಆರ್ ಬಿಕಮಿಂಗ್ ಹ್ಯಾಪ್ಲಾಯ್ಡ್. ಬಟ್ ಸಮಟೈಮ್ಸ್ ಡ್ಯೂ ಟು ನಾನ್ ಸಪರೇಷನ್ ಅಥವಾ ನಾನ್ ಸೆಗ್ರಿಗೇಷನ್ ಅಂತ ಹೇಳ್ತೀವಿ, ಡ್ಯೂ ಟು ನಾನ್ ಸಪರೇಷನ್ ಆರ್ ನಾನ್ ಸೆಗ್ರಿಗೇಷನ್ ಆಫ್ ಕ್ರೋಮೋಸೋಮ್ಸ್ ಡ್ಯೂರಿಂಗ್ ದ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್ ಇನ್ ಮಿಯಾಸಿಸ್, ಇನ್ಸ್ಟೆಡ್ ಆಫ್ 23 ಕ್ರೋಮೋಸೋಮ್ಸ್ ಒನ್ ಆಫ್ ದ ಗ್ಯಾಮೆಟ್ಸ್ ವಿಲ್ ರಿಸೀವ್ 24 ಕ್ರೋಮೋಸೋಮ್. ದೆನ್ ದ ಗ್ಯಾಮೆಟ್ ಕ್ಯಾರಿಯಿಂಗ್ ದ 24 ಕ್ರೋಮೋಸೋಮ್ ಇಫ್ ಇಟ್ ಈಸ್ ಫರ್ಟಿಲೈಸ್ಡ್ ಬೈ ಎ ನಾರ್ಮಲ್ ಗ್ಯಾಮೆಟ್ ಕ್ಯಾರಿಯಿಂಗ್ ದ 23 ಕ್ರೋಮೋಸೋಮ್, ದೆನ್ ವಾಟ್ ಹ್ಯಾಪನ್ಸ್, 24+23 ದಟ್ ವಿಲ್ ಬಿಕಮ್ 47. ಅಂದರೆ ಏನಕ್ಕಾಯಿತು, ಡ್ಯೂ ಟು ನಾನ್ ಸಪರೇಷನ್ ಆರ್ ನಾನ್ ಸೆಗ್ರಿಗೇಷನ್ ಆಫ್ ಕ್ರೋಮೋಸೋಮ್ಸ್ ಡ್ಯೂರಿಂಗ್ ದ ಫಾರ್ಮೇಷನ್ ಆಫ್ ಗ್ಯಾಮೆಟ್ಸ್. ಆ ನಾನ್ ಸೆಗ್ರಿಗೇಷನ್ ಏನಂತ ಹೇಳ್ತೀವಿ, ನಾನ್ ಡಿಸ್ಜಂಕ್ಷನ್ ಅಂತ ಹೇಳ್ತೀವಿ.
So that is non-disjunction, that is non-separation of chromosomes during the formation of gametes. It results in the additional extra chromosomes in the cells that causes chromosomal disorders. Munin prashan ona. Hemophilia is expressed in females due to. Hemophilia, it is one of the disorder and it is caused by a recessive gene present on X chromosome. ಈಗ ಅದು ರಿಸೆಸಿವ್ ಜೀನ್ ಅಂತ ಹೇಳ್ತಾ ಇದ್ದೀನಿ, ಅದು ಫಿಮೇಲ್ನಲ್ಲಿ ಎಕ್ಸ್ಪ್ರೆಸ್ ಆಗಬೇಕು ಅಂದರೆ, ಎ ಫಿಮೇಲ್ ಇಂಡಿವಿಜುವಲ್ ಹ್ಯಾವ್ ದ ಟೂ ಎಕ್ಸ್ ಕ್ರೋಮೋಸೋಮ್ಸ್. ಸಪೋಸ್ ಒನ್ ಆಫ್ ದ ಎಕ್ಸ್ ಕ್ರೋಮೋಸೋಮ್ ಈಸ್ ಹ್ಯಾವಿಂಗ್ ದ ಜೀನ್ ಫಾರ್ ಹಿಮೋಫಿಲಿಯಾ, ಶಿ ಈಸ್ ಓನ್ಲಿ ದ ಕ್ಯಾರಿಯರ್, ದಿಸ್ ಕ್ಯಾರೆಕ್ಟರ್ ಈಸ್ ನಾಟ್ ಎಕ್ಸ್ಪ್ರೆಸ್ಡ್. ಏನಕ್ಕೆ ಎಕ್ಸ್ಪ್ರೆಸ್ ಆಗೋದಿಲ್ಲ ಅಂತ ಹೇಳಿದ್ರೆ, ಈ ರಿಸೆಸಿವ್ ಜೀನ್ ಎಕ್ಸ್ಪ್ರೆಸ್ ಆಗಬೇಕು ಅಂತ ಹೇಳಿದ್ರೆ ಇಟ್ ಶುಡ್ ಬಿ ಇನ್ ದ ಹೋಮೋಝೈಗಸ್ ಕಂಡೀಷನ್, ಆ್ಯಂಡ್ ಸೊ ದಟ್ ಶಿ ಮಸ್ಟ್ ಹ್ಯಾವ್ ಟೂ ಜೀನ್ಸ್ ಆನ್ ಬೋತ್ ದ ಕ್ರೋಮೋಸೋಮ್ಸ್. ಅಂದರೆ ಮೊದಲನೇ ಆಪ್ಷನ್ ನೋಡಿ, ಎ ರಿಸೆಸಿವ್ ಜೀನ್ ಪ್ರೆಸೆಂಟ್ ಆನ್ ಎಕ್ಸ್ ಕ್ರೋಮೋಸೋಮ್, ಒಂದೇ ಒಂದು ರಿಸೆಸಿವ್ ಜೀನ್ ಇದ್ರೆ ಕ್ಯಾರಿಯರ್ ಆಗುತ್ತೆ. ಡಬಲ್ ರಿಸೆಸಿವ್ ಜೀನ್ಸ್ ಪ್ರೆಸೆಂಟ್ ಆನ್ ಎಕ್ಸ್ ಕ್ರೋಮೋಸೋಮ್, ಸೊ ದಿಸ್ ಈಸ್ ಕಾಲ್ಡ್ ಡಬಲ್ ರಿಸೆಸಿವ್. ದೇರ್ ಆರ್ ಬೋತ್ ದ ಎಕ್ಸ್ ಕ್ರೋಮೋಸೋಮ್ ಕ್ಯಾರಿಯಿಂಗ್ ದ ಜೀನ್ ಫಾರ್ ಹಿಮೋಫಿಲಿಯಾ, ದೆನ್ ಓನ್ಲಿ ಇಟ್ ಈಸ್ ಪಾಸಿಬಲ್ ಫಾರ್ ದ ಎಕ್ಸ್ಪ್ರೆಷನ್ ಆಫ್ ದಿಸ್ ಕ್ಯಾರೆಕ್ಟರ್ ಇನ್ ದ ಫಿಮೇಲ್ಸ್. ಮುಂದಿನ ಪ್ರಶ್ನೆ ನೋಡೋಣ. ಇನ್ ಮೈಸ್, ವೈ ಈಸ್ ದ ಡಾಮಿನೆಂಟ್ ಅಲೀಲ್ ಫಾರ್ ಯೆಲ್ಲೋ ಫರ್ and small y is the recessive allele for gray fur, since capital Y, that is the dominant allele, is lethal when homozygous. The result of cross between capital Y small y into capital Y small y. Option nodi, 3 yellow and 1 gray, 2 yellow 1 gray, 1 yellow 2 gray, 1 yellow 1 gray. ಈ ಪರ್ಟಿಕ್ಯುಲರ್ಲಿ ಈ ಟಾಪಿಕ್ಸ್ನಲ್ಲಿ ನೀವು ಆನ್ಸರ್ ಮಾಡಬೇಕಾದ್ರೆ ಕೆಲವೊಂದು ರಫ್ ವರ್ಕನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಇಲ್ಲಿ ನೋಡಿ, ಒಂದು ಎಟ್ರೋಝೈಗಸ್ ಕಂಡೀಷನ್. ದ ಕ್ಯಾಪಿಟಲ್ ವೈ, ಇಟ್ ಈಸ್ ದ ಡಾಮಿನೆಂಟ್ ಅಲೀಲ್, ದಟ್ ಈಸ್ ಫಾರ್ ದ ಯೆಲ್ಲೋ ಫರ್, ಆ್ಯಂಡ್ ದಟ್ ಈಸ್ ದ ಸ್ಮಾಲ್ ವೈ, ಇಟ್ ಈಸ್ ಫಾರ್ ದ ಗ್ರೇ ಫರ್. ವೆನ್ ದೀಸ್ ಟೂ ಪೇರೆಂಟ್ಸ್ ಆರ್ ಕ್ರಾಸ್ಡ್, ಸೊ ವಾಟ್ ವಿ ಆರ್ ಗೋಯಿಂಗ್ ಟು ಗೆಟ್? ಕ್ಯಾಪಿಟಲ್ ವೈ, ಕ್ಯಾಪಿಟಲ್ ವೈ, ಕ್ಯಾಪಿಟಲ್ ವೈ ಸ್ಮಾಲ್ ವೈ, capital Y small y, small y small y. So these are the genotype what we are getting. So ali it is just like a monohybrid cross, F2 generation alli baruvantadana. Alli ondu condition kottidara aa question alli. En condition ide nodi, since capital Y is lethal when homozygous, andre aa dominant allele homozygous condition iddaga lethal anta heli, lethal anta helidre that organism is unable to survive, adu badukodilla andre illi nodi. So this is capital Y, capital Y, it is lethal, so this organism is unable to survive. So hagadre ulkondidini enu ulidide nodi, so these two organisms, so that means that character, it is yellow character, and this is small y, so where it controls the blue color, that is the gray color. So one is, so that means the two yellow is to one gray. So andre eradu yellow fur and one character, that is the gray fur, so 2 is to 1, 2 yellow is to 1 gray, that is the answer. Gynecomastia is the symptom of chromosomal disorder in humans. Identify the chromosomal complement that causes this disorder. Nodi, gynecomastia anta direct age ond character na torustiruvanta ond question idu. ಗೈನೋಕಮ್ಯಾಸ್ಟಿಯ ಅಂತ ಹೇಳಿದ್ರೆ ದ ಎಕ್ಸ್ಪ್ರೆಷನ್ ಆಫ್ ಸಮ್ ಆಫ್ ದಿ ಫಿಮೇಲ್ ಕ್ಯಾರೆಕ್ಟರ್ಸ್ ಇನ್ ದ ಮೇಲ್ ಇಂಡಿವಿಜುವಲ್. ಅಂದರೆ ಅದನ್ನು ಎಲ್ಲಿ ಸ್ಟಡಿ ಮಾಡಿದ್ದೀರಾ? ಕ್ಲೈನಿಫಿಲ್ಟರ್ ಸಿಂಡ್ರೋಮ್ ಅಂತ ಹೇಳಿ ಅದನ್ನು ಸ್ಟಡಿ ಮಾಡಿದ್ವಿ. ಆಗಲೇ ಹೇಳ್ತಾ ಇದ್ದೆ, ಕ್ಲೈನಿಫಿಲ್ಟರ್ ಸಿಂಡ್ರೋಮ್ ದಟ್ ಈಸ್ ಡ್ಯೂ ಟು ದ 47 ಕ್ರೋಮೋಸೋಮ್ಸ್ ಅಂತ ಹೇಳಿ. 47 ಕ್ರೋಮೋಸೋಮ್ಸ್ ಅಂದರೆ ದೇರ್ ಈಸ್ ಅ ಅಡಿಷನ್ ಆಫ್ ಒನ್ ಎಕ್ಸ್ಟ್ರಾ ಕ್ರೋಮೋಸೋಮ್, ಆ್ಯಂಡ್ ಸೊ ದಟ್ ದ ಇಂಡಿವಿಜುವಲ್ ಈಸ್ ಹ್ಯಾವಿಂಗ್ ದ 47 ಕ್ರೋಮೋಸೋಮ್. ಹಾಗಾದರೆ ಇಲ್ಲಿ ಆಪ್ಷನ್ಸ್ ನೋಡ್ತಾ ಬರೋಣ. 2A ಪ್ಲಸ್ ಎಕ್ಸ್ ಓ, 2A ಪ್ಲಸ್ ಎಕ್ಸ್ ವೈ ವೈ, 2 ಆಟೋಸೋಮ್ಸ್ ಪ್ಲಸ್ ಎಕ್ಸ್ ಎಕ್ಸ್ ವೈ, 2 ಆಟೋಸೋಮ್ಸ್ ಪ್ಲಸ್ ಎಕ್ಸ್ ವೈ. ಇದರಲ್ಲಿ ಕ್ರೋಮೋಸೋಮಲ್ ಕಾಂಪ್ಲಿಮೆಂಟ್ ಫಾರ್ ಕ್ಲೈನಿಫಿಲ್ಟರ್ ಸಿಂಡ್ರೋಮ್ ಅಂದರೆ 2 ಸೆಟ್ ಆಫ್ ಆಟೋಸೋಮ್ಸ್ ಆ್ಯಂಡ್ 2 ಎಕ್ಸ್ ಆ್ಯಂಡ್ ವೈ ದಟ್ ಎಕ್ಸ್ಪ್ರೆಸಸ್ ದ ಗೈನೋಕೊಮ್ಯಾಸ್ಟಿಯಾ. ಬ್ಲೂ ಐ ಕಲರ್ ಈಸ್ ರಿಸೆಸಿವ್ ಟು ಬ್ರೌನ್ ಐ ಕಲರ್. ಎ ಬ್ರೌನ್ ಐಡ್ ಮ್ಯಾನ್ ಹೂಸ್ ಮದರ್ ವಾಸ್ ಬ್ಲೂ ಐಡ್ ಮ್ಯಾರೀಸ್ ಎ ಬ್ಲೂ ಐಡ್ ವುಮನ್, ದ ಚಿಲ್ಡ್ರನ್ ವಿಲ್ ಬಿ. ನೋಡಿ, ಇದು ಒಂದು ಇಂಟ್ರೆಸ್ಟಿಂಗ್ ಇರುವಂಥ ಒಂದು ಕ್ವೆಶನ್ ಇದು. ಎ ಬ್ರೌನ್ ಐಡ್ ಮ್ಯಾನ್, ಸೊ ಅವನಲ್ಲಿ ಬ್ರೌನ್ ಐ ಕಲರ್ ಇದೆ,
whose mother was blue-eyed, avaga enagutade, the genotype of this person is heterozygous condition agutte. Brown eye because of the dominant allele, and blue eye, it is inherited from his mother. He marries blue-eyed woman. So, that is blue eye, it is recessive, that is the double recessive. The children will be, what is the character expressed in the children? So, then if you make the cross here, you will get capital B, small b, small b, small b. So, one is brown eye, so another one is blue eye, brown and blue, this is brown. So, ee option nodi. Both blue-eyed and brown-eyed, 1:1. All are brown-eyed. All are blue-eyed. Blue-eyed and brown-eyed, 3:1. So, ee cross anna nodidaga gotagutade. One is brown and another one is the blue eye color. A human male is heterozygous for autosomal genes A and B. He is also hemizygous for hemophilic gene H. What percentage of sperms will carry ABH genes anta heli. So, these are the two autosomal genes, and otherly heterozygous condition anta ide. Heterozygous condition anta heldre capital A, small a, capital B, small b. So, heterozygous for autosomal genes A and B. He is also hemizygous for hemophilic gene H. So, that man is having two chromosomes, that is X and Y. And hemophilic genes, that is hemophilic gene present on X chromosome. It is a recessive gene locating on X chromosome. What percentage of sperms will carry ABH genes? Andre iga namige ee genotype iruvantadrinda, how many gametes will have ABH genes? ABH anta helidre, so AB X. So, because the gene for hemophilia present on X chromosome. So, idu ondu calculation madbekagutade neevu. So, what is the total number of gametes are produced? Idralli ottu eshtu gametes gulu formation agutte anta heli. Agle nimge ondu formula helta idde nanu, 2 to the power of n anta heli. N is the number of heterozygous condition. Illi heterozygous condition eshtu idu nodi. 1, 2, and consider this one also heterozygous. So, that means 2 to the power of 3. 2 to the power of 3 andre totally 8 gametes ko formation agutte, 8 different types of gametes. Aa 8 gametes alli one gamete which is formed, that is ABH gamete formation agutte. So alli percentage anta kelirudrinda, so 1 divided by 8 multiplied by 100. So idu neevu calculation madidre you will get the answer, that is 12.5%. Aneuploidy condition in man is due to non-disjunction of chromosomes that happens during. Options nodi, metaphase first of meiosis, anaphase first of meiosis, metaphase second of meiosis, anaphase second of meiosis. Agle helta idde nimige, there is an additional extra chromosome is added in some individuals, and so that they are going to get 47 chromosomes anta heli. So 47 chromosome athava additional of chromosome athava deletion of chromosome, that is the aneuploidy condition, yakagutte anta helidre non disjunction anta heli. Adu agudu yavaga eradu homologous chromosomes gulu pairing agutte yavudralli zygote nalli, anantara crossing over agutte. Crossing over admele separation of chromosomes agutte. Aa separation of chromosomes agudu yavaga anaphase nalli agutte. Aa anaphase nalli adrallo meiosis first alli, anaphase first alli chromosomes gulu homologous chromosomes gulu they are aligned on the equatorial plane in pair. They should be get separated, but due to non-separation, that is called non-disjunction. So, there will be addition of extra chromosomes that happens in the individuals, and it happens in anaphase first of meiosis. Mundin prashna nodona. A normal visioned man whose father was colorblind marries a woman whose father was also colorblind. They have their first child as a daughter. What is the chances that this child would be colorblind? Nodi idu ondu solpa calculation maduvanta question irutte, andre solpa workout madbekagutte.
a normal vision man whose father was colorblind. Nodi, normal vision man, so that is XY. A colorblind another kuda, it is also controlled by a recessive gene present on X chromosome. So, but here, a normal visioned man whose father was colorblind, upper colorblind, but this man has the normal vision, and so that X and Y is the genotype. Munde nodi, Mary is a woman whose father was also colorblind. Woman means there are two X chromosomes. ಈ ಎರಡು ಎಕ್ಸ್ ಕ್ರೋಮೊಸೋಮ್ನಲ್ಲಿ ಒನ್ ಎಕ್ಸ್ ಕ್ರೋಮೊಸೋಮ್ ಕಮ್ಸ್ ಫ್ರಮ್ ಫಾದರ್, ಅನದರ್ ಎಕ್ಸ್ ಕ್ರೋಮೊಸೋಮ್ ಕಮ್ಸ್ ಫ್ರಮ್ ಮದರ್. ಇಲ್ಲಿ ಒಂದು ಕಂಡೀಷನ್ ಏನು ಹೇಳ್ತಾ ಇದೆ ಕ್ವೆಶನ್ನಲ್ಲಿ, ಮ್ಯಾರೀಸ್ ಎ ವುಮನ್ ಹೂಸ್ ಫಾದರ್ ವಾಸ್ ಆಲ್ಸೋ ಕಲರ್ ಬ್ಲೈಂಡ್, ಸೊ ದಟ್ ಮೀನ್ಸ್ ಶಿ ರಿಸೀವ್ಸ್ ಒನ್ ಆಫ್ ದ ಅಲೀಲ್ ಫಾರ್ ಕಲರ್ ಬ್ಲೈಂಡ್ ಫ್ರಮ್ ಹರ್ ಫಾದರ್. ಮುಂದಿನ ಕ್ವೆಶನ್ ಕಂಟಿನ್ಯೂ ನೋಡಿ, ವಾಟ್ ಈಸ್ ದ ಚಾನ್ಸಸ್ ದಟ್ ದಿಸ್ ಚೈಲ್ಡ್ ವುಡ್ ಬಿ ಕಲರ್ ಬ್ಲೈಂಡ್, ಯಾವುದು ಫಿಮೇಲ್ ಚೈಲ್ಡ್ ಅಂತ ಹೇಳ್ತಾರೆ. ಫಿಮೇಲ್ ಚೈಲ್ಡ್ ಪಾಸಿಬಿಲಿಟಿ ಏನಿದೆ, ಒನ್ ಈಸ್ ಎಕ್ಸ್ ಎಕ್ಸ್ ಡ್ಯಾಶ್, ಅನದರ್ ಎಕ್ಸ್ ಎಕ್ಸ್, ಈ ಎರಡು ಫಿಮೇಲ್ ಚಿಲ್ಡ್ರನ್ ಪಾಸಿಬಿಲಿಟಿ ಇದೆ. ಈ ಫಿಮೇಲ್ ಚಿಲ್ಡ್ರನ್ನಲ್ಲಿ ದಿಸ್ ಚೈಲ್ಡ್ ಇಟ್ ಈಸ್ ಕ್ಯಾರಿಯರ್ ಬಟ್ ನಾಟ್ ಕಲರ್ ಬ್ಲೈಂಡ್, ಆ್ಯಂಡ್ ದಿಸ್ ಚೈಲ್ಡ್ ನಾರ್ಮಲ್ ವಿಷನ್ಡ್. ಬಟ್ ಕ್ವಶನ್ ಏನು ಕೇಳ್ತಾ ಇದೆ, ವಾಟ್ ಈಸ್ ದ ಚಾನ್ಸಸ್ ದಟ್ ದಿಸ್ ಚೈಲ್ಡ್ ವುಡ್ ಬಿ ಕಲರ್ ಬ್ಲೈಂಡ್, ಸೊ ನನ್ ಆಫ್ ದೇರ್ ಫಿಮೇಲ್ ಚಿಲ್ಡ್ರನ್ ಗೋಯಿಂಗ್ ಟು ಹ್ಯಾವ್ ದ ಕಲರ್ ಬ್ಲೈಂಡ್ ಕ್ಯಾರೆಕ್ಟರ್, ಸೊ ದ ಆನ್ಸರ್ ಈಸ್ ದ 0%. ವೈ ಲಿಂಕ್ಡ್ ಜೀನ್ ಎಕ್ಸ್ಪ್ರೆಸ್ ಇಟ್ಸ್ ಕ್ಯಾರೆಕ್ಟರ್. ನೋಡಿ, ವೈ ಲಿಂಕ್ಡ್ ಜೀನ್ ಯಾವಾಗ ತನ್ನ ಕ್ಯಾರೆಕ್ಟರ್ನ ಎಕ್ಸ್ಪ್ರೆಸ್ ಆಗುತ್ತೆ ಅಂತೇಳಿ. ವೈ ಲಿಂಕ್ಡ್ ಜೀನ್ ಅಂತ ಹೇಳಿದ್ರೆ ಇಟ್ ಈಸ್ ಪ್ರೆಸೆಂಟ್ ಓನ್ಲಿ ಇನ್ ಹ್ಯೂಮನ್ ಮೇಲ್, ಆ್ಯಂಡ್ ವಾಟ್ ಎವರ್ ದ ಜೀನ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ವೈ ಕ್ರೋಮೊಸೋಮ್ ಇಟ್ ಈಸ್ ಎಕ್ಸ್ಪ್ರೆಸ್ಡ್ ಓನ್ಲಿ ಇನ್ ಅಮಾಂಗ್ ದ ಮೇಲ್ಸ್, ಬಟ್ ಇಟ್ ನೆವರ್ ಗೋಯಿಂಗ್ ಟು ಎಕ್ಸ್ಪ್ರೆಸ್ ಇನ್ ಫಿಮೇಲ್, ಆ್ಯಂಡ್ ಸೊ ದಟ್ ಇಟ್ ಎಕ್ಸ್ಪ್ರೆಸ್ ಇನ್ ಮೇಲ್ ಇಂಡಿವಿಜುವಲ್ಸ್ ಆಸ್ ಹೆಮಿಝೈಗಸ್ ಕಂಡೀಷನ್. ಇದನ್ನು ಹೆಮಿಝೈಗಸ್ ಕಂಡೀಷನ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ಬೋದು ಅಂದರೆ ಹೈಪರ್ ಟ್ರೈಕಾಸಿಸ್, ದಟ್ ಈಸ್ ಡೆವಲಪ್ಮೆಂಟ್ ಆಫ್ ಇಯರ್ಸ್ ಆನ್ ದ ಪಿನ್ ಆಫ್ ದ ಇಯರ್, ದಟ್ ಈಸ್ ದ ಇಯರ್ ಪಿನ್, ಆ್ಯಂಡ್ ದಿಸ್ ಕ್ಯಾರೆಕ್ಟರ್ ಈಸ್ ಎಕ್ಸ್ಪ್ರೆಸ್ಡ್ ಓನ್ಲಿ ಅಮಾಂಗ್ ದ ಮೇಲ್ ಇಂಡಿವಿಜುವಲ್ಸ್ ಆಸ್ ದ ಜೀನ್ಸ್ ಆರ್ ಲೊಕೇಟೆಡ್ ಆನ್ ವೈ ಕ್ರೋಮೊಸೋಮ್. ದಿಸ್ ಇಸ್ ಕಾಲ್ಡ್ ಹೆಮಿಝೈಗಸ್ ಕಂಡೀಷನ್ ಅಂತ ಕರಿತೇವೆ. ಮುಂದಿನ ಪ್ರಶ್ನೆ ನೋಡೋಣ. The gene for hemophilia is located on X chromosome. Hence, it is normally impossible for. ನೋಡಿ, ನಾಲ್ಕು ಸ್ಟೇಟ್ಮೆಂಟ್ ಇದೆ, ಯಾವುದು ಪಾಸಿಬಲ್ ಇದೆ, ಯಾವುದು ಇಂಪಾಸಿಬಲ್ ಇದೆ. ಹಿಮೋಫಿಲಿಕ್ ಫಾದರ್ ಟು ಪಾಸ್ ದ ಜೀನ್ ಟು ಹೀಸ್ ಡಾಟರ್. ಈಗ ಫಾದರ್ ಈಸ್ ಹಿಮೋಫಿಲಿಕ್ ಅಂತ ಹೇಳಿದ್ರೆ ಎಕ್ಸ್ ಡ್ಯಾಶ್ ವೈ. ಸೊ ದಿಸ್ ಈಸ್ ದ ಎಕ್ಸ್ ಕ್ರೋಮೊಸೋಮ್ ಕ್ಯಾರಿಯಿಂಗ್ ದ ಜೀನ್ ಫಾರ್ ಹಿಮೋಫಿಲಿಯಾ, ಅಂಡ್ ಸೊ ದಟ್ ಹಿ ಕ್ಯಾನ್ ಟ್ರಾನ್ಸ್ಫರ್ ದಿಸ್ ಜೀನ್ ಟು ಹಿಸ್ ಡಾಟರ್. ದಟ್ ಈಸ್ ರೈಟ್. ಇಲ್ಲಿ ನಾವು ಯಾವ್ದು ನೋಡಬೇಕಾಗಿದೆ, ಇಂಪಾಸಿಬಲ್ ನೋಡಬೇಕಾಗಿದೆ. ಕ್ಯಾರಿಯರ್ ಮದರ್ ಟು ಪಾಸ್ ದ ಜೀನ್ ಟು ಹರ್ ಡಾಟರ್. ಕ್ಯಾರಿಯರ್ ಮದರ್, ಸೊ ದಿಸ್ ಈಸ್ ಕ್ಯಾರಿಯರ್ ಮದರ್. ಶಿ ಕ್ಯಾರೀಸ್ ಒನ್ ಆಫ್ ದ ಜೀನ್ ಫಾರ್ ಹಿಮೋಫಿಲಿಯಾ ಪ್ರೆಸೆಂಟ್ ಆನ್ ಒನ್ ಆಫ್ ದ ಎಕ್ಸ್ ಕ್ರೋಮೊಸೋಮ್, ಅಂಡ್ ಶಿ ಕ್ಯಾನ್ ಇನ್ಹೆರಿಟ್ ದಿಸ್ ಟ್ರೈಟ್ ಟು ಹರ್ ಡಾಟರ್. ದಿಸ್ ಇಸ್ ಆಲ್ಸೋ ಪಾಸಿಬಲ್. ಕ್ಯಾರಿಯರ್ ಮದರ್ ಟು ಪಾಸ್ ದ ಜೀನ್ ಟು ಹರ್ ಸನ್. ಒನ್ಸ್ ಅಗೇನ್, ಸೊ ದಿಸ್ ಈಸ್ ದ ಕ್ಯಾರಿಯರ್ ಮದರ್, ಆ್ಯಂಡ್ ಒನ್ ಆಫ್ ದ gene, that means one X chromosome of the mother is going to inherit to her son, and so that it is also possible where carrier mother to pass the gene to her son. This is also possible. Kone statement nodana, hemophilic father to pass the gene to his son. So father is hemophilic, see, the father is hemophilic, pass the gene to his son. X and Y chromosome nalli father always contribute Y chromosome to his son but not X chromosome, and so that he cannot inherit hemophilic gene to his son. So this is impossible. So allige, so this is the correct answer. Hemophilic father to pass the gene to his son is impossible. Webbed neck, broad chest, low mental capacity and less of female hormone is a characteristic of. ನೋಡಿ, ಇಲ್ಲಿ ಕ್ಯಾರೆಕ್ಟರ್ಸನ್ನೇ ಹೇಳಿದ್ದಾರೆ. ಕ್ರೋಮೊಸೋಮ್, ಇದು ಒಂದು ಕ್ರೋಮೊಸೋಮಲ್ ಡಿಸಾರ್ಡರ್. ಆ ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನು ನೋಡ್ತಾ ಹೋದ್ರೆ ವೆಬ್ಬಡ್ ನೆಕ್, ಬ್ರಾಡ್ ಚೆಸ್ಟು, ಲೋ ಮೆಂಟಲ್ ಕೆಪಾಸಿಟಿ ಆ್ಯಂಡ್ ಲೆಸ್ ಫಿಮೇಲ್ ಹಾರ್ಮೋನ್, ಇದು ಇರುವಂಥದ್ದು ಒಂದು ಟರ್ನರ್ಸ್ ಸಿಂಡ್ರೋಮ್ನಲ್ಲಿ. ಟರ್ನರ್ಸ್ ಸಿಂಡ್ರೋಮ್ ಅಂತ ಹೇಳಿದರೆ ದಟ್ ಈಸ್ ಟೂ ಸೆಟ್ ಆಫ್ ಆಟೋಸೋಮ್ಸ್ ಪ್ಲಸ್ ಎಕ್ಸ್ ಒ ಆರ್ ಎಕ್ಸ್ ಜೀರೋ. ಓನ್ಲಿ ಒನ್ ಎಕ್ಸ್ ಕ್ರೋಮೊಸೋಮ್ ಈಸ್ ಪ್ರೆಸೆಂಟ್, ಅನದರ್ ಸೆಕ್ಸ್ ಕ್ರೋಮೊಸೋಮ್ ಈಸ್ ಅಬ್ಸೆಂಟ್. ಇದು ಟರ್ನರ್ ಸಿಂಡ್ರೋಮ್ನ ಒಂದು ಕ್ರೋಮೊಸೋಮಲ್ ಕಾಂಪ್ಲಿಮೆಂಟ್, ಆ್ಯಂಡ್ ಸೊ ದಟ್ ಇಟ್ ಈಸ್ ಅನ್ ಅಲೋಸೋಮಲ್ ಅನ್ಯೂಪ್ಲಾಯ್ಡಿ. ಅಂದರೆ ಈ ಅನ್ಯೂಪ್ಲಾಯ್ಡಿನಲ್ಲಿ
ಒಂದು ಕ್ರೋಮೋಸೋಮ್ ನಂಬರ್ ಏನಾಗಿದೆ ಕಡಿಮೆ ಆಗಿದೆ. ಅವಾಗ ಆನ್ಸರ್ನ ನೋಡಬೇಕಾದ್ರೆ ಒಂದು ಆಲೋಸೋಮಲ್ ಹೈಪೋ ಅನ್ಯುಪ್ಲಾಯ್ಡಿ ಡಿಸಾರ್ಡರ್ ಅಂತ ಇದೆ, ಇನ್ನೊಂದು ಆಲೋಸೋಮಲ್ ಹೈಪರ್ ಅನ್ಯುಪ್ಲಾಯ್ಡಿ ಇದೆ. ಇಲ್ಲಿ ಹೈಪರ್ ಅಲ್ಲ, ಹೈಪರ್ ಅಂತ ಹೇಳಿದ್ರೆ ಒಂದು ಕ್ರೋಮೋಸೋಮ್ ಹೆಚ್ಚಿರೋದು, ಇಲ್ಲಿ ಏನಾಗಿದೆ ಒಂದು ಕ್ರೋಮೋಸೋಮ್ ಕಡಿಮೆ ಇದೆ. ಸೊ ಆಲೋಸೋಮಲ್ ಹೈಪೋ ಅನ್ಯುಪ್ಲಾಯ್ಡಿ ಇಸ್ ಆನ್ಸರ್. ಐಡೆಂಟಿಫೈ ದ ಕರೆಕ್ಟ್ ಸ್ಟೇಟ್ಮೆಂಟ್ ಆನ್ ದ ಲಿಂಕೇಜ್ ಅಂಡ್ ಕ್ರಾಸಿಂಗ್ ಓವರ್ ಎಕ್ಸ್ಪೆರಿಮೆಂಟ್ಸ್ ಕಂಡಕ್ಟೆಡ್ ಬೈ ಟಿ ಎಚ್ ಮೋರ್ಗನ್ ಆನ್ ಫ್ರೂಟ್ ಫ್ಲೈಸ್. ಕರೆಕ್ಟ್ ಸ್ಟೇಟ್ಮೆಂಟ್ ಯಾವುದು ಅಂತ ಹೇಳ್ಬಿಟ್ಟು ಇಲ್ಲಿ ಐಡೆಂಟಿಫೈ ಮಾಡಬೇಕು. ಸ್ಟೇಟ್ಮೆಂಟ್ ಮೊದಲನೇ ನೋಡೋಣ. ದ ಜೀನ್ಸ್ ವಿಚ್ ಆರ್ ಟೈಟ್ಲಿ ಲಿಂಕ್ಡ್ ಹ್ಯಾವ್ ಶೋನ್ ಮೋರ್ ರಿಕಾಂಬಿನೇಷನ್. ಆಗಲೇ ಹೇಳ್ತಾ ಇದೆ ಹೈಯರ್ ದ ಲಿಂಕೇಜ್ ಈಸ್ ಲೆಸರ್ ದ ರಿಕಾಂಬಿನೇಷನ್ ಅಂತೇಳಿ. ಇಲ್ಲಿ ಏನಾಯ್ತಾ ಇದೆ ಹೇಳ್ತಾ ಇದೆ ಟೈಟ್ಲಿ ಲಿಂಕ್ಡ್ ಜೀನ್ಸ್, ಟೈಟ್ಲಿ ಲಿಂಕ್ಡ್ ಅಂತ ಹೇಳಿದ್ರೆ ಲಿಂಕೇಜ್ ಈಸ್ ಮೋರ್, ವೆನ್ ದ ಲಿಂಕೇಜ್ ಈಸ್ ಮೋರ್ ರಿಕಾಂಬಿನೇಷನ್ ಈಸ್ ವೆರಿ ಲೆಸ್, ಬಟ್ ಇಟ್ ಸೇಸ್ ದಟ್ ಶೋಸ್ ಮೋರ್ ರಿಕಾಂಬಿನೇಷನ್, ಸೊ ಇಟ್ ಈಸ್ ದ ರಾಂಗ್ ಸ್ಟೇಟ್ಮೆಂಟ್. ಸೆಕೆಂಡ್ ಸ್ಟೇಟ್ಮೆಂಟ್ ನೋಡೋಣ. ದ ಜೀನ್ಸ್ ವಿಚ್ ಆರ್ ಲೂಸ್ಲಿ ಲಿಂಕ್ಡ್ ಹ್ಯಾವ್ ಶೋನ್ ಲೆಸ್ ರಿಕಾಂಬಿನೇಷನ್. ಸೊ ಲೂಸ್ಲಿ ಲಿಂಕ್ಡ್ ಅಂತ ಹೇಳಿದರೆ ಲಿಂಕೇಜ್ ಈಸ್ ವೆರಿ ಲೆಸ್, ವೆನ್ ದ ಲಿಂಕೇಜ್ ಈಸ್ ವೆರಿ ಲೆಸ್ ಆಕ್ಚುಲಿ ರಿಕಾಂಬಿನೇಷನ್ ಈಸ್ ಮೋರ್. ಇಲ್ಲೇನು ಹೇಳ್ತಾ ಇದೆ ಲೂಸ್ಲಿ ಲಿಂಕ್ಡ್ ಶೋನ್ ಲೆಸ್ ರಿಕಾಂಬಿನೇಷನ್, ದಿಸ್ ಸ್ಟೇಟ್ಮೆಂಟ್ ಈಸ್ ಆಲ್ಸೋ ರಾಂಗ್. ಫ್ರೀಕ್ವೆನ್ಸಿ ಆಫ್ ರಿಕಾಂಬಿನೇಷನ್ ಆಫ್ ಜೀನ್ಸ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಪರ್ಸೆಂಟೇಜ್ ಆಫ್ ಲಿಂಕೇಜ್. ಆಗಲೇ ಹೇಳ್ತಾ ಇದ್ದೆ ನಿಮಗೆ ಹೈಯರ್ ದ ಲಿಂಕೇಜ್ ಲೆಸರ್ ಇಸ್ ದ ರಿಕಾಂಬಿನೇಷನ್, ಲೆಸರ್ ದ ಲಿಂಕೇಜ್ ಹೈಯರ್ ಇಸ್ ದ ರಿಕಾಂಬಿನೇಷನ್, ಅಂಡ್ ಸೋ ದಟ್ ದ ಫ್ರೀಕ್ವೆನ್ಸಿ ಆಫ್ ರಿಕಾಂಬಿನೇಷನ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ದ ಪರ್ಸೆಂಟೇಜ್ ಆಫ್ ಲಿಂಕೇಜ್. ಸೊ ದಟ್ ಈಸ್ ದ ಕರೆಕ್ಟ್ ಆನ್ಸರ್. ಕೊನೆಯ ಸ್ಟೇಟ್ಮೆಂಟನ್ನು ಕೂಡ ನೋಡೋಣ. ಫ್ರೀಕ್ವೆನ್ಸಿ ಆಫ್ ರಿಕಾಂಬಿನೇಷನ್ ಆಫ್ ಜೀನ್ಸ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಪರ್ಸೆಂಟೇಜ್ ಆಫ್ ಲಿಂಕೇಜ್ ಅಲ್ಲ. ಸೊ ಫ್ರೀಕ್ವೆನ್ಸಿ ಆಫ್ ರಿಕಾಂಬಿನೇಷನ್ ಆಫ್ ಜೀನ್ಸ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಪರ್ಸೆಂಟೇಜ್ ಆಫ್ ಲಿಂಕೇಜ್. ದಟ್ ಈಸ್ ದ ಕರೆಕ್ಟ್ ಸ್ಟೇಟ್ಮೆಂಟ್. ಒನ್ ಆಫ್ ದ ಪೆಡಿಗ್ರಿ ಅನಾಲಿಸಿಸ್ ಆಫ್ ಎ ಫ್ಯಾಮಿಲಿ ಶೋಸ್ ದ ಫಾಲೋಯಿಂಗ್ ರಿಸಲ್ಟ್ಸ್. ರೀಡ್ ಕೇರ್ಫುಲಿ ಅಂಡ್ ಚೂಸ್ ದ ಕರೆಕ್ಟ್ ಆನ್ಸರ್. ಪೆಡಿಗ್ರಿ ಮೇಲ್ಗಡೆ ಒಂದು ಕ್ವಶನ್ ಇದೆ ನೋಡಿ. ಅಫೆಕ್ಟೆಡ್ ಇಂಡಿವಿಜುವಲ್ಸ್ ಹ್ಯಾವ್ ಅಟ್ ಲೀಸ್ಟ್ ಒನ್ ಅಫೆಕ್ಟೆಡ್ ಪೇರೆಂಟ್. ದ ಫಿನೋಟೈಪ್ ಜನರಲಿ ಅಪಿಯರ್ಸ್ ಎವ್ರಿ ಜನರೇಷನ್. ಟೂ ಅನ್ಅಫೆಕ್ಟೆಡ್ ಪೇರೆಂಟ್ಸ್ ಓನ್ಲಿ ಹ್ಯಾವ್ ಅನ್ಅಫೆಕ್ಟೆಡ್ ಆಫ್ ಸ್ಪ್ರಿಂಗ್. ಟ್ರೇಟ್ಸ್ ಡು ನಾಟ್ ಸ್ಕಿಪ್ ಜನರೇಷನ್ಸ್. ಇಷ್ಟೆಲ್ಲ ಕಂಡೀಷನ್ಸ್ಗಳು ಒಂದು ಪೆಡಿಗ್ರಿ ಅನಾಲಿಸಿಸ್ ಮಾಡಿದಾಗ ಇದೆ ಅಂತ ಹೇಳಿದರೆ ಸೊ ಅದು ಏನನ್ನು ತಿಳಿಸುತ್ತೆ. ಇಟ್ ಈಸ್ ಆನ್ ಆಟೋಸೋಮಲ್ ಡಾಮಿನೆಂಟ್ ಟ್ರೈಟ್. ಇಟ್ ಈಸ್ ಆನ್ ಅಲೋಸೋಮಲ್ ರಿಸೆಸಿವ್ ಟ್ರೈಟ್. ಇಟ್ ಈಸ್ ಆನ್ ಅಲೋಸೋಮಲ್ ಡಾಮಿನೆಂಟ್ ಟ್ರೈಟ್. ಇಟ್ ಈಸ್ ಆನ್ ಅಲೋಸೋಮಲ್ ರಿಸೆಸಿವ್ ಟ್ರೈಟ್. ಸೊ ಆಕ್ಚುಲಿ ಇಟ್ ಈಸ್ ದ ಆಟೋಸೋಮಲ್ ಡಾಮಿನೆಂಟ್ ಟ್ರೈಟ್. ಪ್ರತಿಯೊಂದು ಜನರೇಷನಲ್ಲೂ ಕೂಡ ಅದು ಎಕ್ಸ್ಪ್ರೆಸ್ ಆಗುತ್ತೆ. ಸೊ ಒಂದು ಕ್ಯಾರೆಕ್ಟರದು ಒಂದು ಇಂಡಿವಿಜುವಲ್ ಇದೆ ಅಂದರೆ ಅಮಾಂಗ್ ದ ಟೂ ಪೇರೆಂಟ್ಸ್ ಅಟ್ ಲೀಸ್ಟ್ ಒನ್ ಪೇರೆಂಟ್ ಈಸ್ ಅಫೆಕ್ಟೆಡ್ ಅಂತ ಹೇಳ್ತಾ ಇದೆ. ಆ್ಯಂಡ್ ಸೊ ದಟ್ ಇಟ್ ಈಸ್ ಎನ್ ಆಟೋಸೋಮಲ್ ಡಾಮಿನೆಂಟ್ ಕ್ಯಾರೆಕ್ಟರ್ ಆರ್ ಟ್ರೈಟ್. ಎ ಹೆರಿಡಿಟಿ ಡಿಸೀಸ್ ವಿಚ್ ಈಸ್ ನೆವರ್ ಪಾಸ್ಡ್ ಆನ್ ಫ್ರಮ್ ಫಾದರ್ ಟು ಸನ್. ಅಂದರೆ ತಂದೆಯಿಂದ ಮಗನಿಗೆ ಬರದೇ ಇರುವಂಥ ಒಂದು ಹೆರಿಡಿಟರಿ ಡಿಸೀಸ್ ಅಂದರೆ ಯಾವುದು? 21st ಕ್ರೋಮೋಸೋಮ್ ಲಿಂಕ್ಡ್ ಜೀನ್ಸ್. 21st ಅಂದರೆ ಆಟೋಸೋಮ್. ಸೊ ಆಟೋಸೋಮ್ ಅಂತ ಹೇಳಿದ್ರೆ ಫಾದರಿಂದನೂ ಕೂಡ ಇನ್ಹೆರಿಟ್ ಆಗುತ್ತೆ, ಮದರಿಂದನೂ ಕೂಡ ಇನ್ಹೆರಿಟ್ ಆಗುತ್ತೆ. ವೈ ಕ್ರೋಮೋಸೋಮಲ್ ಡಾಮಿನೆಂಟ್ ಲಿಂಕ್ಡ್ ಜೀನ್ಸ್. ಸೊ ಸಿನ್ಸ್ ಬೋತ್ ದ ಫಾದರ್ ಆ್ಯಂಡ್ ದ ಸನ್ ಬೋತ್ ವಿಲ್ ಹ್ಯಾವ್ ದ ವೈ ಕ್ರೋಮೋಸೋಮ್, ಆಲ್ವೇಸ್ ದ ವೈ ಕ್ರೋಮೋಸೋಮ್ ಈಸ್ ಇನ್ಹೆರಿಟೆಡ್ ಫ್ರಮ್ ದ ಫಾದರ್. ಅಲ್ಲಿ ಕೇಳ್ತಾ ಇರೋ ಕ್ವಶನ್ ನೆವರ್ ಪಾಸ್ಡ್ ಅಂತ ಹೇಳಿ. ಆಪ್ಷನ್ ಸಿ ನೋಡಿ. ಎಕ್ಸ್ ಕ್ರೋಮೋಸೋಮಲ್ ಲಿಂಕ್ಡ್ ಡಿಸೀಸ್. ಸಪೋಸ್ ಇಫ್ ಎನಿ ಜೀನ್ ಪ್ರೆಸೆಂಟ್ ಆನ್ ದ ಎಕ್ಸ್ ಕ್ರೋಮೋಸೋಮ್ ದಟ್ ಕಾಸಸ್ ಒನ್ ಪರ್ಟಿಕ್ಯುಲರ್ ಟ್ರೈಟ್ ಆರ್ ದ ಡಿಸೀಸ್, ಇಟ್ ಈಸ್ ನಾಟ್ ಪಾಸಿಬಲ್ ಟು ಇನ್ಹೆರಿಟೆಡ್ ಫ್ರಮ್ ಫಾದರ್ ಟು ಸನ್. ಸೊ ಎಕ್ಸ್ ಲಿಂಕ್ಡ್ ಜೀನ್ ಇನ್ಹೆರಿಟ್ ಆಗೋದಿಲ್ಲ, ಬಟ್ ಆಲ್ ವೈ ಲಿಂಕ್ಡ್ ಜೀನ್ಸ್ ಐದರ್ ಇಟ್ ಈಸ್ ದ ಡಾಮಿನೆಂಟ್ ಜೀನ್ಸ್ ಆರ್ ಇಟ್ ಈಸ್ ರಿಸೆಸಿವ್ ಜೀನ್ಸ್ ದೇ ಆರ್ ಇನ್ಹೆರಿಟೆಡ್. ಎ ಕಲರ್ ಬ್ಲೈಂಡ್ ಡಾಟರ್ ಈಸ್ ಬಾರನ್ ಟು. ನೋಡಿ, ಕಲರ್ ಬ್ಲೈಂಡ್ ಡಾಟರ್ ಅಂತ ಹೇಳಿದ್ರೆ ಒಂದು ಮಾರ್ಕ್ ಮಾಡಿಟ್ಕೊಳ್ಳಿ, ಕಲರ್ ಬ್ಲೈಂಡ್ ಡಾಟರ್ ಅಂತ ಹೇಳಿದ್ರೆ ಬೋತ್ ದ ಕ್ರೋಮೋಸೋಮ್ಸ್ ಕ್ಯಾರೀಸ್ ದ ಜೀನ್ ಫಾರ್ ಕಲರ್ ಬ್ಲೈಂಡ್. ಯಾವಾಗ ಪಾಸಿಬಿಲಿಟಿ ಇದೆ ನೋಡೋಣ. ಕಲರ್ ಬ್ಲೈಂಡ್ ಮದರ್ ಆ್ಯಂಡ್ ನಾರ್ಮಲ್ ಫಾದರ್. ಕಲರ್ ಬ್ಲೈಂಡ್ ಮದರ್, ಮದರ್ ಈಸ್ ಕಲರ್ ಬ್ಲೈಂಡ್, ನಾರ್ಮಲ್ ಫಾದರ್, ಇಲ್ಲಿ ಪಾಸಿಬಿಲಿಟಿ ಇದೆಯಾ ನೋಡಿ. ಇಲ್ಲಿ ಏನಾಗುತ್ತೆ, ಎಕ್ಸ್ ಎಕ್ಸ್ ಡ್ಯಾಶ್, ದಿಸ್ ಇಸ್ ದ ಪಾಸಿಬಿಲಿಟಿ ವೇರ್ ದ ಗರ್ಲ್ ಶಿ ಬಿಕಮ್ ಕ್ಯಾರಿಯರ್ ಬಟ್ ನಾಟ್ ದ ಕಲರ್ ಬ್ಲೈಂಡ್. ಸೆಕೆಂಡ್ ಆಪ್ಷನ್ ನೋಡೋಣ. ಕ್ಯಾರಿಯರ್ ಮದರ್ ಆ್ಯಂಡ್ ನಾರ್ಮಲ್ ಫಾದರ್. ಕ್ಯಾರಿಯರ್ ಮದರ್ ಎಕ್ಸ್ ಎಕ್ಸ್ ಡ್ಯಾಶ್ ಆ್ಯಂಡ್ ನಾರ್ಮಲ್ ಫಾದರ್ ಎಕ್ಸ್ ವೈ. ಸೊ ಹಿಯರ್ ಆಲ್ಸೋ ದೇರ್ ಇಸ್ ನೋ ಪಾಸಿಬಿಲಿಟಿ. ಕ್ಯಾರಿಯರ್ ಮದರ್ ಆ್ಯಂಡ್ ಕಲರ್ ಬ್ಲೈಂಡ್ ಫಾದರ್.
mother, she is carrier, and the father is color blind. Now there is a chance. So where this girl, child, or the female will become color blind, and so that carrier mother and color blind father, that is a possibility to express this character. If two pea plants having red, that is the dominant color flower, with unknown genotypes are crossed, 75% of the flowers are red and 25% are white. The genotypic constitution of the parents having red colored flowers will be. And the 75%, 25% anta helidre, it is actually 3:1 ratio barthe. Monohybrid cross nalli 3:1 ratio barodu nimge gotide. When the capital T small t is crossed with capital T small t, that is heterozygous condition. Illi flower character kottirudinda, instead capital T small t, you can take a capital R small r, capital R small r, so that you will get 3:1 ratio. Avaga parents enagirutte, that is heterozygous condition. So both the parents are heterozygous condition. If 75% of the offsprings show dominant character, then the parents are. ನೋಡಿ, ಇದು ಈ ಹಿಂದೆ ಡಿಸ್ಕಸ್ ಮಾಡಿದಂಥ ಕ್ವಶನ್ಗೆ ಸಂಬಂಧಪಟ್ಟಿದ್ದು. 75% ಆಫ್ ಸ್ಪ್ರಿಂಗ್ಸ್ ಡಾಮಿನೆಂಟ್ ಕ್ಯಾರೆಕ್ಟರ್ ಅಂತ ಹೇಳಿದರೆ ರೇಷಿಯೋ 3 ಬರುತ್ತೆ, ಇನ್ನೊಂದು 25% ದಟ್ ಈಸ್ ರಿಸೆಸಿವ್ ಕ್ಯಾರೆಕ್ಟರ್ ಬರುತ್ತೆ. ಅವಾಗ ಏನಾಗಿರ್ಬೇಕು, ಬೋತ್ ಆರ್ ಹೆಟ್ರೋಸೈಗಸ್ ಕಂಡೀಷನ್ ಅಂತ ಮೊದಲನೇ ಕ್ವಶನ್ ಅನ್ನು ಹೇಳಿದರೆ, ಆ ಹೆಟ್ರೋಸೈಗಸ್ ಕಂಡೀಷನ್ ಅನ್ನು ನಾವು ಹೈಬ್ರಿಡ್ಸ್ ಅಂತೇಳಿ ಕರಿತೇವೆ. ಫೈಂಡ್ ದ ಚಾನ್ಸ್ ಫ್ಯಾಕ್ಟರ್ ಟು ಗೆಟ್ ದ ಇನ್ಹೆರಿಟೆನ್ಸ್ ಆಫ್ ಹಿಮೋಫಿಲಿಯಾ ಇನ್ ಮೇಲ್ ಚೈಲ್ಡ್ ಹೂಸ್ ಫಾದರ್ ಈಸ್ ಹಿಮೋಫಿಲಿಕ್ and mother is carrier for hemophilia. ನೋಡಿ, male child ಅಲ್ಲಿ ಕೇಳ್ತಾ ಇದ್ರೆ ಫಾದರ್ ಈಸ್ ಹಿಮೋಫಿಲಿಕ್, ಸೊ ದಟ್ ಈಸ್ ಎಕ್ಸ್ ಡ್ಯಾಶ್ ವೈ. ಮದರ್ ಈಸ್ ಕ್ಯಾರಿಯರ್, ಮದರ್ ಶಿ ಕ್ಯಾರೀಸ್ ದ ಜೀನ್ ಫಾರ್ ಹಿಮೋಫಿಲಿಯಾ. ವಾಟ್ ಈಸ್ ದ ಚಾನ್ಸ್ ಫ್ಯಾಕ್ಟರ್ ಟು ಗೆಟ್ ದ ಇನ್ಹೆರಿಟೆನ್ಸ್ ಆಫ್ ಹಿಮೋಫಿಲಿಯಾ ಇನ್ ಮೇಲ್ ಚೈಲ್ಡ್? ಸೊ ಮೇಲ್ ಚೈಲ್ಡ್, ಸೊ ಎಕ್ಸ್ ವೈ ಒನ್ ಪಾಸಿಬಿಲಿಟಿ, ದೀಸ್ ಟೂ ಕ್ರೋಮೋಸೋಮ್, and another possibility is X dash Y. And look at this child. This child will become hemophilic. But look at this child. It is non-hemophilic. This is non-hemophilic and this is hemophilic. So then what is the chance factor? That is 50-50. That is 50% is the chance. Mundin question in Nona. In Drosophila, the sex is determined by. ನಾರ್ಮಲ್ ನಮಗೆ ಗೊತ್ತಿದೆ, ಡ್ರಾಸೋಫಿಲಾದಲ್ಲಿ ಸೆಕ್ಸ್ ಡಿಟರ್ಮಿನೇಷನ್ ಈಸ್ ಎಕ್ಸ್ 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 ವೈ, ವೇರ್ ಎಕ್ಸ್ ಎಕ್ಸ್ ಈಸ್ ದ ಫಿಮೇಲ್ ಅಂಡ್ ಎಕ್ಸ್ ವೈ ಈಸ್ ದ ಮೇಲ್. ಬಟ್ ಆಪ್ಷನ್ಸ್ಗಳು ನೋಡೋಣ. ದ ರೇಷಿಯೋ ಆಫ್ ಪೇರ್ಸ್ ಆಫ್ ಎಕ್ಸ್ ಕ್ರೋಮೋಸೋಮ್ಸ್ ಟು ದ ಪೇರ್ಸ್ ಆಫ್ ಆಟೋಸೋಮ್ಸ್. ಸೆಕೆಂಡ್ ಆಪ್ಷನ್, ಎಕ್ಸ್ ಅಂಡ್ ವೈ ಕ್ರೋಮೋಸೋಮ್ಸ್. ಆಪ್ಷನ್ ಸಿ, ದ ರೇಷಿಯೋ ಆಫ್ ನಂಬರ್ ಆಫ್ ಎಕ್ಸ್ ಕ್ರೋಮೋಸೋಮ್ಸ್ ಟು ದ ಸೆಟ್ ಆಫ್ ಆಟೋಸೋಮ್ಸ್. ಆಪ್ಷನ್ ಫೋರ್, ವೆದರ್ ದ ಎಗ್ ಈಸ್ ಫರ್ಟಿಲೈಸ್ಡ್ ಆರ್ ಡೆವಲಪ್ಸ್ ಪಾರ್ಥೆನೋಜೆನೆಟಿಕಲಿ. ನೋಡಿ, ಈ ಡ್ರಾಸೋಫಿಲಾ ಫ್ಲೈನಲ್ಲಿ ದರ್ ಈಸ್ ಅ ಒನ್ ಮೋರ್ ಕೈಂಡ್ ಆಫ್ ಸೆಕ್ಸ್ ಡಿಟರ್ಮಿನೇಷನ್, ದಟ್ ಈಸ್ ದ ನಂಬರ್ ಆಫ್ ಎಕ್ಸ್ ಕ್ರೋಮೋಸೋಮ್ ಟು ದ ಸೆಟ್ ಆಫ್ ಆಟೋಸೋಮ್ಸ್. ಸೊ ವೆನ್ ದ ರೇಷಿಯೋ ಈಸ್ 0.5, ದೆನ್ ದ ಇಂಡಿವಿಜುವಲ್ಸ್ ವಿಲ್ ಬಿಕಮ್ ಇನ್ ಟು ಮೇಲ್. ವೆನ್ ದ ರೇಷಿಯೋ ಈಸ್ ಬಿಕಮ್ ಯುನೋ 1.0, ದೆನ್ ದ ಇಂಡಿವಿಜುವಲ್ಸ್ ವಿಲ್ ಬಿಕಮ್ ಇನ್ ಟು ದ ಫಿಮೇಲ್. ಸೊ ಒಂದು ಎಕ್ಸಾಂಪಲ್ ನೋಡೋಣ. ಸೊ ಎ ಡ್ರಾಸೋಫಿಲಾ ಫ್ಲೈ, ಇಟ್ ಈಸ್ ಹ್ಯಾವಿಂಗ್ ಟೂ ಸೆಟ್ ಆಫ್ ಆಟೋಸೋಮ್ಸ್ ಅಂಡ್ ಎಕ್ಸ್ ಅಂಡ್ ಎಕ್ಸ್. ಸೊ ನಂಬರ್ ಆಫ್ ಎಕ್ಸ್ ಕ್ರೋಮೋಸೋಮ್ಸ್ ಟೂ, ಸೆಟ್ ಆಫ್ ಆಟೋಸೋಮ್ಸ್ ಟೂ ಈಸ್ ಈಕ್ವಲ್ ಟು 1, ದೆನ್ ಇಟ್ ವಿಲ್ ಬಿಕಮ್ ಇನ್ ಟು ಫಿಮೇಲ್. ವೆನ್ ದ ಟೂ ಸೆಟ್ ಆಫ್ ಆಟೋಸೋಮ್ಸ್ ಅಂಡ್ ಎಕ್ಸ್ ಅಂಡ್ ವೈ, ನಂಬರ್ ಆಫ್ ಎಕ್ಸ್ ಕ್ರೋಮೋಸೋಮ್ ದಟ್ ಈಸ್ 1, ಸೆಟ್ ಆಫ್ ಆಟೋಸೋಮ್ಸ್ ಟೂ ದಟ್ ಈಸ್ 0.5, ದೆನ್ ದಿಸ್ fly will become into male. Adhe riti, suppose if the ratio becomes less than 0.5, that will become set to super male. If the ratio becomes more than 1, that will become set to the super female. If the ratio lies between 0.1 and 2, 0.5 and 1.0, then it will become intersex. So this is another pattern of sex determination in Drosophila fly, that is the number of the ratio of number of X chromosomes to the set of ಆಟೋಸೋಮ್ಸ್. ಮುಂದಿನ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಇನ್ ಗಾರ್ಡನ್ ಪೀ, ರೌಂಡ್ ಶೇಪ್ ಸೀಡ್ ಈಸ್ ಡಾಮಿನೆಂಟ್ ಓವರ್ ರಿಂಕಲ್ ಶೇಪ್. ಎ ಪೀ ಪ್ಲಾಂಟ್ ಎಟ್ರೋಸೈಗಸ್ ಫಾರ್ ರೌಂಡ್ ಶೇಪ್,
of seed is shelved and 1600 seeds produced during the cross subsequently germinated. How many seedlings would have the parental phenotype? So, you know, heterozygous round shape. Heterozygous in the sense that is capital or smaller. That is self-cross. So, that is heterozygous condition. So, we are getting the homozygous round and two are heterozygous round and one more is recessive. Idana ratio martivi now idana 3:1 ratio anta heltivi, 3 round and 1 wrinkle anta heli. So total number of seeds produced 1600 seeds. So what are the possible genotypes? There are 4 possible genotypes. 1600 divided by 4, so that is 400. Ah, 400 nalli, how many seedlings would have the parental phenotype? Parental phenotype anta helidre, that is the round color, sorry, the round shape. So, in this progeny, the number of the parental progenies, that means the parental characters, that is 3. 400 multiplied by 3. So, that gives 1200. So, 1200, that is the answer. Let's look into another question. In case of ABO blood grouping system in humans, the total number of phenotype and genotype are respectively. Nodi ABO system anta helidre adalle nalaku tara blood groups anna naavu study madidivi. That is blood group A, B, AB and O. So these are the 4 phenotypic blood groups. Hage genotypes antanu kuda question alli kelta ide. So, for example, A blood group, it is controlled by the homozygous alleles IA, IA and also the heterozygous condition IA, small I. So, there are 2 genotypes for A blood group. Adhe riti, B blood group nallinu kuda nodudu adre, IB, IB, that is homozygous B blood group and one more is IB and small I, this is heterozygous condition, there are 2 genotypes. And if you look into the genotypes for the AB blood group, IA and IB, modle helta idini nimge codominance anta helibittu. So IA and IB both are together, they are going to produce both antigens A and B, that blood group become AB and it has only one genotype. And O blood group, where the antigens are absent and so that it is controlled by small I, small I. And if you go through 1, 2, 3, 4, 5, 6. So, totally there are 6 genotypes and phenotypes there are 4. So, phenotypes are 4 and genotype that is 6. Munni prashnona, the cross between a red fruit bearing tomato plant with yellow fruit bearing plant yielded 173 plants. Out of these, 84 produced red fruits while 89 produced yellow fruits. The genotype of the parents is most likely to be. Nodi alli baruvanta progenies galalli 84 plants producing the red fruits, 89 plants producing the yellow fruits. Andre almost equal ratio nalli hatradalli nearby 84 and 89, there is no much difference between these 2 character. Andre avaga enagutte namage ratio 1:1 anta heli thagolona. That is red fruit to yellow fruit ratio 1:1. 1:1 ratio, new sakasari practice madirthira, adu test cross nalli barutte antheli. Test cross andre, it is the cross made between F1 hybrid with a double recessive parent anta. Kottiruvanta genotype galanna nodiri, aa genotypes nalli ondu heterozygous condition irbeku, that is capital R small r, that is the F1 hybrid agutte. Inna ondu double recessive parent anta helidre, small r small r, and ee eradu parents galanna cross madadaga namage 1:1 ratio barutte, that is 84 plants producing the red fruits and 89 plants producing yellow fruits. Inondu prashne nodona, if the blood group of the parents is O positive, then the probable blood group of the child would be. Nodi illi eradu parents nu kuda O positive anta helta ide, probable blood group of the child would be. O positive anta helidre positive, it is because of the Rh factor. So that is Rh positive, that is the Rh factors are present, then the blood group is said to be O positive anta heltivi. Alli homozygous athava heterozygous anta yavade condition helilla, avaga navu en madabodu, one is Rh positive, inondo Rh negative, ee riti heterozygous condition anta tagolabodu.
heterozygous condition, this is one parent. And another parent also, that is, one is Rh positive and Rh negative. That is heterozygous condition, Rh positive and Rh negative. Illi possibility of getting O blood group in their child. Suppose if this allele fertilize with any one of this allele, then the child will become Rh positive only. Suppose if these two alleles are fertilized, that means the gametes carrying these alleles are fertilized. So that is Rh negative. So possibility, both positive blood as well as negative blood, both are the possibilities in this child. Dear students, we shall discuss another topic of your second year POC, that is molecular basis of inheritance. ನೋಡಿ ಚಿತ್ರ ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಮನುಷ್ಯ ಇದೆ, ಆ ಮನುಷ್ಯನ ಸುತ್ತನೂ ಕೂಡ ಒಂದು ಡಿ ಎನ್ ಎ ಸುತ್ತ ಹಾಕ್ಕೊಂಡಿದೆ. ಸೊ ದಟ್ ಮೀನ್ಸ್ ನಾಟ್ ಓನ್ಲಿ ದ ಹ್ಯೂಮನ್ ಬೀಯಿಂಗ್ಸ್, ಇನ್ ಎನಿ ಆರ್ಗ್ಯಾನಿಸಮ್ಸ್ ಡಿ ಎನ್ ಎ ವಿಚ್ ಈಸ್ ಸೋ ಕಾಲ್ಡ್ ಎ ಮಾಸ್ಟರ್ ಮಾಲಿಕ್ಯೂಲ್ ವಿಚ್ ಕಂಟ್ರೋಲ್ಸ್ ಆಲ್ ಕೈಂಡ್ಸ್ ಆಫ್ ಹೆರಿಡಿಟರಿ ಕ್ಯಾರೆಕ್ಟರ್ಸ್. ಹಾಗೆ ಇಲ್ಲೊಂದು ಹೆಲಿಕಲ್ ಸ್ಟ್ರಕ್ಚರ್ನ ನೋಡ್ತಾ ಇದ್ದೀರಾ, ದಟ್ ಈಸ್ ಡಿ ಎನ್ ಎ ಸ್ಟ್ರಕ್ಚರ್, ಡಬಲ್ ಹೆಲಿಕಲ್ ಮಾಡೆಲ್ proposed by these two great biologists, scientists, Watson and Crick. ಹಾಗೆ ಈ ಡಯಾಗ್ರಾಮ್ನಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಯಾಲಜಿ ಅಂತ ಇದೆ, ಇಲ್ಲಿ ಫಿಸಿಕ್ಸ್ ಅಂತ ಇದೆ, ಇಲ್ಲಿ ಎಥಿಕ್ಸ್ ಅಂತ ಇದೆ, ಇನ್ಫಾರ್ಮೆಟಿಕ್ಸ್ ಇದೆ, ಎಂಜಿನಿಯರಿಂಗ್ ಅಂತ ಇದೆ, ಕೆಮಿಸ್ಟ್ರಿ ಇದೆ. ಸೊ ದಟ್ ಮೀನ್ಸ್ ದಿಸ್ ಈಸ್ ದ ಡಿ ಎನ್ ಎ ಆರ್ ದ ಟೋಟಲ್ ಮಾಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್. ದೇರ್ ಇಸ್ ಎ ಕಾಂಟ್ರಿಬ್ಯೂಷನ್ ಬೈ ಸೋ ಮೆನಿ ಸೈಂಟಿಸ್ಟ್. They are maybe from the field of chemistry or even field of the physics also. And also lot of informations have been stored, that is in the informatics and also the engineering, for example genetic engineering athwa DNA fingerprinting technology anta yen odidivala, so it is also concerned with the engineering. And illi innondo term ide ethics antheli, there are lot of the ethical issues behind there are so many aspects of molecular basis of inheritance. ee ಟಾಪಿಕ್ ನಲ್ಲಿ ನೀವೇನೇನು ಸ್ಟಡಿ ಮಾಡಿದ್ದೀರ ಅಂತೇಳಿ ಒಂದ್ಸರಿ ಗ್ಲಾನ್ಸ್ ಮಾಡ್ಕೊಳ್ಳೋಣ. ಹಾಗೇನೆ ಒಂದು ಯು ಸ್ಟಡಿಡ್ ಅಬೌಟ್ ದ ನ್ಯೂಕ್ಲಿಕ್ ಆಸಿಡ್ಸ್ ಲೈಕ್ ಡಿ ಎನ್ ಎ ಅಂಡ್ ಆರ್ ಎನ್ ಎ ಅಂಡ್ ಸರ್ಚ್ ಫಾರ್ ದ ಜೆನೆಟಿಕ್ ಮೆಟೀರಿಯಲ್, ವೆದರ್ ಇಟ್ ಈಸ್ ದ ಡಿ ಎನ್ ಎ ಇಸ್ ದ ಜೆನೆಟಿಕ್ ಮೆಟೀರಿಯಲ್ ಆರ್ ದ ಆರ್ ಎನ್ ಎ ಇಸ್ ದ ಜೆನೆಟಿಕ್ ಮೆಟೀರಿಯಲ್, ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ಜೆನೆಟಿಕ್ ಮೆಟೀರಿಯಲ್ ಅಂತ ಸ್ಟಡಿ ಮಾಡಿದ್ದೀರಾ. ಆನಂತರ ಡಿ ಎನ್ ಎ ರೆಪ್ಲಿಕೇಶನ್ ಅಂತ ನೋಡಿದ್ದೀರಾ, ಜೆನೆಟಿಕ್ ಕೋಡ್, ಟ್ರಾನ್ಸ್ಕ್ರಿಪ್ಷನ್, ಟ್ರಾನ್ಸ್ಲೇಷನ್, ಲ್ಯಾಕ್ ಒಪೆರಾನ್ ಕಾನ್ಸೆಪ್ಟ್, ಹ್ಯೂಮನ್ ಜಿನೋಮ್ ಪ್ರಾಜೆಕ್ಟ್, ಡಿ ಎನ್ ಎ ಫಿಂಗರ್ ಪ್ರಿಂಟಿಂಗ್, ಈ ರೀತಿ ಬೇರೆ ಬೇರೆ ಸಬ್ ಟಾಪಿಕ್ಸ್ಗಳನ್ನು ಇದರಲ್ಲಿ ನೀವು ಸ್ಟಡಿ ಮಾಡಿದ್ದೀರಾ. ಒಂದು ನ್ಯೂಕ್ಲಿಕ್ ಆಸಿಡ್ಸ್ನಲ್ಲಿ ನೀವು ಸ್ಟಡಿ ಮಾಡಿರುವಂಥದ್ದು ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ಆರ್ ದ ಟೂ ನ್ಯೂಕ್ಲಿಕ್ ಆಸಿಡ್ಸ್. ಆ್ಯಂಡ್ ಬೋತ್ ದ ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ದೇ ಆರ್ ಕಂಪೋಸ್ಡ್ ಆಫ್ ತ್ರೀ ಕಾಂಪೋನೆಂಟ್ಸ್ ನೀವು ಸ್ಟಡಿ ಮಾಡಿದ್ದೀರಾ. ಒಂದು ಪೆಂಟೋ ಶುಗರ್, ಇನ್ನು ಒಂದು ನೈಟ್ರೋಜನ್ ಬೇಸ್, ಆ್ಯಂಡ್ ಒನ್ ಮೋರ್ ಈಸ್ ದ ಫಾಸ್ಫೇಟ್ ಗ್ರೂಪ್. ಬಟ್ ದ ಟೈಪ್ ಆಫ್ ದ ಪೆಂಟೋ ಶುಗರ್ ಇನ್ ಕೇಸ್ ಆಫ್ ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ನಿಮಗೆ ಗೊತ್ತಿದೆ. ಡಿ ಎನ್ ಎನಲ್ಲಿ ಡಿಆಕ್ಸಿ ರೈಬೋಸ್ ಶುಗರ್ ಅಂತ ಹೇಳ್ತೀರಾ, ಆರ್ ಎನ್ ಎನಲ್ಲಿ ರೈಬೋಸ್ ಶುಗರ್ ಅಂತ ಹೇಳಿ ಕರಿತೀರ. ನೈಟ್ರೋಜನ್ ಬೇಸಸ್ನಲ್ಲಿ ಪ್ಯೂರಿನ್ಸ್ ಆ್ಯಂಡ್ ಪಿರಿಮಿಡಿನ್ಸ್, ಅಡಿನೈನ್ ಆ್ಯಂಡ್ ಗಾನೈನ್ ಆರ್ ದ ಪ್ಯೂರಿನ್ಸ್ ಇನ್ ಡಿ ಎನ್ ಎ, ಆ್ಯಂಡ್ ಥೈಮೈನ್ ಆ್ಯಂಡ್ ಸೈಟೋಸೈನ್ ಆರ್ ದ ಪಿರಿಮಿಡಿನ್ಸ್. ವೆರಾಸ್ ಇನ್ ಕೇಸ್ ಆಫ್ ಆರ್ ಎನ್ ಎ, ಅಡಿನೈನ್ ಆ್ಯಂಡ್ ಗಾನೈನ್ ಆರ್ ದ ಟೂ ಪ್ಯೂರಿನ್ಸ್, ಯುರಾಸಿಲ್ ಆ್ಯಂಡ್ ಸೈಟೋಸೈನ್ ಆರ್ ದ ಪಿರಿಮಿಡಿನ್ಸ್, ಆ್ಯಂಡ್ ಒನ್ ಮೋರ್ ಈಸ್ ದ ಫಾಸ್ಫೇಟ್ ಗ್ರೂಪ್. ಸೊ ಈ ಸ್ಟ್ರಕ್ಚರನ್ನು ನೀವು ಚೆನ್ನಾಗಿ ಸ್ಟಡಿ ಮಾಡಿದ್ದೀರಾ, ಸ್ಟ್ರಕ್ಚರ್ ಆಫ್ ಡಿ ಎನ್ ಎ ಮತ್ತು ಆರ್ ಎನ್ ಎ ಬಗ್ಗೆ. ಆಮೇಲೆ ಸರ್ಚ್ ಫಾರ್ ದ ಜೆನೆಟಿಕ್ ಮೆಟೀರಿಯಲ್, ಒಂದು ಜೆನೆಟಿಕ್ ಮೆಟೀರಿಯಲ್ ಅಂದರೆ ಆ ಜೆನೆಟಿಕ್ ಮೆಟೀರಿಯಲ್ನಲ್ಲಿ ಪ್ರಾಪರ್ಟೀಸ್ಗಳು ಏನೇನಿರಬೇಕು ಅಂತ ಹೇಳಿಬಿಟ್ಟು, ಒಂದು ಇಟ್ ಶುಡ್ ಪ್ರೊಡ್ಯೂಸ್ ಇಟ್ಸ್ ರೆಪ್ಲಿಕಾ, ಅಂದರೆ ಅದು ರೆಪ್ಲಿಕೇಶನ್ ಆಗುವಂಥ ಕೆಪಾಸಿಟಿ ಇರಬೇಕು. ಆ್ಯಂಡ್ ಕೆಮಿಕಲಿ ಆ್ಯಂಡ್ ಸ್ಟ್ರಕ್ಚರಲಿ ಇಟ್ ಶುಡ್ ಬಿ ವೆರಿ ಸ್ಟೇಬಲ್, ಆ್ಯಂಡ್ ಇಟ್ ಶೋಸ್ ಎ ಗ್ರ್ಯಾಜುವಲ್ ಚೇಂಜಸ್ ವಿಚ್ ಈಸ್ ಸೋ ಕಾಲ್ಡ್ ಮ್ಯೂಟೇಷನ್ ಆಗುವಂಥ ಕ್ಯಾರೆಕ್ಟರ್ಸ್ ಇರಬೇಕು. ಆ್ಯಂಡ್ ಇಟ್ ಶುಡ್ ಎಕ್ಸ್ಪ್ರೆಸ್ ದ ಮೆಂಡೇಲಿಯನ್ ಕ್ಯಾರೆಕ್ಟರ್ಸ್, ಆ್ಯಂಡ್ ಪ್ರೋಟೀನ್ ಡಸ್ ನಾಟ್ ಫುಲ್ಫಿಲ್. ನೋಡಿ, ಇದಿಷ್ಟು ಕ್ಯಾರೆಕ್ಟರ್ಸ್ಗಳನ್ನು ನೋಡಿದಾಗ ಪ್ರೋಟೀನ್ನಲ್ಲಿ ಈ ಕ್ಯಾರೆಕ್ಟರ್ಸ್ಗಳು ಇರೋದಿಲ್ಲ, ಬಟ್ ದೀಸ್ ಕ್ಯಾರೆಕ್ಟರ್ಸ್ ಆರ್ ಪ್ರೆಸೆಂಟ್ ಓನ್ಲಿ ಇನ್ ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ಫುಲ್ಫಿಲ್ ದೀಸ್ ಕ್ಯಾರೆಕ್ಟರ್. ಸೊ ವೆನ್ ದ ಡಿ ಎನ್ ಎ ಆ್ಯಂಡ್ ಆರ್ ಎನ್ ಎ ಆರ್ ಫುಲ್ಫಿಲಿಂಗ್ ದೀಸ್ ಕ್ಯಾರೆಕ್ಟರ್ ಆ್ಯಂಡ್ ವಿಚ್ ಈಸ್ ದ ಬೆಸ್ಟ್ ಜೆನೆಟಿಕ್ ಮೆಟೀರಿಯಲ್ ಅನ್ನೋದಾದರೆ, ಸೊ ಡಿ ಎನ್ ಎ ಈಸ್ ಸೆಟ್ ಟು ಬಿ ಎ ಬೆಸ್ಟ್ ಜೆನೆಟಿಕ್ ಮೆಟೀರಿಯಲ್. ಹಾಗೆಯೇ ನೀವು ಕಲ್ತ್ಕೊಂಡಿದ್ದೀರಾ ವಿಚ್ ಈಸ್ ದ ಫಸ್ಟ್ ಜೆನೆಟಿಕ್ ಮೆಟೀರಿಯಲ್ ಅಂತೇಳಿ, ದ ಫಸ್ಟ್ ಜೆನೆಟಿಕ್ ಮೆಟೀರಿಯಲ್ ಈಸ್ ದ ಆರ್ ಎನ್ ಎ. ಸೊ ದೀಸ್ ಆರ್ ದ ಪ್ರಾಪರ್ಟೀಸ್ ಆಫ್ ದ ಜೆನೆಟಿಕ್ ಮೆಟೀರಿಯಲ್.
ಆನಂತರ ಈ ಜೆನೆಟಿಕ್ ಮೆಟೀರಿಯಲ್ ಡಿಎನ್ಎ ಅಂತೇಳಿ ಕಂಡುಹಿಡಿಯಲಿಕ್ಕೋಸ್ಕರ ಸಾಕಷ್ಟು ಸೈಂಟಿಸ್ಟ್ಗಳು ಎಕ್ಸ್ಪೆರಿಮೆಂಟ್ಸ್ಗಳನ್ನು ಕಂಡಕ್ಟ್ ಮಾಡಿದರು. ಅದರಲ್ಲಿ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ಎಕ್ಸ್ಪೆರಿಮೆಂಟ್ಸ್. ಅದನ್ನು ಗ್ರಿಫಿತ್ ಎಕ್ಸ್ಪೆರಿಮೆಂಟ್ಸ್ ಅಥವಾ ಟ್ರಾನ್ಸ್ಫಾರ್ಮಿಂಗ್ ಎಕ್ಸ್ಪೆರಿಮೆಂಟ್ಸ್ ಅಥವಾ ಪ್ರಿನ್ಸಿಪಲ್ಸ್ ಅಂತ ಹೇಳಿ ಕರಿತೀವಿ. ಆ್ಯಂಡ್ ನಿಮಗೆ ಗೊತ್ತಿದೆ, ಇದನ್ನು ಸ್ಟಡಿ ಮಾಡಿದ್ದು ಬೈ ಟೇಕಿಂಗ್ ದ ಬ್ಯಾಕ್ಟೀರಿಯಾ ಡಿಪ್ಲೋಕಾಕಸ್ ನ್ಯೂಮೋನಿ ಅಥವಾ ಸ್ಟ್ರೆಪ್ಟೋಕಾಕಸ್ ನ್ಯೂಮೋನಿ ಅಂತ ಹೇಳ್ತೀವಿ, ವಿಚ್ ಕಾಸಸ್ ನ್ಯೂಮೋನಿಯಾ ಡಿಸೀಸ್. ಆ್ಯಂಡ್ ಅದರಲ್ಲಿ ಎರಡು ಆರ್ ಸ್ಟ್ರೈನ್ ಆ್ಯಂಡ್ ಎಸ್ ಸ್ಟ್ರೈನ್, ರಫ್ ಬ್ಯಾಕ್ಟೀರಿಯಾ ಆ್ಯಂಡ್ ಸ್ಮೂತ್ ಬ್ಯಾಕ್ಟೀರಿಯಾ. ವೆನ್ ದ ರಫ್ ಬ್ಯಾಕ್ಟೀರಿಯಾ ಇಟ್ ಈಸ್ ಎ ವಿರುಲೆಂಟ್ ಆ್ಯಂಡ್ ಸ್ಮೂತ್ ಬ್ಯಾಕ್ಟೀರಿಯಾ ಇಟ್ ಈಸ್ ವಿರುಲೆಂಟ್. ವೆನ್ ದ ರಫ್ ಬ್ಯಾಕ್ಟೀರಿಯಾ ದಟ್ ಈಸ್ ಎ ವಿರುಲೆಂಟ್ ಇಟ್ ಈಸ್ ಇಂಜೆಕ್ಟೆಡ್ ಟು ಎ ಮೈಸ್ ಆ್ಯಂಡ್ ದಟ್ ಮೌಸ್ ಇಟ್ ಲೀವ್ಸ್. ವೆನ್ ದ ಸ್ಮೂತ್ ಬ್ಯಾಕ್ಟೀರಿಯಾ, ನೋಡಿ ಇಲ್ಲಿ ಇನ್ನೊಂದು ಡಯಾಗ್ರಾಮ್, ದಿ ಸ್ಮೂತ್ ಬ್ಯಾಕ್ಟೀರಿಯಾ ವೆನ್ ಇಟ್ ಈಸ್ ಇಂಜೆಕ್ಟೆಡ್ ಟು ಎ ಲೈವ್ ಮೌಸ್, ಸೊ ವೇರ್ ದ ಮೌಸ್ ಡೈಸ್ ಬಿಕಾಸ್ ದ ಸ್ಮೂತ್ ಬ್ಯಾಕ್ಟೀರಿಯಾ ಇಟ್ ಈಸ್ ವಿರುಲೆಂಟ್ ಇಟ್ ಕಾಸಸ್ ಯುನೋ ನ್ಯೂಮೋನಿಯಾ. ಆ್ಯಂಡ್ ಅನದರ್ ಒನ್, ವೆನ್ ದ ಹೀಟ್ ಕಿಲ್ಡ್ ಸ್ಮೂತ್ ಬ್ಯಾಕ್ಟೀರಿಯಾ ಇಂಜೆಕ್ಟೆಡ್ ಟು ದ ಮೈಸ್ ಇಟ್ ಲೀವ್ಸ್, ಸೊ ವೇರ್ ದಟ್ ಬ್ಯಾಕ್ಟೀರಿಯಾ ಇಟ್ಸ್ ಕಿಲ್ಡ್ ವೆನ್ ಇಟ್ ಈಸ್ ಇಂಜೆಕ್ಟೆಡ್ ಟು ದ ಮೈಸ್ ಇಟ್ ಲೀವ್ಸ್. ವೆನ್ ಇನ್ ದ ಲಾಸ್ಟ್ ಡಯಾಗ್ರಾಮ್ ನೋಡಿ, ವೆನ್ ದ ಹೀಟ್ ಕಿಲ್ಡ್ ಎಸ್ ಸ್ಟ್ರೈನ್ ಮಿಕ್ಸ್ಡ್ ವಿತ್ ಆರ್ ಸ್ಟ್ರೈನ್ ದೆನ್ ಇಂಜೆಕ್ಟೆಡ್ ಟು ಎ ಮೌಸ್, ವಾಟ್ ಹ್ಯಾಪನ್ಸ್, ದ ಮೌಸ್ ಡೈಸ್. ಸೊ ದೆನ್ ಸಮ್ ಮೆಟೀರಿಯಲ್, ಸಮ್ ಜೆನೆಟಿಕ್ ಮೆಟೀರಿಯಲ್ ಫ್ರಮ್ ದ ಹೀಟ್ ಕಿಲ್ಡ್ ಎಸ್ ಟೈಪ್ ಆಫ್ ಬ್ಯಾಕ್ಟೀರಿಯಾ ವೆನ್ ಇಟ್ ಈಸ್ ಮಿಕ್ಸ್ಡ್ ವಿತ್ ದ ಆರ್ ಟೈಪ್ ಆಫ್ ಬ್ಯಾಕ್ಟೀರಿಯಾ, ಆರ್ ಟೈಪ್ ಆಫ್ ಬ್ಯಾಕ್ಟೀರಿಯಾ ಟ್ರಾನ್ಸ್ಫಾರ್ಮ್ಡ್ ಇಂಟು ಎಸ್ ಟೈಪ್, ವೇರ್ ದ ಎ ವಿರುಲೆಂಟ್ ಬ್ಯಾಕ್ಟೀರಿಯಾ ಡೆವಲಪ್ಸ್ ಇಂಟು ಎ ವಿರುಲೆಂಟ್ ಬ್ಯಾಕ್ಟೀರಿಯಾ ವೆನ್ ಇಟ್ ಈಸ್ ಇಂಜೆಕ್ಟೆಡ್ ಟು ದ ಮೈಸ್, ಸೊ ವೇರ್ ಇಟ್ ಡೈಸ್. ಸೊ ಇಟ್ ಎಕ್ಸ್ಪ್ಲೈನ್ಸ್ ದ ಟ್ರಾನ್ಸ್ಫಾರ್ಮೇಶನ್ ಪ್ರಿನ್ಸಿಪಲ್ಸ್ ಆಫ್ ಗ್ರಿಫಿತ್. ಹಾಗೆ ಬಯೋಕೆಮಿಕಲ್ ಕ್ಯಾರೆಕ್ಟರೈಸೇಷನ್, ಅದನ್ನು ಇನ್ನು ಬಯೋಕೆಮಿಕಲ್ ಎಕ್ಸ್ಪೆರಿಮೆಂಟ್ಸ್ ಅನ್ನು ಮಾಡಿಬಿಟ್ಟು ಅದನ್ನು ಪ್ರೂವ್ ಮಾಡ್ತಾರೆ ವಿಚ್ ಒನ್ ಈಸ್ ದ ಎಕ್ಸಾಕ್ಟ್ಲಿ ದ ಜೆನೆಟಿಕ್ ಮೆಟೀರಿಯಲ್ ಅಂತ ಹೇಳ್ಬಿಟ್ಟು ಬೈ ದ ತ್ರೀ ಸೈಂಟಿಸ್ಟ್ ಲೈಕ್ ಅವೆರಿ ಮೆಕ್ಲೈಡ್ ಅಂಡ್ ಮೆಕಾರ್ಥಿ ಅಂತ ಹೇಳಿ. ಆ ಮೊದಲನೇ ಸ್ಟೇಟ್ಮೆಂಟ್ ನೋಡಿ, ವೆನ್ ದ ಹೀಟ್ ಕಿಲ್ಡ್ ಎಸ್ ಸ್ಟ್ರೈನ್ ಈಸ್ ಮಿಕ್ಸ್ಡ್ ವಿತ್ ದ ಎನ್ಝೈಮ್ ಪ್ರೋಟಿಯೇಸ್ ಅಂಡ್ ದೆನ್ ಇಟ್ ಈಸ್ ಮಿಕ್ಸ್ಡ್ ವಿತ್ ದ ಲೈವ್ ಆರ್ ಸ್ಟ್ರೈನ್ ಅಂಡ್ ಇಂಜೆಕ್ಟೆಡ್ ಟು ದ ಮೌಸ್ ಅಂಡ್ ಇಟ್ ಕಾಸಸ್ ದ ಟ್ರಾನ್ಸ್ಫಾರ್ಮೇಶನ್. ಸೊ ಪ್ರೋಟೀಸ್ ಇಂದ ಟ್ರೀಟ್ ಮಾಡಿದಾಗ ಆಲ್ ಪ್ರೋಟೀನ್ಸ್ ಆರ್ ಕಿಲ್ಡ್, ದಿಸ್ ಇಂಡಿಕೇಟ್ಸ್ ದಟ್ ಪ್ರೋಟೀನ್ ಈಸ್ ನಾಟ್ ದ ಜೆನೆಟಿಕ್ ಮೆಟೀರಿಯಲ್. ಸೆಕೆಂಡ್ ಸ್ಟೇಟ್ಮೆಂಟ್ ನೋಡೋಣ, ಹೀಟ್ ಕಿಲ್ಡ್ ಎಸ್ ಸ್ಟ್ರೈನ್ ಟ್ರೀಟೆಡ್ ವಿತ್ ಆರ್ ಎನ್ ಎಸ್ ಎನ್ಸೈಮ್ ಮಿಕ್ಸ್ಡ್ ವಿತ್ ಲೈವ್ ಆರ್ ಸ್ಟ್ರೈನ್ ದಟ್ ಆಲ್ಸೋ ಕಾಸಸ್ ದ ಟ್ರಾನ್ಸ್ಫಾರ್ಮೇಶನ್. ಇಲ್ಲಿ ಆರ್ ಎನ್ ಎಸ್ ಜೊತೆಗೆ ಅದನ್ನು ಮಿಕ್ಸ್ ಮಾಡಿದಾಗ ಆರ್ ಎನ್ ಇಸ್ ಡೆಸ್ಟ್ರಾಯ್ಡ್, ಈ ಒಂದು ಆರ್ ಎನ್ ಇಸ್ ಡೆಸ್ಟ್ರಾಯ್ಡ್, ಸೊ ದೇರ್ ಇಸ್ ಎ ಟ್ರಾನ್ಸ್ಫಾರ್ಮೇಶನ್ ದೆನ್ ಆರ್ ಎನ್ ಇಸ್ ನಾಟ್ ದ ಜೆನೆಟಿಕ್ ಮೆಟೀರಿಯಲ್. ಲಾಸ್ಟ್ ಸ್ಟೇಟ್ಮೆಂಟ್, ಹೀಟ್ ಕಿಲ್ಡ್ ಎಸ್ ಸ್ಟ್ರೈನ್ ಟ್ರೀಟೆಡ್ ವಿತ್ ಡಿಎನ್ಎಸ್ ಮಿಕ್ಸ್ಡ್ ವಿತ್ ಲೈವ್ ಆರ್ ಸ್ಟ್ರೈನ್ ದಟ್ ಕಾಸಸ್ ನೋ ಟ್ರಾನ್ಸ್ಫಾರ್ಮೇಶನ್. ಇಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗೋದಿಲ್ಲ, ಯಾಕೆಂದ್ರೆ ಸೊ ವೆನ್ ದಟ್ ಮಿಕ್ಸ್ಚರ್ ದೆನ್ ದ ಹೀಟ್ ಕಿಲ್ಡ್ ಎಸ್ ಸ್ಟ್ರೈನ್ ದಟ್ ಎಕ್ಸ್ಟ್ರಾಕ್ಟ್ ಈಸ್ ಮಿಕ್ಸ್ಡ್ ವಿತ್ ಡಿಎನ್ಎಸ್ ಎನ್ಝೈಮ್ ವಾಟ್ ಅವರ್ ದ ಡಿಎನ್ಎ ಪ್ರೆಸೆಂಟ್ ಇನ್ ದಟ್ ಎಕ್ಸ್ಟ್ರಾಕ್ಟ್ ಈಸ್ ಡೆಸ್ಟ್ರಾಯ್ಡ್. ವೆನ್ ಇಟ್ ಈಸ್ ಮಿಕ್ಸ್ಡ್ ವಿತ್ ದ ಆರ್ ಸ್ಟ್ರೈನ್ ದೇರ್ ಇಸ್ ನೋ ಟ್ರಾನ್ಸ್ಫಾರ್ಮೇಶನ್ ಡ್ಯೂ ಟು ಅಬ್ಸೆನ್ಸ್ ಆಫ್ ಡಿಎನ್ಎ. ದಿಸ್ ಇಂಡಿಕೇಟ್ಸ್ ದಟ್ ಡಿಎನ್ಎ ಈಸ್ ದ ಜೆನೆಟಿಕ್ ಮೆಟೀರಿಯಲ್ ಅಂತೇಳಿ ಈ ಮೂರು ಸೈಂಟಿಸ್ಟ್ಗಳು ಡಿಸ್ಕವರ್ ಮಾಡಿದ್ದಂಥದ್ದನ್ನು ಓದಿದ್ದೀರಾ. ಇನ್ನು ಒಂದು ಹರ್ಷಿ ಆ್ಯಂಡ್ ಚೇಸ್ ಎಕ್ಸ್ಪೆರಿಮೆಂಟ್ ಅಥವಾ ಬ್ಲೆಂಡರ್ಸ್ ಎಕ್ಸ್ಪೆರಿಮೆಂಟ್ ಅಂತಲೂ ಕೂಡ ನೀವು ಸ್ಟಡಿ ಮಾಡಿದ್ದೀರಾ. ಸೊ ದ ಬ್ಯಾಕ್ಟೀರಿಯಾ ಫೇಜಸ್ ವಿಚ್ ಆರ್ ಗ್ರೋನ್ ಇನ್ ಯುನೋ ಎಸ್ 35 ಆ್ಯಂಡ್ P32 ಮೀಡಿಯಮ್ ವೆನ್ ದೇ ಆರ್ ಅಲೋಡ್ ಟು ಇನ್ಫೆಕ್ಟ್ ದ ಬ್ಯಾಕ್ಟೀರಿಯಾ ಆ್ಯಂಡ್ ವೆದರ್ ದ ಬ್ಯಾಕ್ಟೀರಿಯಾ ವಿಲ್ ಬಿಕಮ್ ರೇಡಿಯೋ ಆಕ್ಟಿವ್ ಆರ್ ನಾನ್ ರೇಡಿಯೋ ಆಕ್ಟಿವ್ ಅಂತ ಹೇಳ್ಬಿಟ್ಟು ಕಂಡಿಡಿದಂಥ ಒಂದು ಎಕ್ಸ್ಪೆರಿಮೆಂಟ್. ಇದರಲ್ಲೂ ಕೂಡ ಗೊತ್ತಾಗುತ್ತೆ ದ ಟ್ರಾನ್ಸ್ಫಾರ್ಮಿಂಗ್ ಏಜೆಂಟ್ ದಟ್ ಈಸ್ ಫ್ರಮ್ ದ ಬ್ಯಾಕ್ಟೀರಿಯಾ ಫೇಜ್ ದಟ್ ಎಂಟರ್ಸ್ ಇನ್ ಟು ದ ಬ್ಯಾಕ್ಟೀರಿಯಲ್ ಸೆಲ್, ಆಕ್ಚುಲಿ ಇಟ್ ಈಸ್ ದ ಡಿಎನ್ಎ ಬಟ್ ನಾಟ್ ದ ಪ್ರೋಟೀನ್ ಕೋಟ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ದಿಸ್ ಈಸ್ ಆಲ್ಸೋ ಅನದರ್ ಎಕ್ಸ್ಪೆರಿಮೆಂಟ್ ಯು ಸ್ಟಡೀಡ್ ದಟ್ ಆಲ್ಸೋ ಪ್ರೂವ್ಸ್ ದಟ್ ಡಿಎನ್ಎ ಈಸ್ ದ ಟ್ರಾನ್ಸ್ಫಾರ್ಮಿಂಗ್ ಏಜೆಂಟ್ ಅಂತ ಹೇಳಿ. ಇನ್ನೂ ಒಂದು ಡಿಎನ್ಎ ರೆಪ್ಲಿಕೇಶನ್ ಅನ್ನು ಸ್ಟಡಿ ಮಾಡಿದಿರಾ. ಎ ಪೇರೆಂಟ್ ಡಿಎನ್ಎ ಇಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಟು ಐಡೆಂಟಿಕಲ್ ಕಾಪೀಸ್ ಆಫ್ ಡಾಟರ್ ಡಿಎನ್ಎ ಮಾಲಿಕ್ಯೂಲ್ಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ನೋಡಿದಿರಾ ಈ ಒಂದು ಪೇರೆಂಟಲ್ ಸ್ಟ್ಯಾಂಡ್ ಯಾವ ರೀತಿ ಸಪರೇಟ್ ಆಗುತ್ತೆ ಅಂತೇಳಿ. ಸಪರೇಟ್ ಆಗಿಬಿಟ್ಟು ಎರಡು ಸ್ಟ್ಯಾಂಡ್ಸ್ಗಳು ಬೋತ್ ದ ಸಿಂಗಲ್ ಸ್ಟ್ಯಾಂಡ್ ಡಿಎನ್ಎ ಆಕ್ಸ್ ಎಸ್ ಎ ಟೆಂಪ್ಲೇಟ್. ಆ ಟೆಂಪ್ಲೇಟ್ ಸ್ಟ್ಯಾಂಡ್ ಮೇಲ್ಗಡೆ ನ್ಯೂ ಸ್ಟ್ಯಾಂಡ್ ಈಸ್ ಸಿಂಥಸೈಸ್ಡ್. ಒನ್ ಸ್ಟ್ಯಾಂಡ್ ಈಸ್ ಫಾರ್ಮಿಂಗ್ ಟುವರ್ಡ್ಸ್ ದ ರೆಪ್ಲಿಕೇಶನ್ ಫೋರ್ಕ್, ಅನದರ್ ಸ್ಟ್ಯಾಂಡ್ ಈಸ್ ಫಾರ್ಮಿಂಗ್ ಅವೇ ಫ್ರಮ್ ದ ರೆಪ್ಲಿಕೇಶನ್ ಫೋರ್ಕ್. ಇಲ್ಲಿ ಒಂದನ್ನು ಅಬ್ಸರ್ವ್ ಮಾಡಿ, ದ ಬೋತ್ ದ ನ್ಯೂ ಸ್ಟ್ಯಾಂಡ್ಸ್ ವಿಚ್ ಆರ್ ಫಾರ್ಮಿಂಗ್ ಒನ್ ಟುವರ್ಡ್ಸ್ ದ ರೆಪ್ಲಿಕೇಶನ್ ಫೋರ್ಕ್, ಅನದರ್ ಅವೇ ಫ್ರಮ್ ದ ರೆಪ್ಲಿಕೇಶನ್ ಫೋರ್ಕ್. ಇದನ್ನು ಲೀಡಿಂಗ್ ಸ್ಟ್ಯಾಂಡ್ ಅಂತೇಳಿ ಕರಿತೇವೆ, ಇದನ್ನು ಲ್ಯಾಗಿಂಗ್ ಸ್ಟ್ಯಾಂಡ್ ಅಂತೇಳಿ ಕರಿತೇವೆ. ಆ್ಯಂಡ್ ದೀಸ್ ಫ್ರಾಗ್ಮೆಂಟ್ಸ್ಗಳನ್ನು ಒಕಾಜಾಕಿ ಫ್ರಾಗ್ಮೆಂಟ್ಸ್ ಅಂತ ಕರಿತೀವಿ. ಆ ಫಾರ್ಮೇಶನ್ ಆಗೋ ಡೈರೆಕ್ಷನ್ ನೋಡಿ, 5' to 3'. ಆ್ಯಂಡ್ ಹಿಯರ್ ಆಲ್ಸೋ 5' to 3'. ಸೊ ಆಲ್ವೇಸ್ ದ ನ್ಯೂ ಸ್ಟ್ಯಾಂಡ್ ಯಾವತ್ತೂ ಕೂಡ ಫಾರ್ಮೇಶನ್ ಆಗೋದು ಐದರ್ ಟುವರ್ಡ್ಸ್ ದ ರೆಪ್ಲಿಕೇಶನ್ ಫೋರ್ಕ್ ಆರ್ ಅವೇ ಫ್ರಮ್ ದ ರೆಪ್ಲಿಕೇಶನ್ ಫೋರ್ಕ್. ದರ್ ಈಸ್ 5' to 3' ಡೈರೆಕ್ಷನ್ ಅಲ್ಲಿ ಫಾರ್ಮೇಶನ್ ಆಗುತ್ತೆ. ಆ್ಯಂಡ್
At the end, it results in the formation of the two identical copies of daughter DNA molecules. A DNA replication adaga produce aguvanta erdu daughter molecules gulu identical anta yenakke karitevi yadakke karitevi andre in both the daughter DNA molecules one strand is parental, another strand is newly synthesized. For example, ill nodi idanna parental DNA anta thogolona. So adrinda erdu daughter DNA molecules gulu bandide. Ee erdu daughter DNA molecules alli one strand that is parental, another strand that is newly synthesized. Here also one strand is parental, another one is newly synthesized. Hence it is called a semi conservative method of DNA replication. Hage kelavondu biologist innu bere propose martare the type of DNA replication anna. So that is a conservative method anthali. Conservative method annalli, so this is the parental DNA going to produce the two daughter DNA molecules. Illi enagide, one daughter DNA is made up of completely newly formed strands. Another daughter DNA is made up of completely parental strand. The entire 100% of the parental strand is conserved. Hence it is called as a conservative method. Inna vandu nodi dispersive method anthali. Dispersive method alli one parent it produces the two daughter DNA molecule. In each daughter DNA molecule, in both the strand, one piece of the parental, another piece is the newly synthesized. So both the parental and newly synthesized fragments of DNA are dispersed. That is called dispersive method. But actually, DNA replication, it is not conservative, it is not dispersive. Actually, DNA conservation, it is semi-conservative. Idanna discover madiddu, experimentally prove madiddu, Meselson and Stahl by using N14 and N15, heavy nitrogen and then the light nitrogen. Experiment in the he discovered DNA replication is a semi-conservative method. Mathe genetic code anna neevu study madidira, genetic code anna various features galanna kuda study madidira, like genetic code is universal, genetic code is a triplet codon and it is a initiator codon, it has the terminator codon and it is commonless, non-overlapping, sensible and degeneration, which is also called redundancy, and type to genetic code in the features on kuda neevu study madidira. Anantara transcription nodi idond picture nalli neevu idanna study madirthiri. Transcription unit, promoter region and then the terminator region, and the template strand andre yavdu, coding strand andre yavdu. Always the template strand is oriented in 3 prime to 5 prime, whereas the coding strand is oriented in 5 prime to 3 prime. And it is on the template strand the mRNA is going to be synthesized. So the nucleotide sequences which are present on the mRNA strand, they are exactly equal to the nucleotide sequences which are present on the non-template strand. And so that the non-template strand, it is called coding strand athava sense strand antanu kuda karitivi. Hage neevu a transcription alli transcription in prokaryotes anna study madidira. So this is a double-stranded DNA molecule, and this is the RNA polymerase enzyme that binds to the double-stranded DNA, and the nick is formed, that is the double-stranded DNA gets separated to form into two single strands, and one of the single-stranded DNA acts as a template. Our template melgade ondu RNA formation agudu, that is a transcription process in prokaryotes. Adhe rithi eukaryotes nallonu kuda transcription study madidira. Eukaryotes nalli yenagutade, a DNA nalli introns matte exons galu eradu irodrinda, exons andre functional units, introns andre non functional units, so that it is going to produce a heterogeneous nuclear RNA. So adana hnRNA ant heli karitivi, heterogeneous nuclear RNA. Ee hnRNA nalli where you find both exons as well as introns. Exons are the coding sequences, introns are the non coding sequences. Avaga alli enagutte RNA splicing anta helagutte, that is the post transcriptional process anta heltivi. So wherever the introns are there, all these introns are removed. When the introns are removed, finally we are going to get when the introns are removed, all exons are joined together, finally you are going to get a matured messenger RNA. So this is post transcriptional process athwa RNA splicing anta heli neevu study madidira. Transcription ad nantara translation, that is the coded message present on mRNA strand is translated or decoded into a polypeptide chain or into a kind of protein. Adralli nalku events galu barutte, ondu activation of amino acid athwa charging of amino acid anta heltave, inondu chain initiation,
chain elongation and finally chain termination anta heli. And this is how whatever the messages, that is the codons which are present on the mRNA strand, they are decoded by the ribosomes. And as these codons are codes for a specific amino acids, all the codons are decoded into number of amino acids, and these number of amino acids held together by means of peptide bond, and that results in the formation of a polypeptide or a protein, that is the process of translation. Anantara, in one the regulation of gene expression, adu lacoperon concept, adanu kuda study madidira. So that is the utilization of lactose molecules by the E. coli bacteria. That explains the how the genes are switched on and how the genes are switched off. Yavade ondu gene expression agbeku anta helidre, that gene is controlled by so many other genes, and those genes are regulating one gene. And this is what you studied, when the lactose molecules are absent in the nutrient medium, where the DNA of the E. coli is switched off, and so that there is no formation of any enzymes or any proteins. When the lactose molecules are added into the nutrient medium, immediately the DNA of the E. coli is switched on. Once it is switched on, it is going to produce RNA molecules, and there are three structural genes you study madidira, the Z, Y, A antheli, and all the three genes going to produce three mRNA strand. All the three mRNA undergo translation, and now they are going to produce the three proteins which acts as three enzymes. Those three enzymes andre ondu beta galactosidase, and beta galactosidase permease, and one more is transacetylase. All the three enzymes are required to break the lactose into glucose and galactose, and then only the DNA is switched off. And this indicates how the genes are regulated. Another one you study madidira, that is lacoperon concept proposed by Jacob and Monad. Mate human genome project anu kuda study madidira, adrudu features of human genome project, what are the total number of chromosomes are present in a human cell, what are the number of genes present on those chromosomes, and which is the longest chromosome, which is the smallest chromosome, and how many genes are identical from one individual to another individual, and the entire thing which is brought under human genome project, and you studied and learned very well. And one more technique, DNA fingerprinting, and you know that it is one of the analytical technique developed by Alec Jeffrey from Leicester University, and he discovered how one can identify the individual by taking the DNA samples, that is the DNA fingerprinting. And one of the major technique employed here, it is RFLP and LTV, that is restriction fragments length polymorphism. It is the basis for the DNA fingerprinting, and where we have number of repeated units, they are called VNTR, that is variable number of tandem repeats. So these are some of the basis for the DNA fingerprinting. So istella various topics galanna neevu ee molecular basis of inheritance nalli study madidira. Iga kelavondo questions galu ee topics nalli yav riti barutte anadanna swalpa discuss madona. Modalne prashne nodona, the energy bond formed between a pentose sugar with a nitrogen base. So ondu pentose sugar, ee pentose sugar ge ondu nitrogen base attach agutte. Usually the nitrogen base attaches at the first carbon position of the pentose sugar, and this nitrogen base, either it is adenine, guanine, thymine, cytosine or uracil, one of the nitrogen bases attaches to the first carbon position of the pentose sugar. Illi options nodi, there are so many energy bonds have given here. Ondu hydrogen bond, glycoside bond, phosphodiester bond, phosphoester bond. Actually nitrogen base connected to the first carbon position of the pentose sugar with the help of the glycoside bond or glycosidic bond anta en karithivi, that is the answer. Erne prashne, select a wrong statement from the following. Option A, a typical nucleosome has 200 base pairs of DNA helix anta heli. Illi nodi alli kelirudanna gamana arisi, wrong statement, yav statement wrong ide annadanna naavu nodbeku. A typical nucleosome, you know, nucleosome anta helidare there is a central core of histone made up of 8 subunits, they are called octomer, and that octomer, it is wrapped up by a double stranded DNA,
And what is the length of this double strand DNA? It is made up of 200 base pairs. So the first answer is right. That means the statement is right. Now hudukbekagirudu wrong statement. Second one. Histone is rich in lysine and arginine. Illi enu helide, this octomer, it is made up of the two amino acids. One is the lysine and arginine. So that lysine and arginine, both are positively charged amino acids around which the negatively charged DNA, it is wrapped. So that is also the correct statement. Histone octomer is made up of 8 different proteins. Illi octomer anta helidre 8 subunits anta heli. 8 subunits in the sense they are not made up of 8 types of octomers. Actually they are made up of 4 types of octomers. So that is H2A, there are 2 molecules. H2B, these are also 2 molecules. One more is H3, 2 molecules, and H4. 2 molecules, total it is 8 subunits, H2A, H2B, H3 and H4. So only there are 4 types, but the statement in it today, histone octomer is made up of 8 different proteins. So it is not made up of 8 different proteins, it is wrong. Okay, last statement, negatively charged DNA wrapped around positively charged the histone, that is also the right statement. So the wrong statement is histone octomer is made up of 8 different proteins. So this is the wrong statement. Mundin prashna nodana, DNA is found as genetic material. Agle helta ide DNA and RNA are the 2 genetic materials anta heli. Adralli DNA avadralli genetic material, one is TME, tobacco mosaic virus, another is HIV, human immunodeficiency virus, T4 bacteriophage and Ebola. So idralli TME, HIV and as well as Ebola, they have RNA as the genetic material. Illi kelluvanta prashne yavadu, DNA yavadralli genetic material anta heli. It is T4 bacteriophage which has DNA as the genetic material. Munne prashne nona, in a double helix DNA coiled in right handed direction, a right handed direction DNA. So this is a right handedly coiled DNA. Options: one turn is completed in 3.4 nanometer, contain 10 base pairs. Second statement, option: one turn completed in 34 angstroms, contain 10 nucleotides. Both the strands are oriented in 5 prime to 3 prime and both the strands oriented in 3 prime to 5 prime. So both these 2 statements, they are wrong, because one strand oriented in 5 prime to 3 prime, another strand oriented in 3 prime to 5 prime. So last 2 statements, they are wrong. Modala erad statement noda, one turn completed in 3.4 nanometer. See, one turn, it is completed in 3.4 nanometer or 34 angstroms antanu karithivi athava 3.4 nanometer antanu kuda heltivi. That contains 10 base pairs. So like this, this one turn which contains the 10 base pairs. So this is right. But second statement wrong yake nodi. One turn completed in 34 angstroms. Yes, one turn is completed in 34 angstroms. That is right. Contain 10 nucleotides anta helta ide. Actually, it is not 10 nucleotides. Actually, it is 10 base pairs. And so that the option A is right. Mundin prashna nodana, during DNA replication, Okazaki fragments are formed away from the replication fork. Identify the direction in which they are formed. Agle diagram torsadaga nimge helta ide, the new strand which is formed either towards the replication fork or away from the replication fork, always the new strand is synthesized only in one direction, that is 5 prime to 3 prime direction only. A right-handedly coiled double helix DNA measures about 204 nanometer length. That contains 35% of A to T base pairs. What is the total number of hydrogen bonds present in that DNA? Nodi, idu ondu calculative question. Idu ondu alli ondu length of the DNA kottidare. Length of the DNA, it is 204 nanometer. So 204 nanometer, that is the length of the DNA. First you have to calculate what are the number of nucleotides present in the DNA. So one turn of the DNA is completed in 3.4 nanometer. So totally you will get 60 turns.
So in each turn, which contain 10 nucleotide base pairs, and so that you will get 600 nucleotide base pairs. Out of which 35%, idralli enu helta ide, 35% A to T base pairs. 35% ide, A to T base pairs 35% ide. So A to T 35% itto anta helidre, then G to C, guanine to cytosine, so it is around 65%. Idanna calculate maadkondre nimige, what is the total number of nucleotides present 35% A to T ಎಷ್ಟು ಇದೆ ಅಂತ ಗೊತ್ತಾಗುತ್ತೆ. G to 6 65% ಎಷ್ಟು ನ್ಯೂಕ್ಲಿಯೋಟೈಡ್ಸ್ ಇದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ದ ನಂಬರ್ ಆಫ್ ನ್ಯೂಕ್ಲಿಯೋಟೈಡ್ಸ್ ಮಲ್ಟಿಪ್ಲೈಡ್ ಬೈ 2 ಹೈಡ್ರೋಜನ್ ಬಾಂಡ್ಸ್ ಅಂಡ್ ದೀಸ್ ನಂಬರ್ ಆಫ್ ನ್ಯೂಕ್ಲಿಯೋಟೈಡ್ಸ್ ಮಲ್ಟಿಪ್ಲೈಡ್ ಬೈ 3 ಹೈಡ್ರೋಜನ್ ಬಾಂಡ್ಸ್ ಬಿಕಾಸ್ ಅಡಿನೈನ್ ಟು ಥೈಮೈನ್ ಡಬಲ್ ಬಾಂಡ್ ಇರುತ್ತೆ, ಗ್ವಾನೈನ್ ಟು ಸೈಟೋಸೈನ್ ತ್ರಿಬಲ್ ಬಾಂಡ್ ಇರ್ತದೆ. ಇದನ್ನು ಕ್ಯಾಲ್ಕುಲೇಷನ್ ಮಾಡಿ, ಇಫ್ ಯು ಗೆಟ್ ದ ಟೋಟಲ್ ನಂಬರ್ ಆಫ್ ದ ಹೈಡ್ರೋಜನ್ ಬಾಂಡ್ಸ್ ಪ್ರೆಸೆಂಟ್ ಇನ್ ದಟ್ ಡಿ ಎನ್ ಎ ಮಾಲಿಕ್ಯೂಲ್, it would be around 1590. The sequences of nitrogen bases on the sense strand of a DNA molecule are found to be CAT, GTT, TAT, CGC. What would be the sequence of nitrogen bases on the mRNA strand? ನೋಡಿ, ಅಲ್ಲಿ ಕೊಟ್ಟಿರುವಂಥದ್ದು ಡಿ ಎನ್ ಎ ಮಾಲಿಕ್ಯೂಲ್ ಮೇಲ್ಗಡೆ ಇರುವಂಥ ನ್ಯೂಕ್ಲಿಯೋಟೈಡ್ ಸೀಕ್ವೆನ್ಸ್ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಅಲ್ಲಿ ಹೇಳಿರೋದು ನೋಡಿ ಯಾವುದು ಸೆನ್ಸ್ ಸ್ಟ್ರಾಂಡ್. What would be the sequence of nitrogen bases on mRNA strand? Alli sense strand anna kottibittu mRNA strand anna kelidare. Agle helta ide, the nucleotide sequences which are present on the mRNA strand are similar to the nucleotide sequences which are present on the sense strand. Aa eradu nucleotides gulu sequence agirutte, andre yes, similar irutte. Ee naalku options galanna nortta bandaga illi nodi, modalane ide CAT ide, illi GUA, GTA, CAU, CUA ide. CAT, CAU. So, in case of DNA, you do find the thymine, but when it is going to produce the RNA strand, instead of thymine, you will get the uracil. So, CAT, CUU. So, next one, GTT, then GUU. And next one, it is TAT, then it is UAU. And one more, CGC, then it is CGC. So, these nucleotide sequences of mRNA strand, they are similar to the nucleotide sequences which are present on the sense strand. ಇದೇ ಪ್ರಶ್ನೆಯನ್ನ ಆಂಟಿ ಸೆನ್ಸ್ ಸ್ಟ್ರಾಂಡ್ ಅಂತ ಏನಾದರೂ ಕೇಳಿದರೆ ಅವಾಗ ಏನಾಗುತ್ತೆ, ನ್ಯೂಕ್ಲಿಯೋಟೈಡ್ ಸೀಕ್ವೆನ್ಸಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಆಂಟಿ ಸೆನ್ಸ್ ಸ್ಟ್ರಾಂಡ್ ಆರ್ ಕಾಂಪ್ಲಿಮೆಂಟರಿ ಟು ದ ನ್ಯೂಕ್ಲಿಯೋಟೈಡ್ ಸೀಕ್ವೆನ್ಸಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ mRNA strand. ಟೆಂಪ್ಲೇಟ್ ಸ್ಟ್ರ್ಯಾಂಡಿಗೆ ಕಾಂಪ್ಲಿಮೆಂಟರಿ ಇರುತ್ತೆ mRNA ಮೇಲ್ಗಡೆ, ಬಟ್ ಸೆನ್ಸ್ ಸ್ಟ್ರ್ಯಾಂಡಿಗೆ mRNA ಮೇಲ್ಗಡೆ ಇರುವಂಥ ನ್ಯೂಕ್ಲಿಯೋಟೈಡ್ ಸೀಕ್ವೆನ್ಸಸ್ಗಳು ಸಿಮಿಲರ್ ಇರ್ತದೆ. ಅದನ್ನು ಸ್ವಲ್ಪ ಗಮನ ಇಟ್ಕೊಳ್ಳಿ. ಮುಂದಿನ ಪ್ರಶ್ನೆ ನೋಡೋಣ. ವಾಟ್ ಈಸ್ ದ ನಂಬರ್ ಆಫ್ ಅಮಿನೋ ಆಸಿಡ್ಸ್ ಪ್ರೆಸೆಂಟ್ ಇನ್ ಎ ಪಾಲಿಪೆಪ್ಟೈಡ್ ಚೈನ್ ಟ್ರಾನ್ಸ್ಲೇಟೆಡ್ ಫ್ರಮ್ ದ mRNA ಸ್ಟ್ರ್ಯಾಂಡ್ ಹ್ಯಾವಿಂಗ್ 1002 ನ್ಯೂಕ್ಲಿಯೋಟೈಡ್ಸ್ ಇನ್ಕ್ಲೂಡಿಂಗ್ ಇನಿಷಿಯೇಟರ್ ಅಂಡ್ ಟರ್ಮಿನೇಟರ್ ಕೋಡಾನ್? ಸೊ ಟೋಟಲ್ ನಂಬರ್ ಆಫ್ ನ್ಯೂಕ್ಲಿಯೋಟೈಡ್ಸ್ 102 ಪ್ರೆಸೆಂಟ್ ಆನ್ mRNA ಸ್ಟ್ರ್ಯಾಂಡ್. ನಮಗೆ ಗೊತ್ತಿದೆ, ಆನ್ mRNA ಸ್ಟ್ರ್ಯಾಂಡ್ ಈಚ್ 3 ನ್ಯೂಕ್ಲಿಯೋಟೈಡ್ಸ್ ಪ್ರೆಸೆಂಟ್ ಆನ್ ದ mRNA ಸ್ಟ್ರ್ಯಾಂಡ್ ಇಟ್ ಬಿಕಮ್ಸ್ ಇನ್ ಟು ಎ ಕೋಡಾನ್. ಅಂಡ್ ವೆನ್ 1000 ನ್ಯೂಕ್ಲಿಯೋಟೈಡ್ಸ್ ಡಿವೈಡೆಡ್ ಬೈ 3 ನ್ಯೂಕ್ಲಿಯೋಟೈಡ್ಸ್ ವಿಚ್ ಫಾರ್ಮ್ಸ್ ಇನ್ ಟು ಎ ಕೋಡಾನ್, ಇಟ್ ವುಡ್ ಬಿ ಅರೌಂಡ್ 334. ಅಂಡ್ ಈಚ್ ಕೋಡಾನ್ ಕೋಡ್ಸ್ ಫಾರ್ ಒನ್ ಅಮೈನೋ ಆಸಿಡ್ ಆದರೆ 334 ಕೋಡಾನ್ಸ್ ಕೋಡ್ಸ್ ಫಾರ್ 334 ಅಮೈನೋ ಆಸಿಡ್ಸ್. ಬಟ್ ಅಲ್ಲಿ ಬ್ರಾಕೆಟ್ನಲ್ಲಿ ಒಂದು ಕಂಡೀಷನ್ ಕೊಟ್ಟಿದೆ ನೋಡಿ, ಇಟ್ ಇನ್ಕ್ಲೂಡ್ಸ್ ಇನಿಷಿಯೇಟರ್ ಆ್ಯಂಡ್ ಟರ್ಮಿನೇಟರ್ ಕೋಡಾನ್. ಇಫ್ ಯು ಕನ್ಸಿಡರ್ ದ ಫಸ್ಟ್ ಕೋಡಾನ್ ಆಸ್ ದ ಇನಿಷಿಯೇಟರ್ ಕೋಡಾನ್ ಆ್ಯಂಡ್ ದ ಲಾಸ್ಟ್ ಕೋಡಾನ್ ಆಸ್ ದ ಟರ್ಮಿನೇಟರ್ ಕೋಡಾನ್, ದಟ್ ಈಸ್ 334 ಇಸ್ ದ ಟರ್ಮಿನೇಟರ್ ಕೋಡಾನ್. ಆ್ಯಂಡ್ ಫ್ರಮ್ ದ ಫಸ್ಟ್ ಕೋಡಾನ್ ಆಲ್ 333 ಕೋಡಾನ್ಸ್ ದೇ ಕೋಡ್ಸ್ ಫಾರ್ 333 ಅಮಿನೋ ಆಸಿಡ್ಸ್, ಬಟ್ ದಟ್ ಈಸ್ ದ ಲಾಸ್ಟ್ ಕೋಡಾನ್, ದಟ್ ಈಸ್ 334th ಕೋಡಾನ್, ಇಟ್ ಡು ನಾಟ್ ಕೋಡ್ಸ್ ಫಾರ್ ಎನಿ ಅಮಿನೋ ಆಸಿಡ್. ಅಂಡ್ ಸೊ ದಟ್ ಅಲ್ಟಿಮೇಟ್ಲಿ ದ ಪಾಲಿಪೆಪ್ಟೈಡ್ ವಿಚ್ ಈಸ್ ಗೋಯಿಂಗ್ ಟು ಬಿ ಪ್ರೊಡ್ಯೂಸ್ಡ್ ದಟ್ ಕಂಟೈನ್ಸ್ ದ ಟೋಟಲ್ ನಂಬರ್ ಆಫ್ ಅಮಿನೋ ಆಸಿಡ್ಸ್, ದಟ್ ಈಸ್ 333. ಮುಂದಿನ ಪ್ರಶ್ನೆ ನೋಡೋಣ. ಎ ಬ್ಯಾಕ್ಟೀರಿಯಂ ಇ ಕೋಲೈ ವಿತ್ ಕಂಪ್ಲೀಟ್ಲಿ ರೇಡಿಯೋ ಆಕ್ಟಿವ್ ಡಿ ಎನ್ ಎ ವಾಸ್ ಅಲೋಡ್ ಟು ರೆಪ್ಲಿಕೇಟ್ ಇನ್ ನಾನ್ ರೇಡಿಯೋ ಆಕ್ಟಿವ್ ಮೀಡಿಯಂ ಫಾರ್ 2 ಜನರೇಷನ್ಸ್. ವಾಟ್ ಈಸ್ ದ ಪರ್ಸೆಂಟೇಜ್ ಆಫ್ ದ ಬ್ಯಾಕ್ಟೀರಿಯಾ ಕಂಟೈನ್ಸ್ ರೇಡಿಯೋ ಆಕ್ಟಿವ್ ಡಿ ಎನ್ ಎ? ಇನ್ನೊಂದ್ಸರಿ ನೋಡಿ, ಎ ಬ್ಯಾಕ್ಟೀರಿಯಂ
ಇ ಕೋಲೈ ವಿತ್ ಕಂಪ್ಲೀಟ್ಲಿ ರೇಡಿಯಾಕ್ಟಿವ್ ಡಿ ಎನ್ ಎ. ಒಂದು ಬ್ಯಾಕ್ಟೀರಿಯಾದಲ್ಲಿ ಒಂದು ರೇಡಿಯಾಕ್ಟಿವ್ ಡಿ ಎನ್ ಎ ಇದೆ, ಅದು ದಿಸ್ ಇಸ್ ದ ರೇಡಿಯಾಕ್ಟಿವ್ ಡಿ ಎನ್ ಎ. ಈಸ್ ಅಲೋಡ್ ಟು ರೆಪ್ಲಿಕೇಟ್ ಇನ್ ಎ ನಾನ್ ರೇಡಿಯಾಕ್ಟಿವ್ ಮೀಡಿಯಂ ಫಾರ್ ಟೂ ಜನರೇಷನ್. ಅಂಡ್ ಸಿ, ಇಟ್ ಈಸ್ ವೆರಿ ಸಿಂಪಲ್. ಇಟ್ ಎಕ್ಸ್ಪ್ಲೈನ್ಸ್ ದ ಸೆಮಿ ಕನ್ಸರ್ವೇಟಿವ್ ಮೆಥಡ್ ಆಫ್ ಡಿ ಎನ್ ಎ ರೆಪ್ಲಿಕೇಶನ್. ಸೊ ಇದು ಮೊದಲನೇ ಜನರೇಷನ್, ಅದ್ರ ಮೇಲ್ಗಡೆ ನ್ಯೂ ಸ್ಟ್ರ್ಯಾಂಡ್ ಫಾರ್ಮೇಷನ್ ಆಗುತ್ತೆ. ಸೊ ದಿಸ್ ಇಸ್ ಫಸ್ಟ್ ಜನರೇಷನ್. ಇಟ್ ಈಸ್ ಅಲೋಡ್ ಟು ಗ್ರೋ ಫಾರ್ ಅಬೌಟ್ ಟೂ ಜನರೇಷನ್. ಅಗೇನ್ ದೇ ಆರ್ ಗೋಯಿಂಗ್ ಟು ಪ್ರೊಡ್ಯೂಸ್ ಟೂ ಮೋರ್ ಯುನೋ ದ ಡಾಟರ್ ಡಿ ಎನ್ ಎ ಮಾಲಿಕ್ಯೂಲ್ಸ್. ಸೊ ದಿಸ್ ಇಸ್ ದ ಪೇರೆಂಟಲ್, ದಿಸ್ ಈಸ್ ಆಲ್ಸೋ ಪೇರೆಂಟಲ್, ದಿಸ್ ಈಸ್ ಪೇರೆಂಟಲ್, ದಿಸ್ ಈಸ್ ಆಲ್ಸೋ ಪೇರೆಂಟಲ್, ಆನ್ ವಿಚ್ ಎ ನ್ಯೂ ಸ್ಟ್ರ್ಯಾಂಡ್ ಈಸ್ ಗೋಯಿಂಗ್ ಟು ಬಿ ಸಿಂಥಸೈಸ್ಡ್. ದಿಸ್ ಇಸ್ ದ ನ್ಯೂ ಸ್ಟ್ರ್ಯಾಂಡ್. ಕೊನೆಗೆ ಪ್ರಶ್ನೆ ನೋಡಿ, ಏನಿದೆ? ವಾಟ್ ಈಸ್ ದ ಪರ್ಸೆಂಟೇಜ್ ಆಫ್ ದ ಬ್ಯಾಕ್ಟೀರಿಯಾ ಕಂಟೈನ್ಸ್ ರೇಡಿಯಾಕ್ಟಿವ್ ಡಿ ಎನ್ ಎ? ನೋಡಿ, ದಿಸ್ ಡಿ ಎನ್ ಎ ಇಸ್ ರೇಡಿಯಾಕ್ಟಿವ್, ದಿಸ್ ಡಿ ಎನ್ ಎ ಇಸ್ ಆಲ್ಸೋ ರೇಡಿಯಾಕ್ಟಿವ್. ಬಟ್ ಲುಕ್ ಅಟ್ ದೀಸ್ ಟು ಡಿ ಎನ್ ಎ ಮಾಲಿಕ್ಯೂಲ್ಸ್, ದೀಸ್ ಆರ್ ಟೋಟಲಿ ನಾನ್ ರೇಡಿಯಾಕ್ಟಿವ್. ಸೊ ದಟ್ ಮೀನ್ಸ್ 50% ಆಫ್ ದ ಡಿ ಎನ್ ಎ ಆರ್ ರೇಡಿಯಾಕ್ಟಿವ್ ಅಂಡ್ ರಿಮೈನಿಂಗ್ 50% ಆಫ್ ದ ಡಿ ಎನ್ ಎ ದೇ ಆರ್ ನಾನ್ ರೇಡಿಯಾಕ್ಟಿವ್, ದಟ್ ಈಸ್ 50%. ಮುಂದಿನ ಪ್ರಶ್ನೆ, ಡ್ಯೂರಿಂಗ್ ಟ್ರಾನ್ಸ್ಕ್ರಿಪ್ಷನ್ ದ ಪ್ರಮೋಟರ್ ಈಸ್ ರೆಕಗ್ನೈಸ್ಡ್ ಬೈ. ಸೊ ಟ್ರಾನ್ಸ್ಕ್ರಿಪ್ಷನ್ ಆಗಬೇಕಾದ್ರೆ ಆಗಲೇ ನೋಡಿದ್ವಿ ಟ್ರಾನ್ಸ್ಕ್ರಿಪ್ಷನಲ್ ಯೂನಿಟ್ ಅಂತ ಹೇಳಿ. ಸೊ ದಿಸ್ ಈಸ್ ದ ಪ್ರಮೋಟರ್ ರೀಜನ್ ಅಂಡ್ ದಿಸ್ ಈಸ್ ದ ಟರ್ಮಿನೇಟರ್ ರೀಜನ್. ದಿಸ್ ಇಸ್ ದ ಪ್ರಮೋಟರ್ ಅಂಡ್ ದಿಸ್ ಈಸ್ ಟರ್ಮಿನೇಟರ್. ಅಂಡ್ ದಿಸ್ ಪ್ರಮೋಟರ್ ರೀಜನ್ ಈಸ್ ರೆಕಗ್ನೈಸ್ಡ್ ಬೈ ಆರ್ ಎನ್ ಎ ಪಾಲಿಮರೇಸ್. ಈ ಆರ್ ಎನ್ ಎ ಪಾಲಿಮರೇಸ್ ಅಂದ್ರೆ ಯಾರ ಮೇಲೆ ಬೈಂಡ್ ಆಗುತ್ತದೆ, ಅಂದ್ರೆ ಯಾವ ಸ್ಟ್ರ್ಯಾಂಡ್ ಮೇಲ್ಗಡೆ ಬೈಂಡ್ ಆಗ್ತಾ ಇದೆ? ಇಟ್ ಬೈಂಡ್ಸ್ ಆನ್ ದ ಡಿ ಎನ್ ಎ ಸ್ಟ್ರ್ಯಾಂಡ್. ಸೊ ದಟ್ ಇಟ್ ಈಸ್ ಡಿ ಎನ್ ಎ ಡಿಪೆಂಡೆಂಟ್ ಆರ್ ಎನ್ ಎ ಪಾಲಿಮರೇಸ್. ಸೊ ನೀವು ಈ ಆಪ್ಷನ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ದಟ್ ಈಸ್ ಡಿ ಎನ್ ಎ ಡಿಪೆಂಡೆಂಟ್ ಆರ್ ಎನ್ ಎ ಪಾಲಿಮರೇಸ್. ಇಟ್ ಇಟ್ ಹೆಲ್ಪ್ಸ್ ಇನ್ ಟ್ರಾನ್ಸ್ಕ್ರಿಪ್ಷನ್ ಪ್ರಾಸೆಸ್. ಇನ್ ಎ ಡಿ ಎನ್ ಎ ಮಾಲಿಕ್ಯೂಲ್ ದ ಅಮೌಂಟ್ ಆಫ್ ಥೈಮೈನ್ ಈಸ್ 20%. ವಾಟ್ ಈಸ್ ದ ಪರ್ಸೆಂಟೇಜ್ ಆಫ್ ಗ್ವಾನೈನ್? ನೋಡಿ, ಈ ಥರದ್ದು ತುಂಬ ಸಿಂಪಲ್ ಕ್ವಶನ್ ಇದು. ಈ ಥರದ್ದು ಸ್ವಲ್ಪ ನಾಲೆಜ್ ಲೆವೆಲ್ ಅಂತ ಹೇಳ್ತೀವಿ. ಇದಕ್ಕಿಂತ ಮೊದಲು ನೋಡಿದ್ದು ನಾವು ಅಪ್ಲಿಕೇಶನ್ ಲೆವೆಲ್ ಅಂತ ಹೇಳ್ತೀವಿ. ಈ ನಾಲೆಜ್ ಲೆವೆಲ್ ಕ್ವಶನ್ ನೋಡಿ, ಥೈಮೈನ್ ಅವರೇ ಕೊಟ್ಟಿದ್ದಾರೆ ಕ್ವಶನಲ್ಲಿ, ಥೈಮೈನ್ ಈಸ್ 20% ಅಂತ ಹೇಳಿ. ಸೊ ದೆನ್ ವಾಟ್ ಈಸ್ ದ ಪರ್ಸೆಂಟೇಜ್ ಆಫ್ ಗ್ವಾನೈನ್ ಅಂತ ಹೇಳ್ಬಿಟ್ಟು? ವೆನ್ ದ ಥೈಮೈನ್ ಈಸ್ 20%, ಥೈಮೈನ್ ಪೇರ್ಸ್ ವಿತ್ ಅಡಿನೈನ್, ಅಡಿನೈನ್ ಈಸ್ ಆಲ್ಸೋ 20%. 20 + 20, ದಟ್ ಈಸ್ 40. ಹಾಗಾದ್ರೆ ಇನ್ನು ಉಳಿದಿದ್ದು ಇನ್ನೆಷ್ಟು ಆಯಿತು? 60. ಔಟ್ ಆಫ್ 60 ವೇರ್ ಗ್ವಾನೈನ್ ಪೇರ್ಸ್ ವಿತ್ ಸೈಟೋಸೈನ್. ಸೊ ದೆನ್ ಗ್ವಾನೈನ್ ಇಟ್ 30% ಅಂಡ್ ಸೈಟೋಸೈನ್ ದಟ್ ಈಸ್ ಆಲ್ಸೋ 30%. ಟುಗೆದರ್ ಇಟ್ ಈಸ್ 60%. ಸೊ ದ ಪರ್ಸೆಂಟೇಜ್ ಆಫ್ ಗ್ವಾನೈನ್ ಇನ್ ದ ಡಿ ಎನ್ ಎ ಮಾಲಿಕ್ಯೂಲ್ ಇಟ್ ಈಸ್ 30%. ವಾಟ್ ಈಸ್ ಟ್ರೂ ಅಬೌಟ್ ಡಿ ಎನ್ ಎ ರೆಪ್ಲಿಕೇಶನ್? ಆಪ್ಷನ್ ಎ, 1/3 ಆಫ್ ಡಾಟರ್ ಡಿ ಎನ್ ಎ ಈಸ್ ಪೇರೆಂಟಲ್. 2/3 ಆಫ್ ಡಾಟರ್ ಡಿ ಎನ್ ಎ ಈಸ್ ಪೇರೆಂಟಲ್. 1/4 ಆಫ್ ಡಾಟರ್ ಡಿ ಎನ್ ಎ ಈಸ್ ಪೇರೆಂಟಲ್. 2/4 ಆಫ್ ಡಾಟರ್ ಡಿ ಎನ್ ಎ ಈಸ್ ಪೇರೆಂಟಲ್. ಸೊ ಈಗ ತಾನೇ ಸಾಕಷ್ಟು ನೋಡಿದ್ವಿ ಡಿ ಎನ್ ಎ ರೆಪ್ಲಿಕೇಶನ್ ಆಗಬೇಕಾದ್ರೆ ಸೆಮಿ ಕನ್ಸರ್ವೇಟಿವ್ ಅಂತೇಳಿ. ಅದರಲ್ಲಿ ಒನ್ ಸ್ಟ್ರ್ಯಾಂಡ್ ಈಸ್ ಪೇರೆಂಟಲ್, ಅನದರ್ ಸ್ಟ್ರ್ಯಾಂಡ್ ಈಸ್ ನ್ಯೂಲಿ ಸಿಂಥಸೈಸ್ಡ್ ಅಂತೇಳಿ ಕರಿತೀವಿ. ದಟ್ ಈಸ್ 50% ಈಸ್ ಪೇರೆಂಟಲ್, ಅದರ್ 50% ಈಸ್ ನ್ಯೂಲಿ ಸಿಂಥಸೈಸ್ಡ್. ಸೊ ದಟ್ ಮೀನ್ಸ್ ಇಟ್ ಈಸ್ 2/4, ನಥಿಂಗ್ ಬಟ್ 1/2, ದಟ್ ಈಸ್ 0.5. ದಟ್ ಮೀನ್ಸ್ 50% ಈಸ್ ಪೇರೆಂಟಲ್ ಅಂಡ್ ರಿಮೈನಿಂಗ್ 50% ದಟ್ ಈಸ್ ದ ನ್ಯೂಲಿ ಸಿಂಥಸೈಸ್ಡ್. ಮುಂದಿನ ಪ್ರಶ್ನೆ, ಇನ್ ಲ್ಯಾಕ್ ಒಪೆರಾನ್ ಕಾನ್ಸೆಪ್ಟ್ ರೆಪ್ರೆಸಾರ್ ಈಸ್ ದ ಪ್ರಾಡಕ್ಟ್ ಆಫ್. ಏನೋ ರೆಪ್ರೆಸರ್ ಅನ್ನೋದು ಒಂದು ಪ್ರೋಟೀನ್, ಅದು ಆ ಪ್ರೋಟೀನ್ ಅನ್ನ ಪ್ರೊಡ್ಯೂಸ್ ಮಾಡುವಂತ ಜೀನ್ ಯಾವುದು? ಯಾವ್ದ್ರಲ್ಲಿ? ಲ್ಯಾಕ್ ಒಪೆರಾನ್ ಕಾನ್ಸೆಪ್ಟ್ ಅಲ್ಲಿ ಅಂತೇಳಿ. ಈ ಲ್ಯಾಕ್ ಒಪೆರಾನ್ ಕಾನ್ಸೆಪ್ಟ್ ಅಲ್ಲಿ ಆಗ್ಲೇ ಹೇಳ್ತಾ ಇದ್ದೆ, ಸ್ವಿಚ್ ಆನ್ ಅಂಡ್ ಸ್ವಿಚ್ ಆಫ್ ಮೆಕ್ಯಾನಿಸಮ್ ಅಂತ ಹೇಳಿ. ವೆನ್ ದ ರಿಕ್ವೈರ್ಡ್ ಪ್ರೋಟೀನ್ಸ್ ಆರ್ ದ ಎನ್ಝೈಮ್ಸ್, ವೆನ್ ದೇ ಆರ್ ನಾಟ್ ರಿಕ್ವೈರ್ಡ್. ವೆನ್ ದೇ ಆರ್ ನಾಟ್ ರಿಕ್ವೈರ್ಡ್, ವೈ? ಬಿಕಾಸ್ ದ ಲ್ಯಾಕ್ಟೋಸ್ ಮಾಲಿಕ್ಯೂಲ್ಸ್ ಆರ್ ಅಬ್ಸೆಂಟ್. ವೆನ್ ದ ಲ್ಯಾಕ್ಟೋಸ್ ಮಾಲಿಕ್ಯೂಲ್ಸ್ ಆರ್ ಅಬ್ಸೆಂಟ್, ದೀಸ್ ಎನ್ಝೈಮ್ಸ್ ಆರ್ ನಾಟ್ ರಿಕ್ವೈರ್ಡ್, ದೆನ್ ದ ರೆಪ್ರೆಸರ್ ಪ್ರೋಟೀನ್ ಈಸ್ ಪ್ರೊಡ್ಯೂಸ್ಡ್ ಬೈ ಒನ್ ಆಫ್ ದ ಜೀನ್ಸ್, ದಟ್ ಈಸ್ ರೆಗ್ಯುಲೇಟರ್ ಜೀನ್. ರೆಗ್ಯುಲೇಟರ್ ಜೀನ್ ಏನ್ ಮಾಡುತ್ತೆ? ಒಂದು ರೆಪ್ರೆಸರ್ ಅಂತ ಒಂದು ಪ್ರೋಟೀನ್ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ದಟ್ ರೆಪ್ರೆಸರ್ ವಿಲ್ ಬೈಂಡ್ಸ್ ಟು ದ ಆಪರೇಟರ್ ಜೀನ್. ಆಕ್ಚುಲಿ ಪ್ರಮೋಟರ್ ಜೀನ್ಗಳಗಡೆ ಆರ್ ಎನ್ ಎ ಪಾಲಿಮರೇಸ್ ಎನ್ಝೈಮ್ ಇರುತ್ತೆ, ಅಂಡ್ ಇಟ್ ಡು ನಾಟ್ ಟ್ರಾನ್ಸ್ಕ್ರೈಬ್ಸ್ ದ ಸ್ಟ್ರಕ್ಚರಲ್ ಜೀನ್ಸ್. ಅಂಡ್ ಸೊ ದಟ್ ಐ ಜೀನ್ ಇಟ್ ಪ್ರೊಡ್ಯೂಸಸ್ ದ ರೆಪ್ರೆಸರ್ ಪ್ರೋಟೀನ್. ಮುಂದಿನ ಪ್ರಶ್ನೆ ನೋಡೋಣ, ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್ ಇನ್ವಾಲ್ವ್ಸ್. ಆಗಲೇ ಒಂದು ಟ್ರಾನ್ಸ್ಕ್ರಿಪ್ಟೇಸ್ ನೋಡಿದ್ವಿ, ದಟ್ ಈಸ್ ಡಿ ಎನ್ ಎ ಡಿಪೆಂಡೆಂಟ್ ಆರ್ ಎನ್ ಎ ಪಾಲಿಮರೇಸ್ ಅಂತೇಳಿ. ಇಲ್ಲಿ ನೋಡಿ, ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್. ನಾವು ನೋಡಿದ್ದೇನು, ದ ಡಿ ಎನ್ ಎ ಇಟ್ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ಆರ್ ಎನ್ ಎ ಸ್ಟ್ರ್ಯಾಂಡ್. ಸೊ ದಿಸ್ ಈಸ್ ಟ್ರಾನ್ಸ್ಕ್ರಿಪ್ಷನ್.
ಇಲ್ಲಿ ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್ ಅಂದರೆ ಇಟ್ ಇನ್ವಾಲ್ವ್ಸ್ ಇನ್ ದ ರಿವರ್ಸ್ ಟ್ರಾನ್ಸ್ಕ್ರಿಪ್ಷನ್ ಪ್ರೋಸೆಸ್ ವೇರ್ ಆರ್ ಎನ್ ಎ ಈಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ದ ಡಿ ಎನ್ ಎ ಸ್ಟ್ರಾಂಡ್. ಇಲ್ಲಿ ಎರಡರಲ್ಲೂ ಕೂಡ ಪಾಲಿಮರೇಸ್ ಎನ್ಝೈಮ್ ಬರುತ್ತೆ. ಇಲ್ಲಿ ಯಾವುದು ಬರುತ್ತೆ? ಡಿ ಎನ್ ಎ ಡಿಪೆಂಡೆಂಟ್ ಆರ್ ಎನ್ ಎ ಪಾಲಿಮರೇಸ್. ಇಲ್ಲಿ ಯಾವುದು ಬರುತ್ತೆ? ದ ಆರ್ ಎನ್ ಎ ಡಿಪೆಂಡೆಂಟ್ ಡಿ ಎನ್ ಎ ಪಾಲಿಮರೇಸ್. ಸೊ ಆರ್ ಎನ್ ಎ ಡಿಪೆಂಡೆಂಟ್ ಡಿ ಎನ್ ಎ ಪಾಲಿಮರೇಸ್ ಇಸ್ ದ ಎನ್ಝೈಮ್ ಇಟ್ ಹೆಲ್ಪ್ಸ್ ಇನ್ ರಿವರ್ಸ್ ಟ್ರಾನ್ಸ್ಕ್ರಿಪ್ಷನ್. ದಟ್ ಈಸ್ ಆರ್ ಎನ್ ಎ ಡಿಪೆಂಡೆಂಟ್ ಡಿ ಎನ್ ಎ ಪಾಲಿಮರೇಸ್. ಮುಂದಿನ ಪ್ರಶ್ನೆ ನೋಡೋಣ. ವೈ ಡಿ ಎನ್ ಎ ರೆಪ್ಲಿಕೇಶನ್ ಈಸ್ ಸೆಟ್ ಟು ಬಿ ಕನ್ಸರ್ವೇಟಿವ್? ಡಿ ಎನ್ ಎ ರೆಪ್ಲಿಕೇಶನ್ ಅನ್ನು ಸಾರಿ ಇಸ್ ಸೆಟ್ ಟು ಬಿ ಸೆಮಿ ಕನ್ಸರ್ವೇಟಿವ್. ಸೆಮಿ ಕನ್ಸರ್ವೇಟಿವ್ ಅಂತ ಹೇಳಲಿಕ್ಕೆ ವಾಟ್ ಈಸ್ ದ ರೀಸನ್? ಒನ್ ಡಿ ಎನ್ ಎ ಸಿಂಥಸೈಸ್ ಟು ಡಾಟರ್ ಡಿ ಎನ್ ಎ ಮಾಲಿಕ್ಯೂಲ್. ರಾಂಗ್. ಅದಕ್ಕೆ ನಾವು ಸೆಮಿ ಕನ್ಸರ್ವೇಟಿವ್ ಅಂತ ಹೇಳೋದಿಲ್ಲ. ಒನ್ ಡಿ ಎನ್ ಎ ಸಿಂಥಸೈಸ್ ಒನ್ ಡಾಟರ್ ಡಿ ಎನ್ ಎ, ದಟ್ ಇಸ್ ಆಲ್ಸೋ ರಾಂಗ್. ಬೋತ್ ಎ ಅಂಡ್ ಬಿ ಆರ್ ರೈಟ್, ಬೋತ್ ಎ ಅಂಡ್ ಬಿ ಆರ್ ರಾಂಗ್. ಸೊ ದಟ್ ಈಸ್ ಬೋತ್ ದ ಸ್ಟೇಟ್ಮೆಂಟ್ಸ್ ಎ ಅಂಡ್ ಬಿ ಆರ್ ರಾಂಗ್. ಮುಂದಿನ ಪ್ರಶ್ನೆ ನೋಡೋಣ. ದ ಕೊಡಾನ್ ಯು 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 ಅಂಡ್ ಯು ಯು ಸಿ ಕೋಡ್ಸ್ ಫಾರ್ ಫಿನೈಲ್ ಅಲನೈನ್ ಓನ್ಲಿ. ದಿಸ್ ಫೀಚರ್ ಆಫ್ ಜೆನೆಟಿಕ್ ಕೋಡ್ ಈಸ್ ಕಾಲ್ಡ್. ನೋಡಿ, ಇಲ್ಲಿ ಎರಡು ಕೋಡನ್ ಇದೆ. ಯು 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 ದಟ್ ಕೋಡ್ಸ್ ಫಾರ್ ಫಿನೈಲ್ ಅಲನೈನ್, ಯು ಯು ಸಿ ದಟ್ ಆಲ್ಸೋ ಕೋಡ್ಸ್ ಫಾರ್ ಫಿನೈಲ್ ಅಲನೈನ್. ಇನ್ ಎ ಟ್ರಿಪ್ಲೆಟ್ ಕೋಡಿಂಗ್ ಸಿಸ್ಟಮ್ ಟೋಟಲಿ ದರ್ ಆರ್ 64 ಕೋಡಾನ್ಸ್ ಆರ್ ಎಕ್ಸಿಸ್ಟೆಡ್. ಔಟ್ ಆಫ್ 64 ಕೋಡಾನ್ಸ್, 3 ಕೋಡಾನ್ಸ್ ದೇ ಆರ್ ನಾನ್ ಸೆನ್ಸ್ ಕೋಡಾನ್ಸ್ ಅಂಡ್ ರಿಮೈನಿಂಗ್ 61 ಕೋಡಾನ್ಸ್. ಅಂಡ್ ದೀ 61 ಕೋಡಾನ್ಸ್ ದೇ ಕೋಡ್ಸ್ ಫಾರ್ 20 ಅಮಿನೋ ಆಸಿಡ್ಸ್. ದ ರೀಸನ್, ಸಮ್ ಆಫ್ ದ ಅಮಿನೋ ಆಸಿಡ್ಸ್ ಆರ್ ಕೋಡೆಡ್ ಬೈ ಒನ್ ಕೋಡಾನ್, ಬಟ್ ಸಮ್ ಆಫ್ ದಿ ಅಮಿನೋ ಆಸಿಡ್ಸ್ ಆರ್ ಕೋಡೆಡ್ ಬೈ ಮೋರ್ ದ್ಯಾನ್ 2 ಕೋಡಾನ್ಸ್. ದಟ್ ಈಸ್ ಕಾಲ್ಡ್ ಡಿ ಜೆನರೇಸಿ ಅಂತ ಹೇಳಿ ಕರಿತೇವೆ. ಇಲ್ಲಿ ನೋಡಿ ಆಪ್ಷನ್, ಕಾಮಲೆಸ್, ನಾನ್ ಓವರ್ಲ್ಯಾಪಿಂಗ್, ರಿಡಂಡೆನ್ಸಿ, ನಾನ್ ಆಂಬಿಗ್ಯೂಯಸ್ ಅಂತೇಳಿ. ನೋಡಿ, ಆ ಡಿ ಜೆನರೇಸಿ ಅನ್ನೋ ಟರ್ಮ್ ಇಲ್ಲೆಲ್ಲೂ ಇಲ್ಲ, ಬಟ್ ದೇರ್ ಇಸ್ ಎ ಅನದರ್ ಟರ್ಮ್ ಫಾರ್ ಡಿ ಜೆನರೇಸಿ, ದಟ್ ಈಸ್ ಕಾಲ್ಡ್ ರಿಡಂಡೆನ್ಸಿ. ದಟ್ ಈಸ್ ದೇರ್ ಆರ್ ಸೆವರಲ್ ಕೋಡಾನ್ಸ್ ಕೋಡ್ಸ್ ಫಾರ್ ಎ ಸಿಂಗಲ್ ಅಮೈನೋಸಿಡ್, ಆರ್ ಒನ್ ಅಮೈನೋಸಿಡ್ ಈಸ್ ಕೋಡೆಡ್ ಬೈ ಮೋರ್ ದನ್ 2 ಕೋಡಾನ್ಸ್, ದಟ್ ಈಸ್ ಕಾಲ್ಡ್ ಡಿ ಜೆನರೇಸಿ ಅಥವಾ ರಿಡಂಡೆನ್ಸಿ ಅಂತೇಳಿ ಅದನ್ನು ಕರಿತೇವೆ. ಮುಂದಿನ ಪ್ರಶ್ನೆ ನೋಡೋಣ. ಚೂಸ್ ಎ ಫಾಲ್ಸ್ ಸ್ಟೇಟ್ಮೆಂಟ್ ರಿಗಾರ್ಡಿಂಗ್ ಡಿ ಎನ್ ಎ ಈಸ್ ಜೆನೆಟಿಕ್ ಮೆಟೀರಿಯಲ್ ದ್ಯಾನ್ ಆರ್ ಎನ್ ಎ. ನೋಡಿ, ಇಲ್ಲಿ ಮತ್ತೆ ಈ ಥರ ಪ್ರಶ್ನೆಗಳು ಬಂದಾಗ ಇದನ್ನು ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ವೆದರ್ ದೇ ಹ್ಯಾವ್ ಆಸ್ಕ್ಡ್ ದ ಟ್ರೂ ಸ್ಟೇಟ್ಮೆಂಟ್ ಆರ್ ದ ಫಾಲ್ಸ್ ಸ್ಟೇಟ್ಮೆಂಟ್ ಅದನ್ನು ನೋಡ್ಕೊಳ್ಳಿ. ಇಲ್ಲಿ ಫಾಲ್ಸ್ ಸ್ಟೇಟ್ಮೆಂಟ್ ಅನ್ನು ಕೇಳ್ತಾ ಇದ್ದಾರೆ ರಿಗಾರ್ಡಿಂಗ್ ಡಿ ಎನ್ ಎ ಇಸ್ ದ ಬೆಟರ್ ಜೆನೆಟಿಕ್ ಮೆಟೀರಿಯಲ್ ಅನ್ನಲಿಕ್ಕೆ. ಡಿ ಎನ್ ಎ ಈಸ್ ಮೋರ್ ಸ್ಟೇಬಲ್ ದ್ಯಾನ್ ಆರ್ ಎನ್ ಎ. ಎಸ್, ದಟ್ ಈಸ್ ರೈಟ್, ಇಟ್ ಈಸ್ ಮೋರ್ ಸ್ಟೇಬಲ್. ನಾವು ಹುಡುಕ್ಬೇಕಾಗಿರೋದು ಫಾಲ್ಸ್ ಸ್ಟೇಟ್ಮೆಂಟ್ ಅನ್ನು. ಆರ್ ಎನ್ ಎ ಮ್ಯೂಟೇಟ್ ಫಾಸ್ಟರ್ ದ್ಯಾನ್ ಆರ್ ಡಿ ಎನ್ ಎ, ದಟ್ ಇಸ್ ಆಲ್ಸೋ ರೈಟ್. ಆರ್ ಎನ್ ಎ ಅಂಡರ್ಗೋ ಫಾಸ್ಟ್ ಮ್ಯೂಟೇಷನ್ ರಾದರ್ ದನ್ ಡಿ ಎನ್ ಎ. ಆರ್ ಎನ್ ಎ ಆಕ್ಟ್ಸ್ ಆಸ್ ಕೆಟಲಿಸ್ಟ್, ಹೆನ್ಸ್ ಇಟ್ ಈಸ್ ರಿಯಾಕ್ಟಿವ್, ದಟ್ ಇಸ್ ಆಲ್ಸೋ ರೈಟ್. ಆರ್ ಎನ್ ಎನಲ್ಲಿ ಪರ್ಟಿಕ್ಯುಲರ್ಲಿ ಅಟ್ ದಿ ಸೆಕೆಂಡ್ ಪೊಸಿಷನ್, ಕಾರ್ಬನ್ ಪೊಸಿಷನ್, ಪೆಂಟೋ ಶುಗರ್ನಲ್ಲಿ ಓ ಎಚ್ ಗ್ರೂಪ್ ಏನಿರುತ್ತೆ, ಇಟ್ ಈಸ್ ವೆರಿ ಆಕ್ಟಿವ್ ಇನ್ ಆರ್ ಎನ್ ಎ. ಬಟ್ ಇನ್ ಡಿ ಎನ್ ಎ ಅಲ್ಲಿ ಓ ಎಚ್ ಗ್ರೂಪ್ ಇರೋದಿಲ್ಲ, ಒಂದು ಆಕ್ಸಿಜನ್ ಮಾಲಿಕ್ಯೂಲ್ ಎಲ್ಲ ಅಬ್ಸೆಂಟ್ ಆಗಿರೋದ್ರಿಂದ ಓನ್ಲಿ ಹೈಡ್ರೋಜನ್ ಮಾಲಿಕ್ಯೂಲ್ ಇಸ್ ಪ್ರೆಸೆಂಟ್, ಆ್ಯಂಡ್ ಸೊ ದಟ್ ಡಿ ಎನ್ ಎ ಇಸ್ ಕೆಮಿಕಲಿ ವೆರಿ ಲೆಸ್ ಆಕ್ಟಿವ್. ಹಾಗೆ ನಾಲ್ಕನೇ ಸ್ಟೇಟ್ಮೆಂಟ್ ನೋಡೋಣ. ಡಿ ಎನ್ ಎ ಇಸ್ ಕೆಮಿಕಲಿ ಮೋರ್ ರಿಯಾಕ್ಟಿವ್, ಸೊ ದಿಟ್ ಈಸ್ ಇಟ್ ಈಸ್ ರಾಂಗ್. ಡಿ ಎನ್ ಎ ಇಸ್ ನಾಟ್ ಮೋರ್ ರಿಯಾಕ್ಟಿವ್, ಆ್ಯಕ್ಚುಲಿ ಇಟ್ ಈಸ್ ಲೆಸ್ ರಿಯಾಕ್ಟಿವ್. ಅಲ್ಲಿ ಕೇಳ್ತಾ ಇರೋದು ಫಾಲ್ಸ್ ಸ್ಟೇಟ್ಮೆಂಟ್ ಅನ್ನು ಕೇಳ್ತಿರೋದ್ರಿಂದ, ಸೊ ದ ಡಿ ಎನ್ ಎ ಈಸ್ ಕೆಮಿಕಲಿ ಮೋರ್ ರಿಯಾಕ್ಟಿವ್, ದಿಸ್ ಈಸ್ ದ ಫಾಲ್ಸ್ ಸ್ಟೇಟ್ಮೆಂಟ್. ಡಿಯರ್ ಸ್ಟೂಡೆಂಟ್ಸ್, ಇಷ್ಟು ಹೊತ್ತು ಈ ಎರಡು ಟಾಪಿಕ್ಸ್ನಲ್ಲಿ, ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಅಂಡ್ ವೇರಿಯೇಷನ್ಸ್ ಮತ್ತು ಮಾಲಿಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ನಲ್ಲಿ ಸಾಕಷ್ಟು ವಿಧ ವಿಧವಾದ ಪ್ರಶ್ನೆಗಳನ್ನು ನೋಡಿದ್ವಿ. ಆ ಕೆಲವೊಂದು ಪ್ರಶ್ನೆಗಳಿಗೆ, ಎಸ್ಪೆಷಲಿ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಅಥವಾ ಮಾಲಿಕ್ಯುಲರ್ ಬೇಸಿಸ್, ನಿಮ್ಮ ಸ್ವಲ್ಪ ವರ್ಕ್ ಮಾಡಬೇಕಾಗತ್ತೆ. ವರ್ಕ್ ಇನ್ ದ ಸೆನ್ಸ್, ನಿಮ್ಮ ಕ್ವಶನನ್ನು ಓದಿದಾಗ ಕೆಲವೊಂದಕ್ಕೆ ಕ್ಯಾಲ್ಕುಲೇಷನ್ಗಳು ಬೇಕಾಗುತ್ತೆ. ಏಕೆಂದರೆ ಅಪ್ಲಿಕೇಶನ್ ಲೆವೆಲ್ ಇರುತ್ತೆ, ಕೆಲವೊಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಇರುತ್ತೆ, ಕೆಲವೊಂದು ತುಂಬ ನಾಲೆಜ್ ಲೆವೆಲ್ ಇರ್ತದೆ. ಅಪ್ಲಿಕೇಶನ್ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಇದ್ದಾಗ ಸ್ವಲ್ಪ ಪ್ರಶ್ನೆನ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ವರ್ಕೌಟ್ ಮಾಡಿದರೆ ನೀವು ಒಂದು ಕರೆಕ್ಟ್ ಆನ್ಸರ್ನ ಬರಲಿಕ್ಕೆ ಚಾನ್ಸಸ್ ಇದೆ. ಇದೇ ರೀತಿಯಾದ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ, ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇದ್ದೀನಿ. ಆಲ್ ದ ಬೆಸ್ಟ್. ಥ್ಯಾಂಕ್ ಯು ವೆರಿ ಮಚ್.